ರಾಮನವಮಿ ಅಂಗವಾಗಿ ನಡೆಯುತ್ತಿರುವಂತಹ ಈ ಲಿಖಿತ ಪರೀಕ್ಷೆ ಸ್ಪರ್ಧೆಯ ಕಂಠಪಾಠ ಸ್ಪರ್ಧೆಯ ಮೂರನೇ ದಿನ ಪ್ರಶ್ನೋತ್ತರ ಕಾರ್ಯಕ್ರಮ ಈಗ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ ಈಗ ಕಾರ್ಯಕ್ರಮ ಈಗ ಪ್ರಾರಂಭ ಮಾಡ್ತೀವಿ ಮೊದಲನೇ ತಂಡವಾಗಿ ಪದ್ಮಸಿಂಗನಮಲ್ಲಿ ಮತ್ತು ರಾಧಾಪ್ರಸಾದ್ ಪದ್ಮಸಿಂಗನಮಲ್ಲಿ ಸಿಂಗನಮಲ್ಲಿ ಮತ್ತು ರಾಧಾ ಪ್ರಸಾದ್ ಸಿಂಗನಮಲ್ಲಿ ಹಾ ಸಿಂಗನಮಲ್ಲಿ ಹಾ ಈ ತಂಡದವರು ಬಂದು ಇಲ್ಲಿ ಆಸೀನರಾಗಬೇಕು ಹಾ ಎರಡನೆಯ ತಂಡ ಸರಳ ಆರ್ ಮೂರ್ತಿ ಮತ್ತು ತಂಡ ಸರಳ ಆರ್ ಮೂರ್ತಿ ಮತ್ತು ತಂಡ ಸರಿ ಸರಳ ಆರ್ ಮೂರ್ತಿ ಮತ್ತು ತಂಡ ಮೂರನೆಯ ತಂಡ ಶಾಂತ ಮತ್ತು ತಂಡ ನಾಲ್ಕನೆಯ ತಂಡ ನಿರ್ಮಲಾ ಸುಧೀಂದ್ರ ಐದನೆಯ ತಂಡ ಭಾರತಿ ಪಾಟೀಲ್ ಆರನೆಯ ತಂಡ ರಮಾ ಎನ್ ರಾವ್ ಏಳನೆಯ ತಂಡ ಶಾಂತ ಮತ್ತು ತಂಡ ಶಾಂತ ನಿರ್ಮಲ ಮತ್ತು ತಂಡ ಇಲ್ಲ ಸರ್ ಆರನೇ ಶಾಂತ ನಿರ್ಮಲ ಅಂತ ಬರ್ಕೊಂಡ್ರು ನಿರ್ಮಲ ಮತ್ತು ತಂಡ ಮತ್ತು ಎಂಟನೆಯ ತಂಡ ವಸಂತಿ ಈ ಕ್ರಮ ಪ್ರಕಾರ ಈಗ ಮೊದಲನೇ ತಂಡವಾಗಿ ಪದ್ಮಸಿಂಗನಮಲ್ಲಿ ಮತ್ತು ರಾಧಾಪ್ರಸಾದ್ ಅವರು ಬಂದು ಇಲ್ಲಿ ಕುಳಿತುಕೊಳ್ಳಬೇಕು ಕಾರ್ಯಕ್ರಮ ಈಗ ಆರಂಭವಾಗ್ತದೆ व्यासाय भवनाशाय शिषाय गुणराशये हृद्याय शुद्ध विद्याय मध्वाय च नमो नमः परीक्षे अदर विवरण हेगिरुत्तदे अंद्रे रीति ओट्टिगे ऐदु प्रश्नेगळु एल्ल प्रश्नेगळिगू कूड एनंद्रे ऐदु महाप्रश्ने 20-20 मार्कु मदरेद्दु कंठपाठ स्पर्धे कंठपाठ ಅದು 10-10 ಮಾರ್ಕ್ ಎರಡು 20 ಅದರ ನಂತರ ಎರಡು ಪದ್ಯ ಕೊಟ್ಟು ಅದರದ ಅರ್ಥ ವಿವರಣೆ ಆ ಪದ್ಯದ ವಿವರಣೆ ಮಾಡಬೇಕು ಅದು ಎರಡು ಅದು 20 ಮಾರ್ಕು ಅದರಿಂದ ಒಂದು 4-5 ಪದಗಳು ಪದ ಕೇಳ್ತೇವೆ ಪದ ಅದಕ್ಕೆ ಪದದ ಅರ್ಥವನ್ನು ಹೇಳಬೇಕು ಅದು ಒಂದು 20 ಮಾರ್ಕು ಅದು 4-5 20 ಐದು ಪದಾರ್ಥಗಳನ್ನು ಕೇಳ್ತೇವೆ ಅದರ ನಂತರ ನಾಲ್ಕನೇ ಮಹಾಪ್ರಶ್ನೆಯಲ್ಲಿ ನಾಲ್ಕು ಪ್ರಶ್ನೆಗಳಿರುತ್ತೆ ಆ ಜನರಲ್ ಆಗಿ ಪ್ರಶ್ನೆ ಅದಿರುತ್ತೆ ಅದಕ್ಕೆ 20 ಮಾರ್ಕು ಒಂದೊಂದಕ್ಕೆ 5 ಮಾರ್ಕು 4-5 ಅದರ ನಂತರ ಕೊನೆಯ ಇದು ಪದ್ಯದಲ್ಲಿ ಬಂದಿರತಕ್ಕಂಥ ಪದಗಳ ವಿಭಾಗವನ್ನು ಮಾಡಬೇಕಾದದ್ದು ಅದು ಎರಡು ಪದ್ಯ ಅದಕ್ಕೆ 20 ಮಾರ್ಕು ಹೀಗೆ ಪರೀಕ್ಷೆಯ ಕ್ರಮ ಇರುತ್ತೆ ಮೊದಲು
ಮೊದಲು ಪದ್ಮ ಸಿಂಗಮನವಲ್ಲಿ ಅವರ ತಂಡ ಇದರಲ್ಲಿ ವೀರ ಇದರದ್ದು ಪದ್ಯದ್ದು ಪೂರ್ತಿ ಕಂಠ ಪಾಠ ಹೇಳಬೇಕು वीर हिमाचल प्लुत बाण विभूषण हीर दिव्य शतमान सरस जीवना धीर प्लवश्रित श्री कृष्ण प्रतिष्ठापक जय धर्म सुत दत्त शुद्ध शोभनाच नमो नमस्ते नमो नमस्ते नमो नमस्ते नमो नमस्ते ಎರಡನೇ ಪದ್ಯ ಪಾದಕ ಕ್ಷೇತ್ರವ ಅನು ಪಾದಕ ಕ್ಷೇತ್ರವನು ಪಾದಕ ಕ್ಷೇತ್ರವನು ಹೊಕ್ಕಿ ತ್ವರಿತದಿ ನಿಜ ಜನನಿ ಜನಕ ತೀರ್ಥ ತೀರದಲಿ ಭುಜಗರುಪೀ ಕ್ರೂರದಿತಿ ಜನ ಮತಿಸಿ ಅಂಜದೇನಿ ಜನಗವ ಪಾಲಿಸಿದೆ ಧೀರ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಇನ್ನು ಎರಡು ಪದ್ಯದ ವಿವರಣೆ ಕೊಡಬೇಕು ಹದಿನಾರನೇ ಪದ್ಯ ಬಾಲ್ಯದಲ್ಲಿ ನೀ ಭೂತೇಶ ನುತ ಲೋಕ ಬರ್ತಾ ಇದ್ದಾರೆ ಎಲ್ಲ ತಾತ್ಪರ್ಯ ಅರ್ಥವನ್ನು ಹೇಳಬೇಕು ಅದು ಹೇಳುವಾಗ ನೀವು ಇದನ್ನು ಮಾಡಿ ಆ ಪದ್ಯಗಳನ್ನು ನೋಡಿಕೊಂಡು ಹೇಳ್ಬೋದು ತಾತ್ಪರ್ಯ ಅರ್ಥವನ್ನು ಹೇಳ್ಬೋದು ಕಂಠಪಾಠ ಹೇಳುವಾಗ ಮಾತ್ರ ಅದು ನೋಡುವ ಹಾಗಿಲ್ಲ ಇವಾಗ ನೀವು ಪದ್ಯನ ಮುಂದಿಟ್ಕೊಂಡು ಬಿಟ್ಟು ವಿವರಣೆ ಹೇಳ್ಬೋದು ಸರಿಯಾದ ವಿವರಣೆ ವಿವರಣೆ ಕೊಡಬೇಕು ಹೇಳಿ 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 ಬಾಲ್ಯದಲ್ಲಿ ನೀ ಭೂತೇಶನು ತ ಲೋಕ ಭರ್ತ ಬಾಲ್ಯದಲ್ಲಿ ಗೋಪುಚ್ಛಲಂಬಿ ಕಾನನಚಾರಿ ಬಾಲ್ಯದಲ್ಲಿ ಎಷ್ಟಿಯೂರಿ ವರವೃಕ್ಷಕರ್ತ ಬಾಲ್ಯದಲ್ಲಿ ಶಿಲೆಯಲ್ಲಿ ಶರಣಾಂಕಕರ್ತ ಇಲ್ಲಿ ಮಧ್ವಾಚಾರ್ಯರು ಸಣ್ಣ ಮಗುವಾಗಿದ್ದಾಗಿಂದ ಒಂದು ಘಟನೆ ಇದೆ ಮೊದಲೇ ಇದರಲ್ಲಿ ಬಾಲ್ಯದಲ್ಲಿ ನೀ ಭೂತೇಶನುತ ಲೋಕ ಭರ್ತ ಅಂತ ಅವರನ್ನು ತಾಯಿ ತಂದೆಯವರು ಮಗು ವಾಸುದೇವನ್ನು ಕರ್ಕೊಂಡು ಅನಂತೇಶ್ವರ ದೇವಸ್ಥಾನ ದೇವರ ಸನ್ನಿಧಿಗೆ ಹೋಗಿರ್ತಾರೆ ಆವಾಗ ಹೋಗಿ ದೇವರಿಗೆ ಸಮರ್ಪಣೆ ಮಾಡಿ ಮಗು ಮನಸ್ಸಲ್ಲಿ ಭಗವಂತನ ನಮಸ್ಕಾರ ಮಾಡ್ತಾರೆ ಆಮೇಲೆ ವಾಪಸ್ ಬರುವಾಗ ತುಂಬ ರಾತ್ರಿಯಾಗಿ ಹೋಗಿರುತ್ತೆ ಆವಾಗ ಅದು ರಾತ್ರಿ ಅದು ಎಲ್ಲರೂ ಸಂಚಾರ ಮಾಡೋ ಸಮಯ ಅಲ್ಲ ಆವಾಗ ಅದು ಭೂತಾದಿಗಳು ಅವರೆಲ್ಲ ಸಂಚಾರ ಮಾಡ್ತಿರ್ತಾರೆ ಆವಾಗ ಒಂದು ಭೂತಕ್ಕೆ ಅದು ಇವರನ್ನು ಅಡ್ಡಗಟ್ಟಿ ಇವರು ಒಂದು ಗುಂಪಿನಲ್ಲಿ ಬರ್ತಾ ಇರ್ತಾರೆ ವಾಪಸ್ಸು ಆವಾಗ ಒಬ್ಬ ಗಟ್ಟಿಮುಟ್ಟಾದ ಮನುಷ್ಯನೊಳಗೆ ಅದು ಪ್ರವೇಶ ಮಾಡಿ ಅವನಿಂದ ರಕ್ತ ಕಾರಿಸಿ ಈ ಥರ ಎಲ್ಲ ಭಯಾನಕ ಇದು ಆಗೋಗುತ್ತೆ ಆವಾಗ ಇವರೆಲ್ಲ ಗಾಬರಿ ಆಗ್ತಾರೆ ಅಯ್ಯೋ ಆ ದೊಡ್ಡ ಅವನು ಹಿಂಗಾಗೋಯ್ತು ಪುಣ್ಯಕ್ಕೆ ನಮ್ಮ ಮಗು ಬಚಾವಾಯಿತು ಮಗುಗೇನೂ ಆಗಲಿಲ್ಲ ಸದ್ಯ ದೇವ್ರ ದಯದಿಂದ ಅಂತ ಅನ್ಕೋತಾರೆ ಆವಾಗ ಆ ಭೂತನೇ ಇನ್ನೊಬ್ಬ ಮನುಷ್ಯನಲ್ಲಿ ಪ್ರವೇಶ ಮಾಡಿ ಆ ಭೂತ ಹೇಳುತ್ತೆ ಈ ಮಗುವಿನಿಂದಾಗಿಯೇ ನೀವು ಎಲ್ಲರೂ ಇವಾಗ ರಕ್ಷಿತರಾದ್ರಿ ಮಗುವಿನಿಂದ ಇವನು ಲೋಕ ಭರ್ತ ಇವನು ಇಡೀ ಜಗತ್ತನ್ನೇ ರಕ್ಷಣೆ ಮಾಡುವಂಥ ಮಗು ಇದು ಅದಕ್ಕೆ ಇವನಿಂದ ನೀವು ಉಳಿದ್ರಿ ಅಂತ ಹೇಳಿ ಇಲ್ಲಂತಾದರೆ ಏನು ಮಾಡ್ತಿದ್ದೆ ಇಲ್ಲ ಅಂತಂದ್ರೆ ನಿಮ್ಮನ್ನ ಎಲ್ಲರನ್ನ ನಾಶ ಮಾಡ್ತಿದ್ದೆ ಅಂತ ಇದು ಬಹಿರ್ನಿಷ್ಕ್ರಮಣ ನುತ ಅಂದ್ರೆ ಏನರ್ಥ ನುತ ಅಂದ್ರೆ ಸ್ತುತ ನಮಸ್ಕೃತ ಮುಂದೆ ಮುಂದೆ ಬಾಲ್ಯದಲ್ಲಿ ಗೋಪುಚ್ಛಲಂಬಿ ಕಾನನಚಾರಿ ಅಂತ ಅದೇ ಇವರು ಇನ್ನೂ ಒಂದು ವರ್ಷದ ಮಗು ಆಗಿರ್ಬೇಕಾದ್ರೆ ಒಂದ್ಸಲ ಅವರು ಎತ್ತು ಹಟ್ಟಿಯಿಂದ ಹೋಗ್ತಾ ಇರುತ್ತೆ ಎತ್ತು ಹಟ್ಟಿಯಿಂದ ಹೊರಗಡೆ ಹೋಗ್ತಾ ಇರುತ್ತೆ ಅವಾಗ ಮಗು ಯಾರಿಗೂ ಗೊತ್ತಿಲ್ಲದ ಹಾಗೆ ಬೆಳಿಗ್ಗೆ ಹಾ ಬೆಳಿಗ್ಗೆ ಅದು ಬಾಲ ಹಿಡ್ಕೊಂಡು ಮಗು ಎತ್ತಿನ ಜೊತೆನೆ ಹೋಗ್ಬಿಟ್ಟಿರುತ್ತೆ ಎಷ್ಟು ವಯಸ್ಸಾದ ಒಂದು ವರ್ಷ
ಒಂದು ವರ್ಷದ ಮಗು ಆವಾಗ ತಾಯಿ ತಂದೆ ಎಲ್ಲ ಅಕ್ಕ ಪಕ್ಕ ಎಲ್ಲ ಕಡೆ ಗಾಬರಿಯಾಗಿ ಎಲ್ಲ ಕಡೆ ಹುಡುಕ್ತಾರೆ ಅವರು ಎಲ್ಲೂ ಸಿಗೋದಿಲ್ಲ ಅಲ್ಲಿ ಬಾವಿ ಗಿವಿ ಎಲ್ಲ ಹೋಗ್ಬಿಟ್ಟಿದೆಯೋ ಮಗು ಅಂತ ಹುಡುಕ್ತಾರೆ ಆವಾಗ ಸಿಗೋದಿಲ್ಲ ಗಾಬರಿಯಾಗಿ ಇದನ್ನ ಮಾಡಬೇಕಾದ್ರೆ ಒಬ್ಬ ಮನುಷ್ಯ ಹೇಳ್ತಾನೆ ಈ ಕಾಡಲ್ಲಿ ಒಂದು ಮಗುನ ನೋಡಿದೆ ನಾನು ಇದರಲ್ಲಿ ಮಗು ಇದು ಬಾಲ ಹಿಡ್ಕೊಂಡು ಎತ್ತಿನ ಬಾಲ ಹಿಡ್ಕೊಂಡು ಹೋಗ್ತಾ ಇತ್ತು ಸಂಚರಿಸ್ತಾ ಇತ್ತು ಅಂತ ಆವಾಗ ಇವರಿಗೆ ಆಶ್ಚರ್ಯ ಆಗುತ್ತೆ ನಂಬಕ್ಕೆ ಆಗಲ್ಲ ಆದರೆ ಸಾಯಂಕಾಲ ಅನ್ನೋ ಹೊತ್ತಿಗೆ ಮಗು ವಾಸುದೇವ ಮತ್ತೆ ಆ ಬಾಲದ ಜೊತೆ ಬರ್ತಾರೆ ಸರಿ ಇದರ ಬಾಲ್ಯದಲ್ಲಿ ಎಷ್ಟೇ ಇರುವರಿ ಅದೇ ಧರ್ಮದ ಸಂಕೇತ ಅದು ಎತ್ತು ಧರ್ಮದ ಸಂಕೇತ ಅದೇ ಭಾಗವತದಲ್ಲಿ ಹೇಳಿದೆ ಅಂದ್ರೆ ಪ್ರಾತ ಪ್ರಭೃತಿ ಸಾಯನ್ನೇ ಸಾಯದಿ ಪ್ರಾತರಂತದ ಅಂತ ಮಾಡ್ಬೇಕು ಧರ್ಮ ಎಲ್ಲರೂ ಪಾಲಿಸಬೇಕು ಧರ್ಮ ರಕ್ಷಿತ ರಕ್ಷಿತ ಅಂತ ಬಾಲ್ಯದಲ್ಲಿ ಎಷ್ಟು ಇವರಿ ಅದೇ ಮುಂದೆ ಹಾ ಬಾಲ್ಯದಲ್ಲಿ ಎಷ್ಟು ಇವರಿ ವರವೃಕ್ಷಕರ್ತ ಮಧ್ವ ಇವರು ಬಾಲಕ ವಾಸುದೇವ ಒಂದ್ಸಲ ಅವರ ತಂದೆಯವರು ಹೇಳ್ತಾ ನಾನು ವೈಷ್ಣವ ಸಿದ್ಧಾಂತದ ಸ್ಥಾಪನೆ ಮಾಡಬೇಕು ಅಂತ ನನಗೆ ಇಷ್ಟ ಇದೆ ನಾನು ಅದನ್ನು ಮಾಡ್ತೀನಿ ಅಂತ ಆವಾಗ ಅವ್ರ ತಂದೆ ಹೇಳ್ತಾರೆ ಈ ಕಲಿಯುಗ ಅಪ್ಪ ಇದರಲ್ಲಿ ಬಹಳ ಕಷ್ಟ ಇದು ಒಂದು ವೈಷ್ಣವ ಮತ ಸ್ಥಾಪನೆ ಮಾಡೋದು ಇದೆಲ್ಲ ತುಂಬ ಕಷ್ಟ ನಿನ್ನ ಕೈಯಲ್ಲಿ ಇದು ಒಣ ಕೋಲಿದೆಯಲ್ಲ ಇದೇನಾದರೂ ಅಕಸ್ಮಾತ್ ಚಿಗುರಿದ್ರೆ ಅದು ಆವಾಗ ನಾವು ಅನ್ಬೋದು ಅದು ನೀನು ಮಾಡ್ತೀಯ ಅಂತ ನಂಬಬಹುದು ಅಂದ ತಕ್ಷಣ ಅವರು ಆ ಇದನ್ನು ಕೋಲನ್ನು ಊರೇ ಬಿಡ್ತಾರೆ ಅದು ಮರ ಎಲ್ಲ ಚಿಗಿತು ಪುಷ್ಪ ಫಲಗಳ ಅದುಗಳೆಲ್ಲ ಕೊಟ್ಟು ದೊಡ್ಡ ಮರ ಆಗಿ ಹೋಗುತ್ತೆ ಅದು ಅದೇ ವರ ಶ್ರೇಷ್ಠವಾದ ಅದು ವೃಕ್ಷ ಅಂತೇಳಿ ಅದೇ ಅದೇ ಥರ ವೈಷ್ಣವ ಸಿದ್ಧಾಂತ ವೃಕ್ಷ ಅವರು ಸ್ಥಾಪನೆ ಮಾಡಿದರು ಮತ್ತೆ ಬಾಲ್ಯದಲ್ಲಿ ಶಿಲೆಯಲ್ಲಿ ಚರಣಾಂಕ ಕರ್ತ ಅದೇ ಒಂದ್ಸಲ ಅವರು ವಿಮಾನಗಿರಿಗೆ ಹೋಗಿರ್ತಾರೆ ದುರ್ಗಾದೇವಿ ದರ್ಶನಕ್ಕೆ ಹೋಗಿರ್ತಾರೆ ಬಾಲಕ ವಾಸುದೇವ ಹೋಗಿರ್ತಾನೆ ಆವಾಗ ತಾಯಿ ಮನೆಯಿಂದ ಕೂಗ್ತಾರೆ ಅವರು ಊಟಕ್ಕೆ ಬಾರೋ ಅಂಥೇಳಿ ಮಗನ ಕರೀತಾರೆ ಆವಾಗ ಅವರು ಮೊದಲೇ ಅವರು ಹನುಮಂತ ದೇವರು ಆದಾಗ ಅವ್ರಿಗೆ ಜಿಗಿಯೋದಂತೂ ಅವ್ರಿಗೆ ಅಭ್ಯಾಸ ಅಲ್ಲಿಂದ ಅವರು ವಿಮಾನಗಿರಿಯಿಂದ ಮನೆ ಮುಂದಿನ ಬಂಡೆ ಮೇಲೆ ಹಾರಿಬಿಡ್ತಾರೆ ಆವಾಗ ಅಲ್ಲಿ ಅವ್ರ ಪುಟ್ಟ ಪಾದಗಳದ್ದು ಚಿಹ್ನೆ ಮೂಡುತ್ತೆ ಚರಣಾಂಕ ಅದು ಬಹಳ ಚರಣಾಂಕ ಇದು ಬಹಳ ಶ್ರೇಷ್ಠವಾದದ್ದು ಅದನ್ನು ಮುಂದೆ ವಾದಿರಾಜ ಸ್ವಾಮಿಗಳು ಅದೇ ಸ್ಥಳದಲ್ಲಿ ಒಂದು ಅವರ ಮೂರ್ತಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದಾರೆ ಈಗಲೂ ಸಹ ಈ ಪಿತೃಗಯಾದಲ್ಲಿ ಹೇಗೆ ವಿಷ್ಣು ಪಾದದಲ್ಲಿ ಎಲ್ಲ ಪಿತೃ ಕಾರ್ಯಗಳು ಎಲ್ಲ ನಡೀತಾವೆ ಆ ಥರ ಇಲ್ಲಿಯೂ ಸಹ ನಡೀತದೆ ಅಂತ ಇದು ತೀರ್ಥ ಇದು ಪಿಂಡೋದಕ ಅದು ಇದೆಲ್ಲ ಕೊಡಲ್ಲ ಸ್ವಾಮಿಗಳು ದಂಡೋದಕ ಕೊಡ್ತಾರೆ ದಂಡೋದಕ ಅವನ್ನೆಲ್ಲ ಕೊಡ್ತಾರೆ ಅದನ್ನ ಹೇಗೆ ವರ್ಣನೆ ಮಾಡಿದ್ದಾರೆ ಒಂಚೂರು ಹೇಳ್ಬೋದಾ ಅದೇ ಋಷಿಕೇಶ ತೀರ್ಥರು ಆ ಪಾದವನ್ನ ಯಾವ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ ಪಾದ ಚಿಹ್ನೆ ಏನು ಗೊತ್ತುಂಟ ಅದೇ ಪಾದ ಚಿಹ್ನೆ ಅದು ನಮ್ಮ ಪಾಪ ಪರ್ವತವನ್ನು ಸೀಳುವಂತಹ ವಜ್ರಾಯುಧ ತರ ಇದೆ ಬಹಳ ಸಂತೋಷ ಆಯ್ತು ಪೂರ್ತಿ ಗ್ರಹಣ ಮಾಡಿದ್ದೀರಿ ಸಂತೋಷ ಆಯ್ತು ಇನ್ನು ತೆಪ್ಪವಿಲ್ಲದ ನದಿಯ 30ನೇ ಪದ್ಯ ಮಧ್ವಾಚಾರ್ಯೊಮ್ಮೆ ಇವರು ಸಂಚಾರ ಮಾಡ್ಬೇಕಾದ್ರೆ ಉತ್ತರಕ್ಕೆ ಹೋಗ್ಬೇಕಾದ್ರೆ ಅವ್ರ ನದಿ ಗಂಗಾ ನದಿ ದಾಟಬೇಕಾಗಿ ಬರುತ್ತೆ ಅವಾಗ ಆ ನದಿನಲ್ಲಿ ದೋಣಿಗಳಿರೋದಿಲ್ಲ ದೋಣಿ ಇಲ್ಲ ಯಾಕೆ ಅಂದರೆ ಅವನು ರಾಜ ತೆಗೆಸ್ಬಿಟ್ಟಿರ್ತಾನೆ ಶತ್ರುಗಳು ಬರ್ತಾರೆ ಅಂತೆಲ್ಲ ತೆಗೆಸ್ಬಿಡ್ತಾನೆ ಆವಾಗ ಅವ್ರು ಏನು ಮಾಡಬೇಕು ಅವಾಗ ಅಪ್ಸಂಗವಿಲ್ಲದಲ್ಲ ತೆಪ್ಪವಿಲ್ಲದ ಆವಾಗ ಸೂರ್ಯಾಸ್ತ ಆಗ್ತಾ ಇರುತ್ತೆ ಆವಾಗ ಅವ್ರು ಏನು ಮಾಡ್ತಾರೆ ನಾನು ಅವರೇ ಜಿಗಿದ್ಬಿಟ್ಟು ನದಿ ದಾಟ್ಕೊಂಡು ಹುಟ್ಟೋಗ್ತಾರೆ ಆ ಕಡೆ ದೋಣಿ ಇಲ್ಲದ್ರು ಈ ಶಿಷ್ಯರು ಪಾಪ ಇರ್ತಾರೆ ಈ ಕಡೆನೇ ಇರ್ತಾರೆ ಆವಾಗ ಆ ಕಡೆ ಹೋದಾಗ ಅವರು ರಾಜ ನೋಡ್ತಾನೆ ಇವ್ರು ಬಂದಿದ್ದು ಅವ್ರದ್ದು ವಸ್ತ್ರ ಯಾವುದು ಒಂದು ಸ್ವಲ್ಪನೂ ಒದ್ದೆ ಆಗಿರಲ್ಲ ಈಗ ಅದು ಯಾವುದು ಅಂದರೆ ಜಲಸ್ತಂಭನ ಯೋಗ ಅದು ಅವರು ಅದರಿಂದ ಅವರಿಗೆ ಯಾವುದೇ ಜಲ ಅಗ್ನಿ ಜಲದಲ್ಲಿ ಏನು ಅಂದರೆ ತೊಯ್ಯೋ ಶಕ್ತಿ ಇರುತ್ತೆ ಅದನ್ನು ಸ್ತಂಭನ ಮಾಡಿದ್ರಿಂದ ಅವರು ಜಲಸ್ತಂಭನದಲ್ಲಿ ಸಿದ್ಧಿ ಮಾಡ್ಕೊಂಡಿರೋದ್ರಿಂದ ಒದ್ದೆ ಆಗಿಲ್ಲ ಇದು ರಾಜ ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ ಹೇಗೆ ಬಂದ್ರಿ ನೀವು ಅಂತ ಅವನ ತಲೆಬಾಗಿ ನಮಸ್ಕಾರ ಮಾಡಿ ಮತ್ತೆ ದೋಣಿ ಕಳಿಸಿ ಎಲ್ಲರಿಗೂ ಎಲ್ಲ ಶಿಷ್ಯರನ್ನು ಕರೆಸ್ಕೋತಾರೆ ಶಿಷ್ಯರು ಆತಂಕದಲ್ಲಿರ್ತಾರೆ ಅವ್ರು ನಮ್ಮನ್ನು ಬಿಟ್ಬಿಟ್ಟು ಗುರುಗಳು ಹೊಟ್ಟೋದ್ರು ಏನು ಮಾಡೋದು ಅಂತ ತಕ್ಷಣ ದೋಣಿ ಬಂದಾಗ ಅವ್ರ ಶಿಷ್ಯರು ತುಂಬ ಸಂತೋಷ ಪಡ್ತಾರೆ ಸರಿ ಸರಿ ಇದೆ ಇನ್ನು ಪದಾರ್ಥ ಕಥನ ಪ್ರೇಷ್ಠ ಪ್ರೇಷ್ಠ ಅಂದರೆ ಅತ್ಯಂತ ಪ್ರೀತ್ಯಾಸ್ಪದನಾದಂಥ ಯಾರಿಗೆ ಭಗವಂತನಿಗೆ ವಾಯುದೇವರು ಬಹಳ ಪ್ರೀತ್ಯಾಸ್ಪದರಾದವರು ಸಧನ ಉದನ ಸಧನ ಅಂದರೆ ಧನವಂತರು ಶ್ರೀಮಂತರು
ಶ್ರೀಮಂತರು ಅವರು ಅರ್ಪಣೆ ಮಾಡಿದಂತ ಅನ್ನ ಓದನ ಅಂದ್ರೆ ಅನ್ನ ವಿಭ್ರಮ ವಿಭ್ರಮ ಅಂದ್ರೆ ಕಾಂತಿ ಅಂತ ಜ್ಞಾನಭಾನು ಜ್ಞಾನ ಸೂರ್ಯ ಅಂತ ದರ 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 ಅಂದ್ರೆ ಶಂಖ ಶಂಖಧಾರಿ ಶಂಖವನ್ನು ಧರಿಸಿದವನು ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ ಏನು ದರ ಅಂದ್ರೆ ಏನು ಈಗ ನೋಡಿ ಅವರು ಹೇಳಿ ಭಿನ್ನಾಭಿಪ್ರಾಯ ಬಂದಾಗ ಇದಾಯ್ತು ದರ ಅಂದ್ರೆ ಏನು ಕರೆಕ್ಟ್ ಆಗಿ ಹೇಳಿ ದರ ಅಂದ್ರೆ ಶಂಖ ದರ ಕನ್ಫ್ಯೂಷನ್ ಮಾಡ್ಕೊಳ್ಳಿ ಶಂಖವನ್ನು ನೋಡಿ ಅದು ದೇವಾಲಯಮಾನ ಆಗಿಬಿಟ್ರೆ ಮತ್ತೆ ಹೋಯ್ತು ಶಂಕರವನ್ನು ಧರಿಸಿದವರು ಘಟಿಕಾಚಲ ವಾಸಿ ಪ್ರಾಣದೇವರು ಸರಿ ಸರಿ ಈಗ ಸಾಮಾನ್ಯ ಪ್ರಶ್ನೆ ನಾಲ್ಕು ಪ್ರಶ್ನೆ ಇದೆ ಬ್ರಹ್ಮಸೂತ್ರದ ಭಾಷ್ಯದ ಲೇಖಕರು ಯಾರು ಬ್ರಹ್ಮಸೂತ್ರ ಭಾಷ್ಯವನ್ನು ಲೇಖನ ಮಾಡಿದವರು ಯಾರು ರಚನೆ ಮಾಡಿದವರು ಯಾರು ಸತ್ಯತೀರ್ಥರು ಬ್ರಹ್ಮಸೂತ್ರ ಭಾಷ್ಯವನ್ನು ರಚನೆ ಮಾಡಿದವರು ಯಾರು ರಚನೆ ಮಾಡಿ ಅಲ್ಲ ಬ್ರಹ್ಮಸೂತ್ರ ಭಾಷ್ಯ ರಚನೆ ಮಾಡಿದವರು ಯಾರು ಬರೆದವರು ಯಾರು ಭಾಷೆ ರಚನೆ ಮಾಡಿದವರು ಮಧ್ವಾಚಾರ್ಯರು ಲೇಖಕರು ಯಾರು ಲೇಖಕರು ಸತ್ಯತೀರ್ಥರು ಸರಿ ಆಯಿತು ಬ್ರಹ್ಮಸೂತ್ರದ ಭಾಷ್ಯದ ಲೇಖನದಿಂದ ಎಷ್ಟು ಪುಣ್ಯ ಬರುತ್ತೆ ಬ್ರಹ್ಮಸೂತ್ರದ ಭಾಷ್ಯ ಬರೆದ್ರೆ ಒಂದು ಅಕ್ಷರ ಬರೆದ್ರೆ ಗಂಗಾ ನದಿಯಲ್ಲಿ ವಿಷ್ಣು ಮಂದಿರ ಕಟ್ಟಿಸ್ರಿ ಎಷ್ಟು ಪುಣ್ಯ ಬರುತ್ತೋ ಒಂದು ಅಕ್ಷರಕ್ಕೆ ಬರುತ್ತೆ ಇದಕ್ಕೆ ಸಾವಿರಾರು ಅಕ್ಷರ ಇರೋದ್ರಿಂದ ಸತ್ಯತೀರ್ಥರಿಗೆ ತುಂಬ ಬೇಸ್ಟ್ ಗೂರಿ ಪುಣ್ಯ ಬಂದಿದೆ ಭುಜಗರೂಪಿ ದಿತಿಜ ಯಾರು ಭುಜಗರೂಪಿ ದಿತಿಜ ಯಾರು ಭುಜಗರೂಪಿ ಅಂದ್ರೇನು ದಿತಿಜ ಯಾರು ಭುಜಗರೂಪಿ ಅಂದ್ರೆ ಸರ್ಪ ರೂಪದಲ್ಲಿ ಬಂದಂತ ಮಣಿಜ ಯಾರು ಮಣಿಮಂತ ದೈತ್ಯ ಮಣಿ ಸರಿ ಸರಿ ಅದ ನಂತರ ಅವನು ಮಾಡಿದ ಕಾರ್ಯವೇನು ಅವನು ಮಾಡಿದ ಕಾರ್ಯ ಯಾವುದು ಮಣಿಮಂತ ಭುಜಗರೂಪಿ ಆಗಿ ಬಂದಾಗಿಂದ ಅಷ್ಟೇ ಅಲ್ಲ ಭುಜಗರೂಪಿ ಆದಾಗ ಅವರು ಏನು ಕೆಲಸ ಮಾಡಿದ ಅದೇ ಅವರು ಅದು ವೃಕ್ಷ ನೆಟ್ಟಿರ್ತಾರೆ ಮಧ್ವಾಚಾರ್ಯರು ಅದೇ ಸಿದ್ಧಾಂತ ವೃಕ್ಷ ನಾನು ಬೆಳೆಸ್ತೀನಿ ಅಂತ ಹೇಳಿರ್ತಾರಲ್ಲ ಅದನ್ನು ಬಂದು ಕಚ್ಚಿ ಇದನ್ನು ನಾನು ಇದನ್ನು ಬೆಳಿಗೊಡಬಾರ್ದು ಈ ಶಾಸ್ತ್ರ ಬೆಳಿಗೊಡಬಾರ್ದು ಅಥವಾ ಈ ವೃಕ್ಷ ಬೆಳಿಗೊಡಬಾರ್ದು ಅಂತ ಅದಕ್ಕೆ ಕಚ್ಚುತ್ತಾನೆ ಅದು ಇನ್ನೇನು ಇದನ್ನಾಗೋ ಸುಟ್ಟು ಹೋಗೋ ಸ್ಥಿತಿಯಲ್ಲಿರುವಾಗ ಮಧ್ವಾಚಾರ್ಯರು ಮತ್ತೆ ಅದನ್ನು ಚಿಗುರಿಸಿ ಅದನ್ನು ಮಾಡಿದ್ದಾರೆ ಮತ್ತೆ ಅವರನ್ನೇ ಕಚ್ಚಲಿಕ್ಕೆ ಹೋದ ಆವಾಗ ಅವರು ತಮ್ಮ ಹೆಬ್ಬೆರಳಿನಿಂದ ಶ್ರೀಕೃಷ್ಣ ಕಾಲಿಯ ಮರ್ದನ ಮಾಡಿದ ಆ ಥರ ಅವರನ್ನು ಹೊಸಕ್ಕೆ ಹಾಕಿದರು ಸರಿ ಸರಿ ಇನ್ನು ಪದ್ಯದ ಪದ ವಿಭಾಗ ಮಾಡಬೇಕು 39ನೇ ಪದ್ಯ ಆರ್ಯನಿ ದುಷ್ಪ್ರೇರಿತ ಗ್ರಾಮೇಶ ಪ್ರಣತಾರ್ಕ ರೂಪ ಪ್ರತಿಯೊಂದು ಪದಚ್ಛೇದ ಮಾಡಬೇಕು ನೀವು ಪದಗಳನ್ನು ವಿಭಾಗ ಮಾಡಿ ಹೇಳಬೇಕು ಆರ್ಯ ಅಂತ ಇಲ್ಲಿ ಮಧ್ವಾಚಾರ್ಯ ಅರ್ಥ ಹೇಳುದೇನು ಬೇಡ ಪದಗಳನ್ನು ವಿಭಾಗ ಮಾಡ್ತಾ ಹೋದ್ರೆ ಸಾಕು ಅರ್ಥ ಏನು ಹೇಳೋದು ಕೇಳೋದಿಲ್ಲ ಆರ್ಯ ನೀ ದುಷ್ಪ್ರೇರಿತ ದುಷ್ಟರಿಂದ ಪ್ರೇರಿತ ಅದು ಒಂದು ಅದು ಸಮಸ್ತ ಪ್ರೇರಿತ ಸಮಸ್ತ ಪದ ಅದನ್ನು ದುಷ್ಪ್ರೇರಿತ ಗ್ರಾಮೇಶ ಪ್ರಣತಾರ್ಕ ರೂಪ ಒಂದೇ ಪದ ಸಮಾಸ ಸಂಸ್ಕೃತ ಆಗತ್ತೆ ಗ್ರಾಮೇಶ ಪ್ರಣತ ಅರ್ಕ ರೂಪ ಪ್ರಣತಾರ್ಕ ರೂಪ ಬೇರೆ ಬೇರೆ ಪದಗಳು ಒಟ್ಟಾಗಿ ಸಮಸ್ತ ಪದ ನಿಮಗ ಬೇರೆ ಬೇರೆ ಪದ ಯಾವುದನ್ನು ಗೊತ್ತಿರ್ಬೇಕಷ್ಟೇ ಹೇಳಿ ಯಾವ್ದಲ್ಲ ಹೇಳಿ ಗ್ರಾಮೇಶ ವ್ರಣತಾರ್ಕ ರೂಪ ಸರಿ ಕಾರ್ಯಖಂಡ ವ್ಯಾಖ್ಯಾತ ಅಲ್ಲ ಇಲ್ಲಿ ಹೇಗೆ ಪದಚ್ಛೇದ ಯಾವ್ದು ಕಾರ್ಯಖಂಡ ವ್ಯಾಖ್ಯಾತ ಅಂತ ಅದು ಸಮಸ್ತ ಪದ ಇಟ್ಕೊಂಡು ಪದಚ್ಛೇದ ಮಾಡಬೇಕು ಕಾರ್ಯಖಂಡ ವ್ಯಾಖ್ಯಾತ ಒಂದೇ ಯಾಕಂದ್ರೆ ಅದು ಸಮಸ್ತ ಪದ ಕಾರ್ಯಖಂಡ ವ್ಯಾಖ್ಯಾತ ಅಂತ ಮಾಡಬಾರ್ದು ಕಾರ್ಯಖಂಡ ವ್ಯಾಖ್ಯಾತ ಕೂಪದರ್ದುರ ಸೂರಿ ಜೇತ ಒಂದೇ ಒಂದೇನ ಕೂಪದರ್ದುರ ಸೂರಿ ಜೇತ ಕೂಪದರ್ದುರ ಸೂರಿ ಜೇತ ಪ್ರೇರರಿಗೆ ಮೂರು ಬಾರಿ ಐತರೇಯ ವೇದ ಭಕ್ತ ಪ್ರೇರರಿಗೆ ಒಂದು ಮೂರು ಬಾರಿ ಐತರೇಯ ಐತರೇಯ ವೇದ ಭಕ್ತ ಧೈರ್ಯದಿ ಹುಲಿಯ ಕೊಂದು ಹುಲಿಯ ಕೊಂದು
ಸತ್ಯಾರ್ಯರ ಪಾಲಿಸಿದೆ. ಸರಿ, ಒಂದು ಸರಿ. ಇದು ಪುಣ್ಯಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ಎಷ್ಟನೇ ಪದ್ಯ ಅದು? 37ನೇ ಪದ್ಯ ನೋಡಿ, 37ನೇ ಪದ್ಯ. ಇದು ಹಾಗೆನಾ? ಮತ್ತೆ ಮಾಡಿ. ಪುಣ್ಯಕ್ಷೇತ್ರದಲ್ಲಿ ನೀ ಶುಭವ್ರತ ಗಂಗಾಪ್ರಣತ ಪುಣ್ಯಕ್ಷೇತ್ರದಲ್ಲಿ ತೋರಿದೆ ಸ್ವ ಆಯುಧ ಸ್ವಾಯುಧ ಮಾರೀಚನ. ಹೇಗೆ ಹೇಳಬೇಕು? ಬೇರೆ ಬೇರೆ ಪದನ ಸ್ವಾಯುಧ ಅಂತ ಬರುತ್ತೆ. ಸ್ವಾಯುಧ ಸ್ವ ಆಯುಧ ಸ್ವಾಯುಧ ಅಂತ ಆಗಿದೆ ಅಲ್ಲಿ. ಅಲ್ಲ, ಅದು ಪದಚ್ಛೇದ ಹೇಳಿ, ಪದ ವಿಭಾಗ. ಸ್ವಾಯುಧನ ಸ್ವ ಆಯುಧ ಸ್ವಾಯುಧ ಮಾರೀಚನ ಸ್ವ ಆಯುಧ ಒಂದೇ ಪದ. ಸರಿ ಹೇಳಿ. ಮತ್ತೆ ಪುಣ್ಯಕ್ಷೇತ್ರದಲ್ಲಿ ಪಾರ್ವತಿ ಪತಿಯ ಭಿಕ್ಷಾರ್ಚಿತ ಪುಣ್ಯಫಲಪ್ರದ ಗಾನಕರ್ತ ನೀ ಪಶುಪೆಯಲ್ಲಿ. ಪ್ರಶ್ನೆ ಇದು ಯಾವ ಪ್ರಶ್ನೆ? ಇದರಲ್ಲಿ ಪ್ರಶ್ನೆ ಏನು ನಮಗೆ ಸರಿಯಾಗಿ ಅರ್ಥ ಆಗಿಲ್ಲ. ಅಂದರೆ ಯಾವ ರೀತಿ ಅದು ಬಿಡಿಸ್ಬೇಕು ಅಂದರೆ ಬಿಡಿಸ್ಬೇಕು. ನಾ ಹೇಳಿದ ಹುಟ್ಟಿ ಆಯಿತು, ಸಮಸ್ತ ಪದ ಉಂಟಲ್ವಾ, ಅದನ್ನು ನೋಡಿಕೊಂಡು ಬಿಡಿಸ್ಬೇಕು. ಅಲ್ಲಿ ಸಮಸ್ತ ಪದ ಬೇರೆ ಬೇರೆ ಪದ ಇರುತ್ತೆ, ಅಲ್ಲಿ ಸಮಸ್ತ ಪದ ಯಾವುದು ಅದನ್ನು ಬಿಡಿಸ್ಬೇಕು. ಸಮಸ್ತ ಪದ ಇವಾಗ ಅಲ್ಲಿ ಗ್ರಾಮೇಶ್ ದುಷ್ಪ್ರೇರಿತ ಗಾಮೇಶ ಪಣತಾರಕರು ಪಂತು ಅದೆಲ್ಲ ಸಮಸ್ತ ಪದ ಅಂತರ್ಥ. ಗ್ರಾಮೇಶ ಪ್ರಣತ ಗ್ರಾಮೇಶ ಇಷ್ಟು ದುಷ್ಪ್ರೇರಿತಶ್ಚಾಸು ಗ್ರಾಮೇಶಶ್ಚ ದುಷ್ಪ್ರೇರಿತ ಗ್ರಾಮೇಶ ದುಷ್ಪ್ರೇರಿತ ಗ್ರಾಮೇಶೇನ ಪ್ರಣತ ದುಷ್ಪ್ರೇರಿತ ಗ್ರಾಮೇಶ ಪ್ರಣತ ಪ್ರಣತ ಅರ್ಕ ಪ್ರಣತಂ ಅರ್ಕರೂಪಂ ಯಸ್ಯ ಅದು ಸಮಸ್ತ ಪದ ಆದಾಗ ಹೇಗೆಂದು ಗೊತ್ತಾಗಬೇಕು. ಸಮಸ್ತ ಪದವನ್ನು ವಿಭಾಗ ಮಾಡಿ ಹೇಳಬೇಕು. ಅದು ನೀವು ಅಲ್ಲಿ ಬಿಡಿ ಬಿಡಿಯಾಗಿ ಪದ ಇರುತ್ತೆ, ಆದರೆ ಸಮಸ್ತ ಪದ ನಾನು ಕೇಳ್ತೇನೆ. ಸರಿ ಸರಿ ಆಯಿತು. ಓಕೆ ಆಯ್ತು. ಸರಿಯಪ್ಪ. ಯಾರು ಎರಡು ತಂಡ? ಸರಳ ಆರು ಮೂರ್ತಿಯ ಭರ್ಗದೇವನಿ ಕಂಠ ಕಂಠ ಪಾಠ ಹೇಳಬೇಕು. ಭರ್ಗದೇವನಿ 11ನೇ ಪದ್ಯ. ಭರ್ಗದೇವನಿ ದುರ್ಮತ ಮಂಜು ಆವರಿಸೆ ದುರ್ಗದೇವನಿ ದೇಶ ಮುಕುಟವ ಧರಿಸಿ ಸ್ವರ್ಗೌ ಕಸರಯಾಚನವ ಮನ್ನಿಸಿ ಭರ್ಗಾಂತಿಜ ದೇವ ಜ್ಞಾನವಾಗಿ ಬಂದೆ ಭರ್ಗಾಂಚಿತ ಜ್ಞಾನ ಭಾನುವಾಗಿ ಬಂದೆ ಸ್ವರ್ಗೌ ಕಸರ ವರ ಯಾಚನವ ಮನ್ನಿಸಿ ಭರ್ಗಾಂಚಿತ ಜ್ಞಾನ ಭಾನುವಾಗಿ ಬಂದೆ. ಜಯ ಜಯ. ಇನ್ನೊಂದ್ಸಲ ಹೇಳ. ಇನ್ನು ಆಯ್ತು, ಒಂದೇ ಸರ್ತಿ. ಯಾಕಂದ್ರೆ ಎರಡು ಪದ ಬಿಟ್ಬಿಟ್ಟಿದ್ದೀರಾ. ವರಯಾಚನವ ವರ ಹೋಯ್ತು, ವರ ಬಿಟ್ಟದ್ದು ವರಿ, ಅದರಿಂದ ಭರ್ಗಾಂಚಿತ ಅಂತ ಭರ್ಗ ದೇವ ಅಂತ ಅಂತ ಹೇಳ್ಬೇಕು. ಎರಡು ಪದ ಬಿಟ್ಟು ಹೋಗಿದೆ. ಸರಿ ಪರವಾಗಿ. ಸರಿ ಇದೆ. ಭುಜಂಗ ಪೀಠ ದೇವಗೆ
14ನೇ ಪದ್ಯ ಭುಜಂಗ ಪೀಠ ದೇವಗೆ ಭಾಗಿ ಭಾವದಿನಿ ಭುಜಗಾಸನನ ಶುಭ ಸದನ ದೊಳಗೆ ಸೋಜಿಗದ ಸುಲಕ್ಷಣ ವರ ಪುರವನು ಅಜ ಸಮ ಬಹು ಮುದದಿ ಸೇರಿದೆ ಭೀಮ ಜಯ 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 ಮಧ್ವ ಜಯಂ ದೇವಿ ಜಯ ಸರಿ ಇನ್ನು ಅರ್ಥ ವಿವರಣೆ ಗಿರಿಪದ ಶೋಧಿತ ಗುರುಚಿತ್ತ ಕಲ್ಮಶ ಮೂರನೇ ಪದ್ಯ ಗಿರಿಪದ ಶೋಧಿತ ಗುರುಚಿತ್ತ ಕಲ್ಮಶ ಗಿರಿಪದ ಶೋಧಿತ ಗುರುಚಿತ್ತ ಕಲ್ಮಶ ತುರಜ್ಞಾನ ತರ್ಪಿತ ಜ್ಯೇಷ್ಠ ಪ್ರಶಮಾಯನ ಸ್ವರಹರಿ ನಿರ್ಮಾಲ್ಯ ದರ್ಶಿತ ದೇವಸುಧ ಜಯಕಾಲ ಪ್ರದರ್ಶಿತ ನಿದರ್ಶನಕಾಯ ಗಿರಿ ಎನ್ನುವುದು ಕಾಲಕೂಟ ವಿಷವನ್ನು ಉಂಡ ವಾಯುದೇವರಿಗೆ ಹೇಳ್ತಾರೆ ಇದು ಭಾಗವತದಲ್ಲಿ ಬಂದಿದೆ ಗಿರಿ ಅಂದರೆ ಕಾಲಕೂಟ ವಿಷವನ್ನು ಉಂಡವರು ಅಂತ ಅಂದ ಆ ಪದರಿಂದ ಹೆಸರು ಎಂಥ ಪದರಿಂದ ಕರೆಸಲ್ಪಟ್ಟಿದ್ದೀರಾ ಶೋಧಿತ ಗುರುಚಿತ್ತ ಕಲ್ಮಶ ಅಂದರೆ ಅವರ ಗುರುಗಳು ಅಚ್ಯುತ ಪ್ರೇಕ್ಷರು ಅವರು ಕಲಿಯ ಪ್ರಭಾವದಿಂದ ಮತ್ತು ಅವರ ಹಿಂದಿನ ಸಂಸ್ಕಾರ ಇದು ಅದ್ವೈತ ಶಾಸ್ತ್ರ ಓದಿದ ಸಂಸ್ಕಾರ ಅವರಲ್ಲಿ ಹಂಗೆ ಉಳಿದಿದ್ದರಿಂದ ಅವರ ಚಿತ್ತ ಸ್ವಲ್ಪ ಕಲ್ಮಶ ಆಗಿತ್ತು ಅಂದರೆ ಅಭಿರುಚಿ ಇರಲಿಲ್ಲ ತತ್ವಜ್ಞಾನದಲ್ಲಿ ಅವರಿಗೆ ಅದನ್ನು ಅವರು ಒಳ್ಳೆ ಬೋಧನೆ ಮಾಡಿ ತತ್ವಶಾಸ್ತ್ರನ ಅವರಿಗೆ ಉಪದೇಶ ಮಾಡಿ ಅವರ ಮನಸ್ಸನ್ನು ತೊಳೆದು ಶುದ್ಧ ಮಾಡಿದ್ರು ಸರಿ ಸರಿ ತುರ ಜ್ಞಾನ ತರ್ಪಿತ ತುರ ಅಂದರೆ ಅದು ವಾಯುದೇವರ ಹೆಸರು ಯಾಕೆ ತುರ ಜ್ಞಾನ ತುರ ಅದು ವೇಗವಾಗಿ ಓಡುವುದರಲ್ಲಿ ಸ್ಪರ್ಧೆ ಮಾಡ್ತಾರೆ ಇದರಲ್ಲಿ ಮೂರು ಬಾರಿ ಅವರು ಗೆಲ್ತಾರೆ ಅದರಿಂದ ಅವರು ಶ್ರೇಷ್ಠರು ಅಂದರೆ ದೇವತೆಗಳಲ್ಲಿ ಶ್ರೇಷ್ಠರು ಅಂತ ತಿಳಿಯೋಕ್ಕೆ ಜ್ಞಾನ ತರ್ಪಿತ ಜ್ಯೇಷ್ಠ ಪ್ರಶಮಾಯನ ಅಂದರೆ ಅಚ್ಯುತ ಪ್ರೇಕ್ಷರ ಶಿಷ್ಯರು ಅಲ್ಲ ಗುರು ಶಿಷ್ಯರಲ್ಲಿ ಅಂದರೆ ಇವರಿಗಿಂತ ಮುಂಚೆನೆ ಬಂಧ್ವಾಚಾರ್ಯರಿಗಿಂತ ಮುಂಚೆನೆ ಒಬ್ಬರು ಜ್ಯೇಷ್ಠ ಯತಿಗಳು ಒಬ್ಬರು ಇದ್ದರು ಮುಂಚೆ ಅಂದ್ರೆ ಏನು ಅಂದರೆ ಇವ್ರಿಗೆ ಕೊಡಕ್ಕೆ ಮುಂಚೆ ಅವರು ಕೊಟ್ಟಿದ್ರು ಆಶ್ರಮ ಕೊಟ್ಟಿದ್ರು ಅವ್ರು ಯಾರು ಅವರು ಜ್ಯೇಷ್ಠ ಪ್ರಶಮಾಯನ ಅಂತ ಪ್ರಶಮಾಯನ ಅಂದ್ರೆ ಭಗವಂತನಲ್ಲೇ ಮನಸ್ಸುಳ್ಳ ಯತಿಗಳು ಅಂದ್ರೆ ಜ್ಯೇಷ್ಠ ಯತಿಗಳು ಅವರು ಭಗವಂತನಲ್ಲೇ ಯಾವಾಗ್ಲೂ ಮನಸ್ಸುಳ್ಳವರು ಅವರಿಗೆ ಜ್ಞಾನ ಕೊಟ್ಟು ಹೆಂಗೆ ಕೊಟ್ಟು ಅಂದ್ರೆ ಅವರು ಗೀತಾ ಭಾಷ್ಯ ಬರೆದ್ಕೊಟ್ಟು ಮತ್ತೆ ಬ್ರಹ್ಮಸೂತ್ರ ಭಾಷ್ಯನು ಅವರು ಬದ್ರಿ ಯಾತ್ರೆ ಹೋಗಕ್ ಮುಂಚೆ ಎಲ್ಲ ಕೊಟ್ಟರು ಸರಿ ಸರಿ ಸ್ವರಹರಿ ನಿರ್ಮಾಲ್ಯ ಅಂದ್ರೆ ಕೇಳ್ತೇನೆ ಅದಕ್ಕೆ ಸಂಬಂಧಪಟ್ಟಿಲ್ಲ ಅವರು ಯಾವ ವಂಶದಲ್ಲಿ ಬಂದಿದ್ದಾರೆ ಗೊತ್ತುಂಟ ಲಿಖುಚ ವಂಶ ಅವರು ಯಾರು ಅವರು ಜ್ಯೇಷ್ಠ ಯತಿಗಳು ಸ್ವರಹರಿ ನಿರ್ಮಾಲ್ಯ ಸ್ವರ ಅಂದ್ರೆ ಸ್ವತಂತ್ರನಾದ ಪರಮಾತ್ಮನಲ್ಲೇ ರತಿ ಅಂದ್ರೆ ಆಸಕ್ತರಾದವರು ಯಾರು ವಾಯುದೇವರು ಹರಿ ನಿರ್ಮಾಲ್ಯ ದರ್ಶಿತ ದೇವಸುದ ಅಂದ್ರೆ ಗುರುಗಳು ಮಧ್ವಾಚಾರ್ಯರು ಪೂಜೆ ಮಾಡ್ತಾ ಇದ್ದಾಗ ಬೆಳಿಗ್ಗೆ ಎದ್ದು ನಿರ್ಮಾಲ್ಯ ನೋಡಿದಾಗ ಅದರಲ್ಲಿ ತುಪ್ಪ ಥರ ಕಾಣಿಸುತ್ತೆ ಎಲ್ಲರೂ ಏನಿದು ತುಪ್ಪ ಬಂದಿದೆ ಅಂತ ಆಶ್ಚರ್ಯ ಪಡ್ತಾ ಇರ್ತಾರೆ ಆವಾಗ ತಿಳಿದ ಜ್ಞಾನಿಗಳು ಹೇಳ್ತಾರೆ ಅದು ತುಪ್ಪ ಅಲ್ಲ ಅದು ಅಮೃತ ದೇವತೆ ಇವರು ಪೂಜೆ ಮಾಡಿ ನೋಡಿ ಸಂತೋಷಪಟ್ಟು ಅಮೃತ ಸುರಿಸ್ಬಿಟ್ಟು ಹೋಗಿದ್ದಾರೆ ಅದು ಅಂತ ಹೇಳ್ತಾರೆ ಜಯಕಾಲ ಪ್ರವಶಿತ ನಿದರ್ಶನಕಾಯ ಕಾಲ ಅಂತಲೂ ಅವರಿಗೆ ವಾಯುದೇವರ ಹೆಸರಿದೆ ಯಾಕೆಂದರೆ ಕಾಲಕ್ಕೆ ಅಭಿಮಾನಿ ಮತ್ತು ಕಾಲಛೇದನೆ ಅಂತ ಹೇಳ್ತಾರೆ ಕಾಲ ಅಂದರೆ ದುಷ್ಟರನ್ನು ಛೇದನೆ ಮಾಡ್ತಾರೆ ದುಷ್ಮತವನ್ನು ಛೇದನೆ ಮಾಡ್ತಾರೆ ಆಮೇಲೆ ಕಾಲ ಅಂದರೆ ಎಲ್ಲ ತಿಳಿದುಕೊಂಡವರು ಅದು ಕೂಡ ಕಲ ಅಂದರೆ ಎಲ್ಲ ಅವರಲ್ಲಿ ತುಂಬಿದೆ ಜ್ಞಾನ ತುಂಬಿದೆ ಪ್ರದರ್ಶಿತ ನಿದರ್ಶನ ಕಾಯ ಅಂದರೆ ಅವರು ಒಂದ್ಸಲ ಜಯಸಿಂಹರಾಜ
ಕುಂಬಳೆ ದೇಶದ ಜೈಸಿಂಹ ರಾಜ ಅವರಿಗೆ ಸನ್ಮಾನ ಮಾಡೋಕ್ಕೆ ಅಂತ ಬ್ರಹ್ಮ ಇದರ ವಿಷ್ಣು ಮಂಗಳ ದೇವಾಲಯದಲ್ಲಿ ಮೆರವಣಿಗೆ ಮಾಡಿಸ್ತಾರೆ. ಆವಾಗ ಕರ್ಕೊಂಡು ಹೋಗ್ತಾ ಇರ್ತಾರೆ, ಎರಡು ಕಡೆಯೂ ಜನ ಜಂಗುಳಿ ಎಲ್ಲ ತುಂಬಿರ್ತಾರೆ. ತುಂಬ ಹಿಂದ್ಗಡೆ ಎಲ್ಲ ಇರೋರಿಗೆಲ್ಲ ಇವರು ಕಾಣಲ್ಲ, ಕಾಣಿಸಲ್ಲ ಇವರು. ಅದಕ್ಕೆ ಅವರಿಗೆ ತನ್ನ ರೂಪವನ್ನು ತೋರಿಸೋಕ್ಕೋಸ್ಕರ ಅವರು ತನ್ನ ಎದೆಯಿಂದ ಮೇಲ್ಭಾಗವನ್ನು ವಿಸ್ತಾರ ಮಾಡಿ ತೋರಿಸ್ತಾರೆ. ಹಂಗಾಗಿ ಪ್ರದರ್ಶನಕಾಯ ಮತ್ತು ಇನ್ನೊಂದು ನಿದರ್ಶನಕಾಯ ಮತ್ತು ಇನ್ನೊಂದು ನಿದರ್ಶನ ಅಂದರೆ ಅವರು ಒಂದು ಪ್ರತಿಮೆ ಮಾಡೋಕ್ಕೆ ಒಂದು ಮಾದರಿ ಅಂತಾನು ಹೇಳ್ತಾರೆ. 32 ಲಕ್ಷಣ ಇರೋದ್ರಿಂದ ಅವರು ಮಾದರಿ. ಸರಿ, ಸಾಮ ನಿರವದ್ಯ ಅದು 8ನೇ ಪದ್ಯ. ಸಾಮ ಸೋಮ ಧೂಮ ಇದು ಮೂರು ಕೂಡ ವಾಯುದೇವರ ಉಪನಿಷತ್ತಲ್ಲಿ ಬಂದಿರೋ ಹೆಸರುಗಳು. ಸಾಮ ಅಂದರೆ ಸಾಮ ವೇದಕ್ಕೆ ಅಭಿಮಾನಿ, ಮತ್ತು ಎಲ್ಲರನ್ನು ಸಮತ್ವ ಅಂದರೆ ಎಲ್ಲ ಜೀವರಲ್ಲೂ ಸಮತ್ವ ಅಂದರೆ ಅವರ ಯೋಗ್ಯತೆಗೆ ತಕ್ಕಂತೆ ಅವರು ನಡೆದುಕೊಳ್ತಾರೆ, ಅಂದರೆ ಅವರೊಳಗೆ ಇದ್ದು ಕೆಲಸ ಮಾಡಿಸ್ತಾರೆ. ಆಮೇಲೆ ಸಾಮ ಅಂದರೆ ಇನ್ನೊಂದು ಅರ್ಥ ಇದೆ. ಸಾಮ ಅಂದರೆ ಸಮ್ಯಕ್ಕರಣಾತ್ ಸಾಮ ಅಂದರೆ ಚೆನ್ನಾಗಿಲ್ಲಿ ಇಲ್ಲದೆ ಇರೋ ನಮ್ಮನ್ನ ಅವರವರ ಯೋಗ್ಯತಾನುಸಾರವಾಗಿ ಚೆನ್ನಾಗಿ ಮಾಡ್ತಾರೆ ಅಂತ. ಸರಿ, ನಿರವದ್ಯ ನಿತ್ಯ ಸದಾಚಾರ ರತ್ನ, ಅವರು ಒಂದು ಚೂರು ದೋಷ ಇಲ್ಲದವರು. ನಿರವದ್ಯ ನಿತ್ಯ ಸದಾಚಾರ ರತ್ನ, ಯಾವಾಗಲೂ ಸದಾಚಾರದಿಂದ ಇದು ಇರ್ತಾರೆ. ಬೆಳಿಗ್ಗೆಯಿಂದ ರಾತ್ರಿ ತನಕ ಅವರು ಒಳ್ಳೆ ಸದಾಚಾರದ ಅವರ ಸದಾಚಾರ ಅವರ ಗುರುಗಳು ಅವರಿಗೆ ಸನ್ಯಾಸಿ ಆಶ್ರಮ ತಗೊಂಡು ಹೋದಲ್ಲಿ ಅವರಿಗೆ ಆಶ್ರಮ ಧರ್ಮ ಹೇಳ್ಕೊಡ್ಬೇಕು ಅಂತ ಅನ್ಕೋತಾ ಇರ್ತಾರೆ. ಆವಾಗ ಇವರೇ ಅವ್ರಿಗೆಲ್ಲ ಇವರಿಂದನೇ ಅವ್ರು ಕಲಿಯೋಂಗೆ ಎಲ್ಲ ಧರ್ಮನೂ ಅನುಸರಣೆ ಮಾಡ್ತಾರೆ. ಸೋಮ, ಸೋಮ ಅಂದರು ವಾಯುದೇವರ ಹೆಸರೇ. ಹೆಂಗೆ ಅಂದರೆ ಸೋಮ ಅಂದರೆ ನಮ್ಮೊಳಗೆ ಎರಡು ಅಂದರೆ ಸೋಮ ಹೊರಗಡೆ ಯಜ್ಞದಲ್ಲಿ ಸೋಮಲತೆಯನ್ನು ಕೊಟ್ಟು ಅರ್ಪಣೆ ಮಾಡ್ತಾರೆ ಹೊರಗಡೆ ಮಾಡೋ ಇದರಲ್ಲಿ ಯಜ್ಞದಲ್ಲಿ ವಾಯುದೇವರು. ಮತ್ತು ನಮ್ಮ ಒಳಗಡೆ ಜ್ಞಾನ ಭಕ್ತಿಯಿಂದ ಕೂಡಿದ ಮನಸ್ಸಿದೆ, ಅದಕ್ಕೆ ಅಭಿಮಾನಿಯಾಗಿ ಅವರಿದ್ದಾರೆ. ಆಮೇಲೆ ಇನ್ನೊಂದು ಸೋಮ ಅಂದರೆ ಉಮಾ ಅಂದರೆ ಉತ್ಕೃಷ್ಟ ಅನುಭವ, ಉತ್ಕೃಷ್ಟ ಆನಂದ ಅನುಭವ ಸಹಿತವಾದವರು ಅಂದರೆ ಉತ್ಕೃಷ್ಟ ಆನಂದ ಅನುಭವಕ್ಕೆ ಅಭಿಮಾನಿ ಅವರು ಸೋಮ. ವಿಮಲೀಕೃತ ವಿವಿಧ ತೀರ್ಥ ಜಾಲ ಅಂದರೆ ಇವರು ಎಲ್ಲ ತೀರ್ಥಗಳಲ್ಲಿ ಮುಳುಗಿ ಗಂಗಾದಿ ನದಿಗಳಲ್ಲಿ ಮುಳುಗಿ ಸ್ನಾನ ಮಾಡಿ ಆ ತೀರ್ಥಗಳನ್ನೆಲ್ಲ ಪವಿತ್ರ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಎಲ್ಲ ಥರ ಜನರು ಬಂದು ಅಲ್ಲಿ ಸ್ನಾನ ಮಾಡಿರ್ತಾರೆ, ಅದರಿಂದ ಗಂಗಾದಿ ನದಿಗಳು ಮಲಿನವಾಗಿರುತ್ತೆ. ಆವಾಗ ಅವರು ಅದರೊಳಗೆ ಮುಳುಗಿ ಅದನ್ನು ಪವಿತ್ರ ಮಾಡ್ತಾರೆ. ಇನ್ನೊಂದು ತೀರ್ಥ ಅಂದರೆ ಶಾಸ್ತ್ರ. ಶಾಸ್ತ್ರ ಅಂದರೆ ಹೆಂಗೆ ಅದು ಅಪವಿತ್ರ ಆಗಿತ್ತು ಆ ಕಾಲದಲ್ಲಿ, ಎಲ್ಲ ದುಷ್ಮ ಬೇರೆ ಮತಗಳ ಪ್ರಚಾರ ಮತ್ತು ಅಪಪಾಠ ಮತ್ತು ಇದು ಶಬ್ದ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಇದ್ರ ಮಾಲಿನ್ಯದಿಂದ ಎಲ್ಲ ಅಪಪಾಠ ಶಬ್ದ ಮಾಲಿನ್ಯ ಅರ್ಥ ಮಾಲಿನ್ಯ ಎಲ್ಲದಿಂದನೂ ಎಲ್ಲ ಕಲುಷಿತವಾಗಿರುತ್ತೆ ಶಾಸ್ತ್ರಗಳು. ಅದರಲ್ಲಿ ವಿಚಾರ ಎಂಬ ಮುಳುಗು ಹಾಕಿ ಅದನ್ನು ಶುದ್ಧ ಮಾಡ್ತಾರೆ. ಧೂಮ, ಧೂಮ ಅಂದರೆ ದೂತ್ಕಾರ ಅಂದರೆ ಗಡಗಡ ಅಂತ ನಡಗಿಸೋದು ಅಂತ ಹೇಳ್ತಾರೆ. ದುಷ್ಟರನ್ನು ಭೀಮಸೇನ ದೇವರು ಎರಡು ಸಂದರ್ಭದಲ್ಲಿ ಅಂದರೆ ದುಶ್ಯಾಸನ ವಧೆ ಮಾಡಿದಾಗ ಎಲ್ಲರೂ ಹೆದರ್ಕೊಂಡು ಇದು ಗಡಗಡ ನಡಗಿಸ್ತಾರೆ. ಮತ್ತು ಇವರು ದುರ್ವಾದಿಗಳ ವಿರುದ್ಧ ಎಲ್ಲನೂ ವಾದಿಗಳನ್ನೆಲ್ಲ ಜಯಿಸಿ ನಡುಗೋಂಗ್ ಮಾಡ್ತಾರೆ. ಸುರಗಂಧರ್ವ ಗೀತ ವಿಜಯ ಜಿಷ್ಣು, ಇವರ ವಿಜಯ ಅಂದರೆ ವಾದಿಗಳ ವಿರುದ್ಧ ಇವರು ಮಾಡಿದ ವಿಜಯವನ್ನು ನೋಡಿ ಸುರರು ಮತ್ತು ದೇವತೆಗಳು ಮತ್ತು ಗಂಧರ್ವಗಳು ಗಾನ ಮಾಡಿ ಹೊಗಳ್ತಾರೆ. ಜಿಷ್ಣು ಅಂದರೆ ಜಯಶೀಲ ಅಂತ ಅವರು ಜಯಶೀಲ ಅಂತ ಗಾನ ಮಾಡ್ತಾರೆ. ಆಮೇಲೆ ಜಯರಾಮ ದರ್ಶನ ದರ್ಪಣ ನಂದಿ ತೀರ್ಥ, ರಾಮ ದರ್ಶನ ದರ್ಪಣ ನಂದಿ ತೀರ್ಥ ಅಂದರೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೋಡಬೇಕಾಗಿದ್ದ ಪದಾರ್ಥಗಳೆಲ್ಲ ಏನು ಅಂದರೆ ಕಪಿಲ ದರ್ಪಣ ಗೋ ಪತಿವ್ರತ ಸೇರು ಚಕ್ರವರ್ತಿಗಳು ಮತ್ತು ಅವರನ್ನೆಲ್ಲ ನಾವು ಸ್ಮರಣೆ ಮಾಡಬೇಕು.
ಅಂದರೆ ದರ್ಪಣ ಅಂದರೆ ನಾವು ಇಲ್ಲಿ ರಾಮ ದರ್ಶನದಿಂದ ನಮಗೆ ಆರಾಮ ಅಂತ ಹೇಳ್ತಾರೆ. ಹೇಗೆ ಅಂದರೆ ರಾಮದೇವರು ದರ್ಶನ ಅಂದರೆ ಅವನ ಗುಣಗಳ ದರ್ಶನ ಮಾಡಬೇಕು ಬೆಳಗಾದ ತಕ್ಷಣ. ಅದನ್ನು ಹೆಂಗೆ ಮಾಡೋದು, ಇವರು ಮಧ್ವಾಚಾರ್ಯರ ಶಾಸ್ತ್ರ ಎಂಬ ಕನ್ನಡಿಯಿಂದ ಅದನ್ನು ನಾವು ದರ್ಶನ ಮಾಡಬೇಕು. ಭಾಗವತ ಅನ್ನೋದು ಸೂರ್ಯ, ಆ ಸೂರ್ಯನ್ನು ಬೆಳಗಾಗೆದ್ದು ಪಠನೆ ಮಾಡಿದರೆ ಭಾಗವತ ಸೂರ್ಯ ಅಂದರೆ ಸೂರ್ಯನ ನೋಡೋದು ಅಂತ. ನಂದಿ ತೀರ್ಥ ಅಂದರೆ ನಂದಿ ತೀರ್ಥ ಅಂದರೆ ಆನಂದಕರವಾದ ಶಾಸ್ತ್ರಗಳು. ಅದು ಕನ್ನಡಿ, ಅದು ಕನ್ನಡಿ ಅಂತ ಯಾರು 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 ಹೇಳಿದರು? ಮಧ್ವಾಚಾರ್ಯರು. ಮಧ್ವಾಚಾರ ಶಾಸ್ತ್ರ ಕನ್ನಡಿ ಕನ್ನಡಿ ಅಂತ ಯಾರು ಹೇಳಿದರು? ಕನ್ನಡಿ ಅಂದರೆ ಯಾರು ಹೇಳಿದರು? ಋಷಿಕೇಶ ರಘುವರತಿ ದೇವತೆಗಳು ಹೇಳಿದರು. ದೇವತೆಗಳು ಸ್ತೋತ್ರ ಮಾಡುವ ದೇವತೆಗಳು ಆದರ್ಶನ್ ಗುಣ ಗಣದರ್ಶನ ದೇವತೆಗಳು ಸ್ತೋತ್ರ ಮಾಡ್ತಾರೆ. ಸರಿ ರೀ. ಜಯ ಅಂದರೆ ನೀವು ಯಾವಾಗಲೂ ಉತ್ಕೃಷ್ಟ ಎಂಬ ತಿಳುವಳಿಕೆಯನ್ನು ನಮಗೂ ಕೊಡಿ ಅಂತ ಹೇಳ್ತಾರೆ. ಸರಿ ಸರಿ ಸರಿ. ಇನ್ನು ಪದಾರ್ಥ ಕಥನ. ಉಕ್ತ ಮಧ್ವ ಸನ್ಮತ ಪಾಲ ಉಕ್ತ ಅಂತುಂಟು. ಉಕ್ತ ಅಂದ್ರೆ ಏನು? ಉಕ್ತ ಅಂದ್ರೆ ಎಲ್ಲರಿಗಿನ ಅಂದ್ರೆ ದೇವತೆಗಳಲ್ಲಿ ಶ್ರೇಷ್ಠ. ಯಾರಿಗೆ ಹೆಸರು? ವಾಯುದೇವರಿಗೆ. ಎಲ್ಲರಿಗಿನ ಜೀವೋತ್ತಮರು ಅಂತ. ಮುಂದೆ ಸರಿ ಮತ್ತೆ ಅದೇ ಬಂತು ನಿಮಗೆ. ತುರ ಹಾಗೆ ಹೇಳಿದ್ದೀರಿ. ಭುಜಗ ಸರ್ಪರೂಪದಲ್ಲಿರುವ. ಅಂಡಜ ಮೊಟ್ಟೆಯಿಂದ ಹೊರಗಡೆ ಬಂದ ಪಕ್ಷಿ. ಗರುಡ ದೇವರು. ಎಷ್ಟಿ ಎಷ್ಟಿ ಅಂದ್ರೆ ಯಜ್ಞ. ಎಷ್ಟಿ ಅಂದ್ರೆ ಪಾದಗಳು. ಎಷ್ಟಿ ಇಷ್ಟಿ ಅಲ್ಲ ಎಷ್ಟಿ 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 ಅಂದ್ರೆ ಒಣಕೋಲು. ಇಷ್ಟಿ ಇನ್ನು ಸಾಮಾನ್ಯ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮಹಾಪ್ರಶ್ನೆ ಅಲ್ಲಿ ಸಾಮಾನ್ಯ ಪ್ರಶ್ನೆ ಅಂತ ಇದು. ಮೇದಿನಿ ಪದ ತಲೆ ಎಂದರೇನು? ಮೇದಿನಿ ಪದ ತಲದಲ್ಲಿ ಯಾರು ಹುಟ್ಟಿದರು? ಅಂದ್ರೆ ಮೇದಿನಿ ಪದ ತಲದಲ್ಲಿ ಯಾರು ಹುಟ್ಟಿದರು? ಮಣಿಮಂತ ಬದೈತ್ಯ ಮೇದಿನಿ. ಮೇದಿನಿ ಪದತಲ ಅಂದ್ರೆ ಏನು? ಮೇದಿನಿ ಅಂದ್ರೆ ಭೂಮಿ. ಪದತಲ ಅಂದ್ರೆ ಕಾಲಡಿ ಅನ್ನೋ ಜಾಗದಲ್ಲಿ ಹುಟ್ಟಿದ್ರು. ಆ ವ್ಯಕ್ತಿ ಮಾಡಿದ ಕಾರ್ಯವೇನು? ಅವನು ಮಣಿಮಂತ ಶಂಕರಾಚಾರ್ಯ ಪದ್ಯದಲ್ಲಿ ಏನಿದೆಯೋ ಅದನ್ನ ಹೇಳಿ. ಅದೇ ಅದೇ ಕುಜನ್ಮವ ತಾಳಿ. ಅವನು ಹೇಯವಾದ ಜನ್ಮವನ್ನು ತಾಳಿ ಮಾಧವ ರಮಾಪತಿಯಾದ ಭಗವಂತನನ್ನ ಅವನು ಗುಣ ಇಲ್ಲ ಜಗದ್ಮಿಥ್ಯ ಮತ್ತೆ ಅವನ ಗುಣಗಳನ್ನೆಲ್ಲ ಮರೆ ಮಾಡಿ ಸಜ್ಜನರ ಮನಸ್ಸಲ್ಲಿ ಧ್ಯಾನದಲ್ಲಿರೋ ಗುಣವನ್ನು ಏನಂತ ಹೇಳಿದ? ಗುಣವನ್ನ ಯಾರು ಗುಣವನ್ನ ಏನು ಮಾಡಿದ? ಗುಣವನ್ನೆಲ್ಲ ಮರೆ ಮಾಡಿದ ಅಂದ್ರೆ ನಿರ್ಗುಣ ನಿರ್ಗುಣ ಅಂತಾನೆ. ಗುಣ ಎಂಬುದೇನು? ಗುಣ ನಿರ್ಗುಣ ಅಂತ. ಗುಣ ಗುಣ ಏನಂತ ಹೇಳಿದ ಗುಣವನ್ನ? ನಿರ್ದೋಷ ನಿರ್ಗುಣ ಅಂತ. ಗುಣವನ್ನ ಏನ್ ಹೇಳಿದ? ಖಂಡನೆ ಮಾಡ್ತಾನೆ. ಖಂಡನೆ ಮಾಡೋದಂದ್ರೆ ಅರ್ಥ ಏನು? ಅಂದ್ರೆ ಅಂದ್ರೆ ಅವನು ನಿರ್ಗುಣ ನಿರಾಕಾರ ಅಂತ ಅಂತಾನೆ. ಅಂದ್ರೆ ಅರ್ಥ ವಸ್ತುತಸ್ತು ಏನಾಗಾದ್ರೆ ಗುಣ ಎಂಬುದು ಗುಣಗಳೇ ಇಲ್ಲ ಅಂತ ಹೇಳ್ತಾನೆ. ಗುಣ ಸುಳ್ಳು ಸುಳ್ಳು ಅವನಲ್ಲಿ ಗುಣನೇ ಇಲ್ಲ ಅಂತ ಹೇಳ್ತಾನೆ. ಸರಿ ರೀ.
ಮಧ್ವರ ಉಗುರು ಯಾಕೆ ಶ್ರೇಷ್ಠ ಅಂದ್ರೆ ಅವರು ಒಂದ್ಸಲ ರಾತ್ರಿ ಕಾಲದಲ್ಲಿ ಪಾತ್ರ ಪಾಠ ಮಾಡ್ತಾ ಇದ್ರು ಅವಾಗ ದೀಪ ಹೊಟ್ಟೆ ನಂದು ಹೋಗಿತ್ತು ಅವಾಗ ಅವರು ತನ್ನ ಪಾದದ ಅಂಗುಷ್ಟದ ಉಗುರನ್ನು ತೋರಿಸಿದಾಗ ಅದರಿಂದ ಬೆಳಕು ಒಳ್ಳೆ ಕಾಂತಿ ಬಂತು ಅದರಿಂದ ಪಾಠ ಮಾಡಿದ್ರು ಅಂದ್ರೆ ಶ್ರೇಷ್ಠವಾದ ಸರಿ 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 ಈಗ ಪದ್ಯದ ವಿಭಾಗ ಪದಗಳ ವಿಭಾಗ ಮಾಡಬೇಕು ಸೂತ್ರ ವಿದ್ವದ್ ದುರ್ಗಮ ಅಂದ್ರೆ ಆರನೇ ಪದ್ಯ ಸೂತ್ರ ಸೂತ್ರ ಅಂತ ಮೊದಲನೇ ವಿದ್ವದ್ ದುರ್ಗಮ ವಿದ್ವಾಂಸರಿಗೆ ದುರ್ಗಮ ವಿದ್ವದ್ ದುರ್ಗಮ ಒಂದೇ ಪದ ನಾನು ಹೇಳಿದ್ದು ಸಮಸ್ತ ಪದದಲ್ಲಿ ಘಟಕವಾದ ಪದವನ್ನು ಕೇಳ್ತಾ ಇಲ್ಲ ಸಮಸ್ತ ಪದ ಏನಿದೆ ಅದರಲ್ಲಿ ವಿಭಾಗ ಮಾಡಿ ಅಷ್ಟೇ ಸಮಸ್ತ ಪದವನ್ನು ಮಾತ್ರ ವಿಭಾಗ ಮಾಡಿ ನಾನು ಸಮಸ್ತ ಪದದಲ್ಲಿ ಬೇರೆ ಬೇರೆ ಪದಗಳಿದೆ ಘಟಕ ಪದ ಅದು ಬೇಡ ನಮಗೆ ವಿದ್ವದ್ ದುರ್ಗಮ ವಿಶ್ವ ಪದ ವ್ಯಾಖ್ಯಾನ ಪಾತ್ರ ವಿಮೋಚಿತ ಗೋಧ ಲಿಖುಚ ವಂದಿತ ಕ್ಷತ್ರ ಯಾದವಾರ್ಚಕ ಯತಿರತ್ನ ಮಹಿತ ಯಾದವಾರ್ಚಕ ಯತಿರತ್ನ ಮಹಿತ ಜಯ ಜಯ ಪವಮಾನ ಶಿಷ್ಯ ತಾರಾಂಚಿತ ಚಂದ್ರ ನಮೋ ನಮಸ್ತೆ ನಾಲ್ಕನೇ ಪದ್ಯ ಪ್ರೇಷ್ಟ ವಿಹಿತ ಧರ್ಮಜೋಕ್ತ ನಾಲ್ಕನೇ ಪದ್ಯ ಜ್ಯೇಷ್ಠ ಸ್ವಲ್ಪ ತಡ್ರಿ ಅದೇ ಜ್ಯೇಷ್ಠ ಜ್ಯೇಷ್ಠ ಅದೇ ಜ್ಯೇಷ್ಠ ಹೇಳಿ ಜ್ಯೇಷ್ಠ ಭೂರಿ ಪುಣ್ಯದ ಸತ್ಯ ಲೇಖಾಂಕ ಭಾಷ್ಯ ಶ್ರೇಷ್ಠ ಮಹಿತ ಪಂಚರೂಪಕ ಪಾರಂತೀಶ ಪ್ರೇಷ್ಠ ಪ್ರೇಷ್ಠ ವಿಹಿ ಧರ್ಮಜ್ಯೋತಿ ವಿಹಿತ ಧರ್ಮಜ್ಯೋತಿ ವ್ಯಾಸೇಷ್ಠ ಕಾರ್ಯ ಜಯ ವ್ಯಾಸತೋಷ ಲಬ್ಧ ಸಾತಿಶಾಯಾಸನ ಜಯ ವ್ಯಾಸತೋಷ ಲಬ್ಧ ವ್ಯಾಸತೋಷ ಲಬ್ಧ ಸಾತಿಶಾಯಾಸನ ವ್ಯಾಸತೋಷ ಒಂದು ಪೂರ್ತಿ ಒಂದೇ ಪದ ಇದಾಯ್ತಲ್ಲ ತಪ್ಪಾಯ್ತು ಜಯ ವ್ಯಾಸತೋಷ ಲಬ್ಧ ಅಂದ್ರೆ ಅವರಿಂದ ಕೊಡಲ್ಪಟ್ಟ ಅಂತ ಸಾತಿಶಯಾಸನ ಎಲ್ಲ ಫುಲ್ ಒಂದೇ ಪದ ವ್ಯಾಸತೋಷ ಲಬ್ಧ ಸಾತಿಶಯಾಸನ ಸರಿ ರೀ ಶಾಂತಾತಂಡ ಶಾಂತಾತಂಡ ಮಾತ್ರ ಅಲ್ಲ ಇನ್ನು ಸರಿ ಆಪ್ತ ದೂಷಿತ ಪದ್ಯ ಅದು ಕಂಠಪಾಠ ಏಳನೇ ಪದ್ಯ ಆಪ್ತ ದೂಷಿತ ಆಪ್ತ ದೂಷಿತ ದೋಷ್ಟ ಕ್ರೋಧ ವಶ ನಿತಂಬ ವ್ಯಾಪ್ತ ಖಂಡಿತ ದಂಡ ಖಂಡನ ಮಿಥ್ಯಾಸಂದ ಪ್ರಾಪ್ತಿ ಪದ ನಿರಸ್ತ ಧರ್ಮ ತತ ಮೋಜಾಲ ಜಯ ಕೀರ್ತಿತ ಗೋವಿಂದ ಸುಲಲಿತ ಲೀಲಾ ನಮೋ ನಮಸ್ತೆ ನಮೋ ನಮಸ್ತೆ ಸರಿ ಅಡಿಗೆರಗಿ ಹದಿಮೂರನೇ ಪದ್ಯ ಅಡಿಗೆರಗಿ ಅಡಿಗೆರಗಿ ಕುಲದೇವನ ವ್ರತದಿಂದ ನಡಿಲ್ಲ ಶುಭ ದಂಪತಿಗಳು ಗಳಿಸೆ ತಿಂದಾಂಡ ಶೋಧಿಸಿ ರಮಾಧವ ಸರಿಯ
ಅಂಡಜ ಧ್ವಜ ದೇಶದಿ ಅಲ್ಲಿ ಜನಿಸಿದೆ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಅರ್ಥ ವಿವರಣೆ ಐದನೇ ಪದ್ಯ ಸತ್ಯ ಸಧನೌದನ ಸತ್ಯ ಅಂದರೆ ಸದ್ಗುಣ ಬರಿತಾನು ಸಜ್ಜನಿಕೆ ಉಳ್ಳವನು ಹಂಗಾಗಿ ಅವರಿಗೆ ಸತ್ಯ ಅಂತ ಕರೀತಾರೆ ಯಾರಿಗೆ ಪ್ರಾಣಿದೇವರಿಗೆ ವಾಯುದೇವರಿಗೆ ಸಜ್ಜನರನ್ನು ಪಾಲನೆ ಮಾಡ್ತಾನೆ ಸರಿ ಹಾಂ ಸದಾ ನೌತನ ಸದಾ ನೌತನ ಅಂದರೆ ಸದನ ಅಂದರೆ ಐಶ್ವರ್ಯ ಇರೋರು ಐಶ್ವರ್ಯ ಇರೋರು ಅವರು ಬೋಧನ ಅಂದರೆ ಅನ್ನ ಓದನ ಅಂದರೆ ಅನ್ನ ಅವರು ಭಿಕ್ಷೆಗೆ ಇರೋ ಭಿಕ್ಷೆ ಕೊಟ್ಟಾಗ ಭಿಕ್ಷೆ ಕರೆದಾಗ ಅವರು ಮೂವತ್ತು ಜನಕ್ಕಾಗುವಷ್ಟು ಅಡುಗೆ ಮಾಡಿದರು ಅವ್ರಿಗೆ ಬೇಜಾರಾಗಬಾರ್ದು ಅಂತ ಅಷ್ಟು ಸ್ವೀಕಾರ ಮಾಡ್ತಾರೆ ಅದು ಲೀಲೆ ತೋರಿಸ್ತಾರೆ ಆಮೇಲೆ ಅಂದ್ರೆ ಅರ್ಥ ಏನು ಶ್ರೀಮಂತರ ಮನೆಯ ಅನ್ನವನ್ನು ಅಧಿಕವಾಗಿದ್ದರೂ ಅದನ್ನು ಸ್ವಲ್ಪ ಮಾಡಿ ಮೂರ್ತಿ ಸ್ವೀಕಾರ ಮಾಡ್ತಾರೆ ಜಾಸ್ತಿ ಮಾಡಿದ್ರು ಕೂಡ ಅದು ನನಗೇನು ದೊಡ್ಡದಲ್ವೇ ಇಲ್ಲ ಅಂತ ಅಷ್ಟು ಹಣವನ್ನು ಸ್ವೀಕಾರ ಮಾಡಿ ಅದೇನು ನನಗೆ ಹೆಚ್ಚಾಗಿ ಕಂಡು ಬಿಸಾಡ್ತಾ ಇರಲಿಲ್ಲ ಹೆಚ್ಚಾಗಿ ಕಂಡು ಬಿಸಾಡ್ತಾ ಇಲ್ಲ ಅಷ್ಟನ್ನು ತಿಂದು ಏನೋ ನನಗಿದು ಹೆಚ್ಚಲ್ಲ ಅಂತ ವ್ರಾತ್ಯ ಅಂದರೆ ವ್ರತದಲ್ಲಿರುವವರು ಅಂದರೆ ಯಾವ ವ್ರತ ಅವರು ದೇವರಲ್ಲಿ ಜ್ಞಾನ ಭಕ್ತಿ ಪ್ರೀತಿ ಬಿಟ್ಟು ನಾನು ಕೇಳಲ್ಲ ಅನ್ನೋದು ಅವ್ರ ವ್ರತ ಆಮೇಲೆ ಹಂಸಮತ ಜಪ ಮಾಡ್ತೀನಿ ಅನ್ನೋದು ಒಂದು ವ್ರತ ಭಗವಂತನಲ್ಲಿ ದೋಷ ಎಣಿಸಲ್ಲ ಆಮೇಲೆ ದೋಷವನ್ನು ಎಣಿಸಲ್ಲ ಅವರು ಎಣಿಸಲ್ಲ ಅನ್ನೋ ಒಂದು ಅವರು ವ್ರತ ನಿಂದನೆ ಮಾಡಲ್ಲ ಅದನ್ನೇ ತಿಳಿದಲ್ಲ ಅನ್ನನಲ್ಲಿ ಭಗವಂತ ಇರ್ತಾನೆ ಅನ್ನನಲ್ಲಿ ಭಗವಂತನ ರೂಪ ಇರುತ್ತೆ ನಿಂದನೆ ಮಾಡಬಾರದು ವ್ರತ ಮಾಡಿದ್ದಾರೆ ಅವರು ಹೇಳಿದ್ರೆ ಒಳ್ಳೇದಿತ್ತು ಭೀಮಸೇನ ಮಾಡಿದ ವ್ರತ ಏನು ದೇವರು ನಿಂದೆ ಮಾಡಿದವರು ಗುಣ ಅವರು ದೇವರು ನಿಂದೆ ಮಾಡಿದ್ರೆ ಅವ್ರಿಗೆ ಶಿಕ್ಷಣ ಕೊಡಿಸ್ತಾರೆ ಅವರು ದೇವ್ರು ನಿಂದೆ ಮಾಡೋರ್ನ ಶಿಕ್ಷಣೆಗೆ ಒಳಗೆ ಮಾಡಿಸ್ತಾರೆ ಬೇರೆಯವರು ದೇವರ ನಿಂದೆ ಯಾವತ್ತಿರದರೆ ಮಾಡಿದ್ರೆ ಏನು ಮಾಡ್ತಾರೆ ಬೇರೆಯವರು ಯಾರಾದರೂ ದೇವರ ನಿಂದೆ ಮಾಡಿದರೆ ಅವ್ರಿಗೆ ಏನು ವ್ರತ ತೊಟ್ಟಿದ್ದಾರೆ ಗುಣಗಳನ್ನ ಕೊಂಡಾಡೋದು ಅವನ ಗುಣ ಭಗವಂತನನ್ನು ಯಾರು ಎದುರು ನಿಂದೆ ಮಾಡ್ತಾರೋ ಅವರ ಪ್ರಾಣವನ್ನೇ ತೆಗಿತೇನೆ ಪ್ರಾಣವನ್ನೇ ನಿಂದೆ ಮಾಡಿದರೆ ಅವರ ನಾಲಿಗೆಯನ್ನು ಕತ್ತರಿಸ್ತೇನೆ ಎಂಬ ವ್ರತ ಅದು ಸರಿ ಕೆಲವು ವ್ರತ ಬಂತು ಕೆಲವು ವ್ರತ ಬಿಟ್ಟು ಹೋಯ್ತು ತೊಂದರೆ ಇಲ್ಲ ಎಲ್ಲ ವ್ರತ ಯಾರು ಮಾಡೋಲ್ಲ ಅವರು ಬಡವರು ಕೊಟ್ಟ ಭಿಕ್ಷೆ ಕಡಿಮೆ ಇದ್ದರು ಅವ್ರ ಮನೆಗೆ ಭಿಕ್ಷೆ ಸ್ವೀಕಾರ ಮಾಡಿದ ಮೇಲೆ 20 ಜನಕ್ಕೆ ಮಾಡಿದ್ರು ಅದು ನಾಲ್ಕು ಪಟ್ಟ ಹಾಗೆ 80 ಜನಕ್ಕೆ ಆಗುವಷ್ಟು ಒದಗಿಸ್ತಿತ್ತು ಅದು ಅದು ಲೀಲಾ ಜಾಲವಾಗಿ ಮಾಡ್ತಾರೆ ಅವರು ನಿತ್ಯ ಅಂದರೆ ಎಲ್ಲ ಜೀವರಾಶಿ ಅವ್ರ ದೇಹ ಪತನ ಆಗುತ್ತೆ ಯಾರು ಎಲ್ಲ ನಿತ್ಯ ಆದರೂ ಕೂಡ ಇವರು ಮಾತ್ರ ನಿತ್ಯ ಯಾಕೆ ಅಂದರೆ ಇವರು ದೇಹ ಪತನ ಆದರೂ ಕಡೆಗಾಲದಲ್ಲಿ ಇವರು ಜ್ಞಾನ ಪತನ ಆಗಲ್ಲ ಜ್ಞಾನ ಯಾವಾಗಲೂ ಇರುತ್ತೆ ಅದಕ್ಕಾಗಿ ಅವ್ರು ನಿತ್ಯ ಅಂತ ಅವ್ರನ್ನ ಕರೀತಾರೆ ಆಮೇಲೆ ದಾನ ಸೂಕ್ತ ಅಂತ ಒಂದು ಸೂಕ್ತ ಇದೆ ಮನೆಗೆ ಬಂದವರನ್ನ ಅತಿಥಿಗಳಿಗೆ
ಅನ್ನ ಕೊಡಬೇಕು, ಕೊಟ್ಟರೆ ಭಗವಂತ ಪ್ರೀತನಾಗ್ತಾನೆ, ಕೊಡದಿದ್ದವ್ರನ್ನ ಶಿಕ್ಷಣೆ ಒಳಗೆ ಮಾಡ್ತಾನೆ ಅನ್ನೋದು ಒಂದು ಸೂಕ್ತ ಇದೆ. ಆ ಸೂಕ್ತದಲ್ಲಿ ಒಬ್ಬ ವಿರುದ್ಧವಾಗಿ ಅದನ್ನು ವ್ಯಾಖ್ಯಾನ ಮಾಡಿದಾಗ ಅವನ ನಿಂದನೆ ಮಾಡ್ತಾರೆ ಅವರು. ಅದು ಗೊತ್ತಿದೆ ಎಲ್ಲಿ ಎಡವಿದ್ದಾನೆ ಅವರು ಕೊಡೋದು. ನೀವು ಎಲ್ಲಿ ತಪ್ಪು ಹೇಳಿದ ಪ್ರಾಪ್ರಿ ಅಲ್ಲ ಪ್ರಾ ಅನ್ನೋ ಕಡೆ ಪ್ರಾರ್ಥಿ ಪ್ರೀ ಅಂತ ಹೇಳ್ತಾರೆ ಅವರು. ಪ್ರಣೀಯ ಅಂತ ಹೇಳೋ ಬದಲು ಪ್ರೀಣಿ ಪ್ರೀಣಿ ಪ್ರೀಣಿಯ ಪ್ರೀಣಿ ಅಂತ ಹೇಳ್ತಾರೆ. ಪ್ರಣುದಾನೆ ಅಂತಿರೋ ಪ್ರೀಂಗ್ ಪ್ರೀಣನೆ ಅಂತ ಹೇಳಿಬಿಟ್ಟ. ಅರ್ಥ ಆಯ್ತಾ? ಎಲ್ಲಿ ಹೇಳಿದ್ದು ಅಷ್ಟು ಸ್ಪಷ್ಟ ಇಲ್ಲ. ಕ್ರಿಯಾಪದದಲ್ಲಿ ಎಡವಿದ್ದಾನೆ ಅಂತ ಹೇಳಬೇಕು. ಪ್ರೀಂಗ್ ಪ್ರೀಣನೆ ಅಂತ ಹೇಳಿದ. ನ ಪ್ರಣೀಯಾತ್ ಮರ್ಡಿತಾರನ್ನ ವಿಂದತೆ, ಮನೆಗೆ ಬಂದ ಅತಿಥಿಗೆ ಯಾರು ಅನ್ನ ಕೊಡುವುದಿಲ್ಲೋ ಸಹ ಮರ್ಡಿತಾರಂ ರಕ್ಷಕಂ ರಕ್ಷಕನಾದ ಸುಖವನ್ನು ಕೊಡ್ತಕ್ಕಂಥ ಭಗವಂತನನ್ನು ಹೊಂದುವುದಿಲ್ಲ. ನ ಪ್ರಣೀಯಾತ್ ಕೊಡ್ಲಿಲ್ಲ ಅಂದರೆ ಪ್ರಣುದಾನೆ. ಅವನೇನು ಹೇಳಿದ? ಪ್ರೀಂಗ್ ಪ್ರೀಣನೆ ಅಂತ ಹೇಳಿದ. ಪ್ರ ಅಂತಿದ್ದದನ್ನು ಪ್ರೀ ಅಂತ ಮಾಡಿ ಪ್ರಣುದಾನೆ ಅಂತ ಹೇಳುವ ಬದಲು ಪ್ರೀಂಗ್ ಪ್ರೀಣನೆ ಅಂತ ಧಾತು ಹೇಳಿದ. ನಿಂಗೆ ಅಕ್ಷರ ಬರಲ್ಲ, ಅಕ್ಷರ ಅಭ್ಯಾಸ ಮಾಡುವ ಹೋಗು ಅಂತ ಕಳಿಸಿ. ಜಯ ಪವಮಾನ ಜಯ ಮಲ್ಲ ಪ್ರವರ ಲೋಮ ವಿಭ್ರಮ. ಮಲ್ಲರು ಬರ್ತಾರೆ ಅವರು. ಮಲ್ಲ ಪ್ರವರ ಅಂದ್ರೆ ಮಲ್ಲ ಶ್ರೇಷ್ಠರು ಅಂದರೆ ಜಟ್ಟಿಗಳು. ಅವರು ಬಂದು ಇವರು ರೋಮಗಳ ಕೆಳಕ್ಕೆ ಕೇಳದಿಂದ ಕೆಳಕ್ಕೆ ನೋಡ್ತಾರೆ. ಆಮೇಲೆ ಅವರು ಕತ್ತಿ ಸಿಗ್ತಾರೆ. ಆಮೇಲೆ ಮುಷ್ಟಿ ಪ್ರಕಾರದಿಂದ ಮೂಗಿನ ತುದಿಗೆ ಮುಷ್ಟಿ ಪ್ರಕಾರ ಮಾಡ್ತಾರೆ. ಏನು ಮಾಡಿದ್ರು ಅವರು ಅವರ ಕಾಂತಿ ಕುಂದಲ್ಲ. ಮತ್ತೆ ಲೋಮವನ್ನು ಕೂಡ ರೋಮವನ್ನು ಕೆಳಕ್ಕಾಗಲ್ಲ. ಸರಿ ಆಯ್ತಾ? ಸರಿಯಪ್ಪ. ಒಂದಾಯ್ತಲ್ಲ ಇವಾಗ ಇನ್ನೊಂದು ಇದು ಹೇಳಿ. ಅರ್ಧದಲ್ಲಿ ಮಧ್ಯಮ 34 34 ನೋಡಿ. ಅರ್ಧದಲ್ಲಿ ಮಧ್ಯಮ ಮತ್ತೆ ಚೋರರ ಆಕ್ರಮಿಸೆ. ಅದ್ವದಲ್ಲಿಂದ ದಾರಿಯಲ್ಲಿ ಸಾಗ್ತಿರುವಾಗ ಮಧ್ಯಮ ಅಂದರೆ ಭೀಮದೇವರು ಭೀಮಸೇನ ದೇವರು ಅವ್ರಿಗೆ ಮೊದಲು ಅವರು ಮೋಕ್ಷ ಪಡೆದವರು ಅಲ್ಲ. ಈ ಕಡೆ ಸಂಸಾರ ದುಃಖದ ಅನುಭವಿಸೋರು ಇಲ್ಲ, ಮಧ್ಯಮ ಅವರು. ಹಂಗಾಗಿ ಅವರು ಮಧ್ಯಮ ಅಂತ ಅವರು ಸಂಬೋಧನೆ ಮಾಡಿದ್ದಾರೆ. ಆಮೇಲೆ ಕುಂತಿಯ ಮಕ್ಕಳಲ್ಲಿ ಮೂರು ಜನದಲ್ಲಿ ಮಧ್ಯಮಕ್ಕೋಸ್ಕರ ಇವರು ಮಧ್ಯಮ ಅಂತ ಹೇಳಿದ್ದಾರೆ ಇವ್ರನ್ನ. ಆಮೇಲೆ ಜೀವಕ್ಕೂ ಪರಮಾತ್ಮಗೂ ಸಂಬಂಧ ಕಲ್ಪಿಸೋರು. ಹಂಗಾಗಿ ಅವರು ಮಧ್ಯಮ ಅಂತ ಅವ್ರನ್ನ ಸಂಬೋಧನೆ ಮಾಡಿದ್ದಾರೆ. ಸರಿ, ಚೋರರು ಅವನ್ನ ದಾರಿಯಲ್ಲಿ ಹೋಗುವಾಗ ಚೋರರೆಲ್ಲ ಅವ್ರನ್ನ ಮುತ್ತಿಗೆ ಹಾಕಿದಾಗ ಅವ್ರಿಗೆ ಅವರು ಒಂದೇ ಥರ ಇಲ್ಲೇ ತೋರಿಸಲ್ಲ ಯೋಗ ಇದ್ರೆ ಇಲ್ಲಿ ಬಂದು ಅವರು ತಮ್ಮ ಕರ ವಸ್ತ್ರನ ಮಧ್ಯೆ ಇಟ್ಕೊಂಬಿಟ್ಟು ಅವ್ರನ್ನ ಮಧ್ಯೆ ಹೋಗ್ತಾರೆ. ಅವ್ರ ಕರದಲ್ಲಿ ಸಂಪತ್ತು ಬಂಗಾರ ಎಲ್ಲ ಇದೆ ಅಂತ ಅಂದ್ಕೊಂಡು ಅವರು ಒಬ್ರಿಗೊಬ್ರು ಕೀಳಕ್ಕೆ ಬರ್ತಾರೆ. ಅವಾಗ ಅವರ ಸಂಮೋಹನ ಅಕ್ಷ ಇವರು ಕೊಟ್ಟರಲ್ಲ ಹಂಗೆ ಪಾತ್ರ ದ್ವಾಪರದಲ್ಲಿ ಪಾತ ಹೆಂಗೆ ಇದು ಸಂತಸ್ಕರನು ಹೆಂಗೆ ಸಂಸತ್ಕರರು ಸಂಸಪ್ತಕರರು ಹಾಗೆ ಅವರು ಅವ್ರನ್ನ ಅವ್ರ ಮಧ್ಯ ಇವ ಸಂವಹನ ಅಸ್ತ್ರ ಬಿಟ್ಟಾಗ ಅವರು ಇವನು ಕೃಷ್ಣ ಒಬ್ರಿಗೊಬ್ರು ಕೃಷ್ಣ ಅರ್ಜುನ ಅಂತ ಒಬ್ರಿಗೊಬ್ರು ಪರಸ್ಪರ ಇಲ್ಲಿ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಸಾಯ್ತಾರೆ. ಸಾಯ್ತಾರಲ್ಲ ಹೊಡೆದಾಡ್ತಾರೆ. ಸರಿ ಮತ್ತೆ ಆಯ್ತು.
ಸಂಸ್ಕಾರ. ಪದಾರ್ಥ ಕಥನ. ದುರ್ಮತ ತಮೋಜಾಲ, ದುರ್ಮತ ತಮೋಜಾಲ ಅರ್ಥ ಹೇಳ್ಬೇಕಾ? ದುರ್ಮತ ಎಂಬ ಕತ್ತಲೆ, ಕತ್ತಲೆಗೆ ಕತ್ತಲೆ ಸಮೂಹ, ಜಾಲ ಅಂದರೆ ಸಮೂಹ. ನಿಜ ನಗ, ನಗ ಅಂದರೆ ಮರ, ಗಿಡ. ಆದರೆ ಇಲ್ಲಿ ಸಿದ್ಧಾಂತ ವೃಕ್ಷ. ನಿಜ ನಗ ಅಂದರೆ, ನಿಜ ನಗ ಅಂದರೆ ಸಿದ್ಧಾಂತ ವೃಕ್ಷ, ವೈಷ್ಣವ ಸಿದ್ಧಾಂತ ವೃಕ್ಷ ಆಗತ್ತೆ ಇದು. ಅವ್ರ ನೆಟ್ಟ ಮರ, ಮರ ಭೌತಿಕ ಮರ. ಮಿಥ್ಯಾಸಂಧ, ಮಿಥ್ಯಾಸಂಧ, ಮಿಥ್ಯಾಸಂಧ. ಮಿಥ್ಯ ಅಂದರೆ ಸುಳ್ಳು, ಸಂಧ ಅಂದರೆ ಅದು ಅಂದ್ರೆ ಸುಳ್ಳು. ಅದು ಕೋಲ, ಕೋಲನ್ನು ಮುರಿ ಅಂತ ಹೇಳಿದಾಗ ಅದನ್ನು ವ್ಯತ್ಯಾಸದ ಸುಳ್ಳು, ಸುಳ್ಳು ಪ್ರತಿಜ್ಞೆ. ಯಾರು ಸುಳ್ಳು ಪ್ರತಿಜ್ಞೆ ಮಾಡಿದ್ರು? ಇವನು ಮೈಮಂತ. ಏನಂತ? ನಾನು ಕೋಲ್ ಮುರಿತೀನಿ ಅಂತೇಳಿ. ಕೋಲು ಯಾರು? ಕೋಲು ಮಗಾಚಾರ. ಕೋಲ ಹೇಳಬಾರ್ದು, ದಂಡ ಅಂತ. ದಂಡ ಮುರಿತೀನಿ ಅಂತೇಳಿ ಹೇಳ್ತಾನೆ. ಅದು ವ್ರಾತ್ಯ ಅಂತ ಬಂದಿದೆ, ಅದಕ್ಕೆ ಅದು ಮೊದಲೇ ಬಂದಿದೆ. ಅದರಿಂದ ಅದೀಗ ಸ್ವಲ್ಪ ಬೇರೆ ಅರ್ಥ ಹೇಳ್ತೇನೆ, ಕೇಳ್ತೇನೆ. ಅದು ನಿಮಗೆ ಬಂದಿದೆ ಆಗ ಆಗ ಪದ್ಯದಲ್ಲಿ. ಮಹಿತ ಅಂದ್ರೆ ಅರ್ಥ ಏನು? ಪೂಜಿಸಲ್ಪಡುವವನು. ವೃಷಹಾರ ಅಂದ್ರೇನು? ವೃಷ ಅಂದ್ರೆ ಧರ್ಮ ಅಥವಾ ಪುಣ್ಯ. ಹೀರೋನು ಯಾರು? ಭೀಮಸೇನ್ ದೇವರು. ತಗೊಳ್ಳೋರು ತಗೊಳ್ಳ. ಸರಿ, ಈಗ ಸಾಮಾನ್ಯ ಪ್ರಶ್ನೆ, ಐದನೇ ನಾಲ್ಕನೇ ಮಹಾಪ್ರಶ್ನೆ. ನಾಲ್ಕನೇ ಮಹಾಪ್ರಶ್ನೆಯಲ್ಲಿ ಸಾಮಾನ್ಯ ಪ್ರಶ್ನೆ, ಯಾರು ಯಾರಿಗೆ ಗೋದಾನ ಮಾಡಿದರು? ಯಾರು ಯಾರಿಗೆ ಗೋದಾನ ಮಾಡಿದರು? ಮೂಡಿಲ್ಲ ತಾಯರು. ಮೂಡಿಲ್ಲ ತಾಯರು ಅನ್ನೋರು ಮಧ್ಯ ಗೇಹ ಭಟ್ಟರಿಗೆ ಮಗುವಾದಾಗ, ಮಧ್ವಾಚಾರ ಮಧು ಅಂಗವಾದಾಗ ದಾನ ಮಾಡಿ. ಅದರಿಂದ ಆದ ಲಾಭವೇನು? ಅವ್ರ ಮಗನಿಗೆ ಮಗನಾಗಿ ಹುಟ್ಟಿ ಇವರಲ್ಲಿ ಜ್ಞಾನಕ್ಷೀರ ಪಾನ ಮಾಡಿ ಮೋಕ್ಷ ಹೊಂದಿದರು. ಮದ್ದರು ಯಾವಾಗ ಭಾಗವತ ಕಥೆಯನ್ನು ಹೇಳುತ್ತಿದ್ದರು? ರಾತ್ರಿ ಹೊತ್ತು ಅವ್ರಿಗೆ ಎಲ್ಲ ಕೆಲಸಗಳೆಲ್ಲ ಮುಗಿದ ಮೇಲೆ ರಾತ್ರಿ ಮಲಗೋಕ್ಕೆ ಮುಂಚೆ ಕೃಷ್ಣನ ಕಥೆಯನ್ನು ಹೇಳ್ತಿದ್ರು. ಸುಮ್ಮನೆ ಕೇಳ್ತೇನೆ, ಇಲ್ಲಿ ಬರಲಿಲ್ಲ, ಸುಮ್ಮನೆ ಕೇಳ್ತೇನೆ, ಸುಮ್ಮನೆ ಇಲ್ಲಿ ಇಲ್ಲಿ ಅದಕ್ಕೆ ಸಂಬಂಧ ಇಲ್ಲ. ಆಗ ಯಾರು ವಾಚಕರಾಗಿದ್ದರು? ಜನರಲ್ ಪ್ರಶ್ನೆ. ಇಲ್ಲಿ ಇಲ್ಲಿ ಬರಲಿಲ್ಲ, ವಾಚಕರು ಯಾರು ಆಗಿದ್ದರು? ಮಧ್ವಾಚಾರ್ಯ ವೀಣಾ ಕೊಡ್ತಾ ಇದ್ರು, ವಾಚಕರು ಯಾರು? ಇವರು ಋಷಿಕೇಶ ತೀರ್ಥರು. ಬೋನಸ್ ಮಾರ್ಕ್. ಸಂತೋಷ. ಪಾತಕ ತೀರ್ಥದಲ್ಲಿ ಎಷ್ಟು ತೀರ್ಥಗಳಿವೆ? ನಾಲ್ಕು ತೀರ್ಥಗಳು. ಆದರೆ ಯಾವುದಲ್ಲ? ಪರಶು ತೀರ್ಥ, ಧನು ತೀರ್ಥ, ಬಾಣತೀರ್ಥ, ಗದಾತೀರ್ಥ. ಸರಿ, ಬಹಳ ಸಂತೋಷ. ಸರಿ, ಇನ್ನು ಪದ್ಯದ ಪದಗಳ ವಿಭಾಗ ಮಾಡಬೇಕು. ಹನ್ನೆರಡನೇ ಪದ್ಯ, ಕ್ರೋಧವಶಾಧಿಪನು. ಕ್ರೋಧವಶಾಧಿಪನು ತವ ದ್ವೇಷ ಭಾವದಿ
ಮೇದಿನಿ ಪದತಲದಲ್ಲಿ ತಾಳಿ ಮೇದಿನಿ ಪದತಲದಲ್ಲಿ ತಾಳಿ ಜನ್ಮವ ತಾಳಿ ಕುಜನ್ಮವ ಕುಜನ್ಮ ಕುಜನ್ಮ ಪದಚ್ಛೇದ ಮಾಡಿ ಅಂತ ಇಲ್ಲ ಇಲ್ಲಿ ಬದಲಾಸಿ ಕೊಟ್ಟಿದ್ರಲ್ಲ ಪದಚ್ಛೇದ ಮಾಡಿ ಪದ ವಿಭಾಗ ಮಾತ್ರ ಮಾಡಿ ತಾಳಿ ಕುಜನ್ಮವ ಕುಜನ್ಮ ಕುಜನ್ಮ ತಾಳಿ ಅಂತ ಹೇಳ್ಕೊಟ್ಟಿದ್ದೀರಾ ಕುಜನ್ಮ ಕುಜನ್ಮ ತಾಳಿ ಕುಜನ್ಮ ತಾಳಿ ಮಾಧವನ ಶುಭ ಗುಣವನು ಗಣವ ಶುಭ ಗುಣವ ಖಂಡಿಸೆ ಅಲ್ಲಿ ಉಂಟು ನೋಡಿ ಸರಿ ನೋಡಿ ಶುಭ ಗುಣ ಗಣವ ಅಲ್ವಾ ಮಾಧವನ ಶುಭ ಗುಣ ಗಣವ ಖಂಡಿಸೆ ಗಣವ ಎಷ್ಟು ಹೇಗೆ ಪದಚ್ಛೇದ ಖಂಡಿಸೆ ಗಣವ ಶುಭ ಗುಣ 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 ಖಂಡಿಸಿ ಗುಣವ ಖಂಡಿಸಿ ಗುಣವ ಪದಚ್ಛೇದ ಇನ್ನೂ ಸತ್ಯ ಮಾಡಿ ಹಾಗಾದ್ರೆ ಇನ್ನೂ ಸತ್ಯ ಮಾಡಿ ಮೊದಲಿಂದ ಹೇಳ್ತಾ ಬನ್ನಿ ಮಾಧವನ ಶುಭ ಗುಣ ಖಂಡಿಸೆ ಗಣವ ಶುಭ ಗುಣ ಅಂತಂದ್ರೆ ಶುಭ ಗುಣ ಗಣವ ಅಂತಿದ್ಯಾ ಗುಣ ಗಣ ಹೇಗೆ ಪದಚ್ಛೇದ ಹೇಗೆ ಶುಭ ಗುಣಗಣ ಶುಭ ಗುಣಗಣ ಮಾಧವನ ಶುಭ ಗುಣ ಗಣವ ಖಂಡಿಸಿ ಶುಭ ಮುಂದೆ ಮುಂದೆ ಹೇಳಿ ಶುಭ ಗುಣಗಣವ ಖಂಡಿಸಿ ಮಾಧವನ ಶುಭ ಶುಭ ಗುಣಗಣ ಗುಣಗಣವ ಖಂಡಿಸೆ ಹಂಗಿದಲ್ಲ ಮುಂದೆ ಮುಂದೆ ಸದ್ಗುಣ ಬೋಧಿಸಲು ಸದ್ಗುಣ ಬೋಧಿಸಲು ಶ್ರೇಷ್ಠನಾಜ್ಞೆ ಪಡೆದೆ ಪದಚ್ಛೇದ ಮಾಡಿ ಸದ್ಗುಣ ಬೋಧಿಸಲು ಶ್ರೇಷ್ಠನಾಜ್ಞೆ ಪಡೆದೆ ಸದ್ಗುಣ ಬೋಧಿಸಲು ಸದ್ಗುಣ ಸದ್ಗುಣ ಬೋಧಿಸಲು ಶ್ರೀಶನಾಜ್ಞೆ ಪಡೆದೆ ಇಲ್ಲ ಅನ್ಬಿಟ್ಟು ಸರಿ ಆಯ್ತು ದೃಪ್ತ ಗಂಟ ವಾಟ ಆಗಿ 32ನೇ ಪದ್ಯ ದೃಪ್ತ ಶಿಷ್ಯ ದೃಪ್ತ ಶಿಷ್ಯ ಘಂಟಾವಾಟಾದಿ ಮಲ್ಲರಿಗೆ ಘಂಟವಾಟಾದಿ ಮಲ್ಲರಿಗೆ ಪ್ರಾಪ್ತ ಯೋಗ ನೀ ಪ್ರಾಪ್ತ ಯೋಗ ಬಲದಿ ನೀ ಹೇಳಿ ಮೇರು ಗರಿಮೆ ತೋರಿ ಅಲ್ಲಿದೆ ಹೇಳ್ತಾರೆ ಅಲ್ಲ ಬಿಡಿಸಿ ಬಿಡಿಸಿ ಹೇಳಿ ಪ್ರಾಪ್ತ ಯೋಗ ಬಲದಿ ಪದಚ್ಛೇದ ಮಾಡಿ ಬರೋಲ್ಲ ಸಮಸ್ತ ಪದವನ್ನು ಮಾತ್ರ ವಿಂಗಡಿಸಿ ಹೇಳ್ರಿ ಪ್ರಾಪ್ತ ಯೋಗ ಪ್ರಾಪ್ತ ಯೋಗ ಪ್ರಾಪ್ತ ಯೋಗ ಬಲ ಮೇರು ಗರಿಮೆ ತೋರಿ ಆಮೇಲೆ ಸಪ್ತಮೇಢ್ಯ ಮುಂದೆ ಮುಂದೆ ಹೇಳಿ ಸಪ್ತಮೇಢ್ಯ ಸದನ ಸುತ್ತ ಸದ್ಮ ಸುತ್ತ ಹೊತ್ತು ತಿರುಗಿದ ವಿಪ್ರ ಪುತ್ರಿಗೆ ಲಗಿಮೆ ತೋರಿದೆ ಯೋಗೀಶ ಅಲ್ಲಿ ಹೇಗೆ ಪದಚ್ಛೇದ ಸಪ್ತಮೇಢ್ಯ ಸದ್ಮ ಸುತ್ತ ಅಂತ ಸಪ್ತಮೇಢ್ಯ ಸದನ ಸುತ್ತ ಸದ್ಮ ಸುತ್ತ ಸಪ್ತಮೇಢ್ಯ ಸದ್ಮ ಸುತ್ತ ಸ್ಥಾನ ವಹಿಸ್ತಾರೆ
ಜಯಭಾವಿತ ಪಾಜಕ 10ನೇ ಪದ್ಯ ಕಂಠಪಾಠ ಜಯ ಪಾವಿತ ಪಾಜಕ ಪಾವನ ಕವನ ಜಯ ಪವನ ಕಾರಿತ ಸ್ವಜನ ಸವನ ಜಯ ಜಯ ಸಿಂಹ ಮುಖಜಿತ ಗ್ರಂಥ ಜಾತ ಜಯ ಮಧ್ವ ಸದಮ ಸುನಖ ಕೀರ್ತಿ ಚಂದ್ರ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಶಿಷ್ಯ ಪೂಜಿತ ಕೊನೇ ಪದ್ಯ ಶಿಷ್ಯ ಪೂಜಿತ ಪ್ರತ್ಯಂಗ ಶಿಷ್ಯ ಪೂಜಿತ ಪ್ರತ್ಯಂಕ ಸುಗುಣ ಶೋಭನ ಗುರು ಶೇಷಾನುತ ಸನಕಾದಿ ಶ್ರುತ ವೀರ್ಯ ಭಾಷಬಾನ ಶಿಷ್ಯವರ ಸೋದರಸ್ಯ ದೇವ ಮಾನ್ಯ ತೇಜ ಪ್ರದ ಪುಷ್ಪ ಜಯಾಂಚಿತ ಜಯ ವಿದ್ಯೇಶ ವಿಠಲ ಪ್ರೇಷ ಜಿತ ಸರ್ವಲೋಕ ಗುರು ವಿಭೋ ಪ್ರಾಣ ಮಮ ನಾಥ ಜಿತ ಸರ್ವಲೋಕ ಗುರು ವಿಭೋ ಪ್ರಾಣ ಮಮ ನಾಥ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಅರ್ಥ ವಿವರಣೆ 39ನೇ ಪದ್ಯದಲ್ಲಿ ಆರ್ಯನೀ ದುಷ್ಪ್ರೇರಿತ ಆರ್ಯನೀ ದುಷ್ಪ್ರೇರಿತ ಅದರ ಭಾವ ಭಾವವನ್ನು ಹೇಳಬೇಕು ಶ್ರೀ ಮದಾಚಾರ್ಯರು ದಿಗ್ವಿಜಯ ಮಾಡುತ್ತಾ ಒಂದ್ಸಲ ಒಂದು ಗ್ರಾಮಕ್ಕೆ ಬರ್ತಾರೆ ಆ ಗ್ರಾಮಕ್ಕೆ ಬಂದಾಗ ಅಲ್ಲಿನ ಅಧಿಪತಿ ಗ್ರಾಮೇಶ ಗ್ರಾಮದ ಅಧಿಕಾರಿ ಅಲ್ಲಿಗೆ ಆ ಗ್ರಾಮದ ಅಧಿಕಾರಿಯನ್ನು ಅಲ್ಲಿನ ದುಷ್ಟರು ಇವರು ಎಲ್ಲ ಕಡೆ ಮಧ್ವ ವಿಜಯ ಪತಾಕೆಯನ್ನು ಹಾರಿಸಿ ಎಲ್ಲ ಕಡೆ ವಾದಿಗಳನ್ನೆಲ್ಲ ನಿಗ್ರಹಿಸಿ ವಿಜಯ ಸಂಪಾದನೆಯನ್ನು ಮಾಡಿ ಬರುತ್ತಿದ್ದಂಗೆ ಕೆಲವರ ದುಷ್ಟರಿಗೆ ಇದು ಸಹಿಸಲಿಕ್ಕೆ ಆಗ್ತಾ ಇರಲಿಲ್ಲ ಅವು ಆ ದುಷ್ಟರೆಲ್ಲ ಸೇರಿ ಆ ಗ್ರಾಮೇಶನಿಗೆ ಇವರ ಬಗ್ಗೆ ಚುಚ್ಚು ಮಾತುಗಳನ್ನೆಲ್ಲ ಹೇಳಿ ಅವರನ್ನು ದ್ವೇಷಿಸುವಂತೆ ಅವನ ಮನಸ್ಸನ್ನು ಪ್ರವರ್ತನೆ ಮಾಡಿ ಮಾಡಿರ್ತಾರೆ ಆಗ ಶ್ರೀ ಮದಾಚಾರ್ಯರು ಆ ಊರಿಗೆ ಬಂದಾಗ ಅವರನ್ನು ಹೊಡೆಯಲು ಈ ಹೊಡೆಯಲು ಬರ್ತಾನೆ ಹೊಡೆಯಲು ಬಂದಾಗ ಆರ್ಯ ಅಂದರೆ ಇಲ್ಲಿ ಶ್ರೀ ಮದಾಚಾರ್ಯರು ಬಂದಾಗ ಅವರ ಸೂರ್ಯನಂತೆ ಬೆಳಗುವ ತೇಜಸ್ಸನ್ನು ನೋಡಿ ಪ್ರಣತ ಅರ್ಕರೂಪ ಅರ್ಕರೂಪ ಅಂದರೆ ಸೂರ್ಯನಂತೆ ತೇಜಸ್ಸಿನಿಂದ ಬೆಳಗುವ ರೂಪವನ್ನು ಆ ಗ್ರಾಮೇಶ ನೋಡಿ ದುಷ್ಟರಿಂದ ದುಷ್ಟರ ದುಷ್ಟ ಮಾತುಗಳಿಂದ ಪ್ರೇರಿತನಾದ ಆ ಗ್ರಾಮದ ಅಧಿಕಾರಿ ಅವರ ತೇಜಸ್ಸನ್ನು ನೋಡಿ ಅವನಿಗೆ ಅವರ ಮಹತ್ವವನ್ನು ಅರಿತು ಅಲ್ಲಿ ನಮಸ್ಕಾರ ಮಾಡ್ತಾನೆ ಇವರು ಮಹಾತ್ಮರು ಇವರು ಹೇಳಿದ್ದೆಲ್ಲ ಸುಳ್ಳು ಎನ್ನುವುದು ಅವನಿಗೆ ಗೊತ್ತಾಗುತ್ತೆ ಮುಂದಿನ ಹೇಳಬೇಕಲ್ಲ ಕಾರ್ಯಖಂಡ ವ್ಯಾಖ್ಯಾತ ಕೂಪ ದರ್ದುರ ಸೂರಿಜೇತ ಒಂದು ಸಲ ಧರ್ಮಸ್ಥಳದ ಉಜಿರೆ ಗ್ರಾಮಕ್ಕೆ ಬರ್ತಾರೆ ಶ್ರೀಮದಾಚಾರ್ಯರು ಅಲ್ಲಿ ಬಂದಾಗ ಉಜಿರೆನಲ್ಲಿ ಪಂಡಿತರು ಇರ್ತಾರೆ ತರ್ಕ ಪಂಡಿತರು ಆ ತರ್ಕ ಪಂಡಿತರಿಗೆ ತಾವೇ ಯಜ್ಞದಲ್ಲಿ ಬಹಳ ಪರಂಗತರು ಅಷ್ಟು ಮಾತ್ರ ಅಲ್ಲ ಕರ್ಮ ಅಲ್ಲ ಪಂಡ ಅವರು ತಮಗೆ ತುಂಬಾ ಯಜ್ಞಕಾಂಡ ಕರ್ಮಕಾಂಡದ ಅಷ್ಟು ಮಾತ್ರ ಹೇಳ್ಬಿಟ್ರೆ ಸಾಕು ಆಯ್ತು ಅವರು ಬಂದು ಎಲ್ಲಿ ಕೂಪದರ್ದುರ ಸೂರಿಜೇತ ಅಂದ್ರೆ ಕೂಪ ಮಂಡುಕದಂತಿರುವ ಪಂಡಿತರೇ ನೀವು ಎಲ್ಲಿದ್ದೀರಾ ಬನ್ನಿ ನನ್ನ ಎದುರಿಗೆ ಅಂತ ಕರೀತಾರೆ ಆಚಾರ್ಯರು ಆಗ ಅವ್ರು ಬರ್ತಾರೆ ಬಂದ್ಬಿಟ್ಟಾಗ ಅವ್ರನ್ನ ಕಾರ್ಯಖಂಡ ವ್ಯಾಖ್ಯಾತ ಅಂದ್ರೆ ಇದು ಅದು ಕೂಪದರ್ದುರ ಸೂರಿಜೇತ ಮೊದ್ಲು ಹೇಳ್ಬಿಡುತ್ತೆ ಅದು ಕೇಳಿದಾಗ ಅವರು ಬರ್ತಾರೆ ಬಂದ್ಬಿಟ್ಟು ಇವರು ವೇದಾಂತದಲ್ಲಿ ಪಂಡಿತರಿದ್ದಾರೆ ಸೊ ಇವ್ರನ್ನ ನಾವು ದರ್ದುರ ಅಂದ್ರೆ ಮಂಡೂಕ ಅಂತ ಮಂಡೂಕ ಕಪ್ಪೆ ಬಂದು ಬಂದಾಗ ಹೇಳ್ತಾರೆ ಇವರು ವೇದಾಂತದಲ್ಲಿ ಪಂಡಿತ ಗಳಿಸಿದ್ದಾರೆ ಇವರನ್ನ ನಾವು ಯಜ್ಞಾನುಷ್ಠಾನದ ಬಗ್ಗೆ
ಆಮೇಲೆ ಪೌರೋಹಿತ್ಯದ ಬಗ್ಗೆ ಇವರಿಗೇನು ಗೊತ್ತಿಲ್ಲ, ಇವರು ಇದರಲ್ಲಿ ನಾವು ಪ್ರಶ್ನೆ ಮಾಡೋಣ ಅಂತ ಹೇಳಿಬಿಟ್ಟು ಯಜ್ಞಾನುಷ್ಠಾನವನ್ನು ಹೇಗೆ ಮಾಡಬೇಕು ಹೇಳಿ ಅಂತ ಹೇಳಿಬಿಟ್ಟು ಅವ್ರನ್ನಕ್ಕೆ ಅದರ ಅಂದರೆ ಬ್ರಾಹ್ಮಣ ಭಾಗದಲ್ಲಿ ಬಹಳ ಕ್ಲಿಷ್ಟವಾದ ಭಾಗ ಪೌರೋಹಿತ್ಯ ಭಾಗವನ್ನು ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಕೇಳಿದಾಗ ಇವರು ಯಾವುದೋ ಒಂದು ಸಂಶಯವಿಲ್ಲದೆ ಪ್ರತಿಯೊಂದನ್ನು ಹೇಳ್ತಾರೆ. ಹೇಳಿದಾಗ ಅವರಿಗೆ ಇವರ ಪಾಂಡಿತ್ಯವನ್ನು ಸಹಿಸಲಿಕ್ಕಾಗದೆ ಅವರು ಇಲ್ಲ ಇದು ಸರಿ ಇಲ್ಲ ಅರ್ಥ ಇದು ಬೇರೆ ಇದು ಇಲ್ಲ ಅಂದಾಗ ನೀವೇ ಹೇಳಿ ಅಂತ ಹೇಳ್ತಾರೆ. ಅವ್ರಿಗೆ ಹೇಳಿದೆ ಅವರು ಅಲ್ಲಿ ಓಡಿ ಹೋಗ್ತಾರೆ ಅವರು ಕಾರ್ಯಖಂಡ ಅಂದರೆ. ಆಗ ಅದೇ ಅರ್ಥವನ್ನು ಅವರು ಏನು ಹೇಳಿರ್ತಾರೆ ಶಿಷ್ಯರಿಂದ ಹೇಳಿಬಿಟ್ಟು ಖಂಡಾರ್ಥ ನಿರ್ಣಯ ಕರ್ಮ ನಿರ್ಣಯ ಅಂತ ಎರಡು ಪುಸ್ತಕಗಳನ್ನು ಬರೆಸ್ತಾರೆ. ಅದು ಇವತ್ತು ಪ್ರಸಿದ್ಧವಾಗಿದೆ ಖಂಡಾರ್ಥ ನಿರ್ಣಯ. ಅದನ್ನ ಇನ್ನೊಂದು ರೀತಿಯಾಗಿ ಹೇಳ್ತಾರೆ ಅದೇ ಕರ್ಮ ನಿರ್ಣಯ ಅಂತ ಹೇಳಿ. ಪ್ರೇರಿಯರಿಗೆ ಮೂರು ಬಾರಿ ಪ್ರೇರಿಯರಿಗೆ ಅಂದರೆ ಪ್ರೇರಿಗೆ ಪ್ರೇರಿಯಲು ಯೋಗ್ಯವಾದವರು ಅಂತ ಹೇಳಿದ್ರೆ ಸತ್ಯತೀರ್ಥರಲ್ಲಿ. ಯಾಕೆ ಪ್ರೇರಿಯರು ಯಾಕೆ ಪ್ರೇರಿ ಅಂದರೆ ಒಂದ್ಸಲಿ ಬದ್ರಿ ನಾರಾಯಣನ ದೇವಿ ಪ್ರೇರಣೆ ಮಾಡಲಿಕ್ಕೆ ಯೋಗ್ಯರಾದವರು. ಯಾಕೆ ಅಂತಂದ್ರೆ ಅವರು ಮೂರು ಬಾರಿ ಶಿಮ್ರಾಚಾರ್ಯರಿಂದ ಪ್ರೇರಿಯರು ಎಂಬ ಶಬ್ದ ಕರ್ತ ಯಾಕೆ ಪ್ರೇರಿಯರು ಅಂದರೆ ಪ್ರೇರಿಯ ಪ್ರೇರಣೆ ಮಾಡಲಿಕ್ಕೆ ಯೋಗ್ಯರಾದವರು ಪ್ರೇರಣೆಗೆ ಒಳಗಾಗುವವರು ಪ್ರೇರಿಯರು. ಬದ್ರಿ ಯಾತ್ರೆಗೆ ಆಚಾರ್ಯರು ಹೋಗುವಾಗ ಅವರ ವಿರಹವನ್ನು ತಾಳಲಾರದೆ ಹಿಂದೆ ಹಿಂಬಾಲಿಸ್ತಾ ಹೋಗ್ತಿರ್ತಾರೆ. ಆವಾಗ ಆಚಾರ್ಯರು ಹಿಂದೆ ತಿರುಗಿ ನೋಡಿದಾಗ ಅವರನ್ನು ವಾಪಸ್ ಹೋಗಲಿಕ್ಕೆ ಪ್ರೇರಣೆ ಮಾಡ್ತಾರೆ. ಅದಕ್ಕೆ ಪ್ರೇರಿಯರು. ಪ್ರೇರಿಯರಿಗೆ ಮೂರು ಬಾರಿ ಐತರೆಯ ಪೂರ್ಣ ಐತರೆಯ ವೇದವನ್ನು ಮೂರು ಬೇರೆ ಬೇರೆ ಅರ್ಥಗಳಲ್ಲಿ ಸತ್ಯತೀರ್ಥರಿಗೆ ಹೇಳ್ತಾರೆ. ಧೈರ್ಯದಿ ಹುಲಿಯ ಕೊಂದು ಸತ್ಯಾರ್ಯರ ಪಾಲಿಸಿದೆ. ಒಂದು ಸರ್ ಮಾರ್ಗದಲ್ಲಿ ಹೋಗುವಾಗ ಸತ್ಯತೀರ್ಥರು ದೇವರ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಹೋಗ್ತಿರ್ತಾರೆ. ಆವಾಗ ಒಬ್ಬ ದೈತ್ಯ ಹುಲಿ ರೂಪದಲ್ಲಿ ಬರ್ತಾನೆ. ಬಂದು ಅವನು ನೋಡ್ತಾನೆ ಆಚಾರ್ಯರ ಮೇಲೆ ದಾಳಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊತಾನೆ. ಆದ್ದರಿಂದ ಅವರ ಶಿಷ್ಯರ ಮೇಲೆ ದಾಳಿ ಮಾಡೋಣ ಅಂಥೇಳಿ ಸತ್ಯತೀರ್ಥರ ಮೇಲೆ ಬೀಳಿಕ್ಕೆ ಹೋಗ್ತಾನೆ. ಆವಾಗ ಆಚಾರ್ಯರು ಬೇರೆ ಒಂದು ಬಟ್ಟಿನ ಕರಸ್ಪರ್ಶದಿಂದ ಅವನು ಕೊಂದು ಹಾಕ್ತಾರೆ. ಕೇವಲ ಕರಸ್ಪರ್ಶ ಮಾಡೋದ್ರಿಂದ ಆ ಹುಲಿಯನ್ನು ಕೊಂದು ಹಾಕ್ತಾರೆ. ಸರಿ, ನರಸಕ ಮಹಿತ ಸದ್ಭಾಷ್ಯ 36ನೇ ಪದ್ಯ. ಇಲ್ಲಿ ನರಸಕ ಅಂದ್ರೆ ಬದ್ರಿನಾರಾಯಣ, ಮಹಿತ ಸದ್ಭಾ ಬದ್ರಿನಾರಾಯಣ ಅಂದ್ರೆ ಬದ್ರಿ ಕ್ಷೇತ್ರಕ್ಕೆ. ನರಸಕ ಮಹಿತ ಸದ್ಭಾಷ್ಯ ಅಲ್ಲಿ ನರಸಕ ಮಹಿತ ಮೊದಲು ಹೇಳ್ಬೇಕಾ ಅರ್ಥ. ಅಲ್ಲಿ ದೊಡ್ಡ ಬದ್ರಿಗೆ ಹೋದಾಗ ನರಸಕ ಮಹಿತ ಅದು. ಇಲ್ಲಿ ಸದ್ಭಾಷ್ಯ ಅಂದರೆ ಬದ್ರಿ ಕ್ಷೇತ್ರಕ್ಕೆ ಹೋದಾಗ ಗೀತೆಗೆ ಭಾಷ್ಯವನ್ನು ಬರೆದುಕೊಂಡು ಹೋಗ್ತಾರೆ. ಸದ್ಭಾಷ್ಯ ಗೀತೆಗೆ ಭಾಷ್ಯವನ್ನು ಬರೆದುಕೊಂಡು ಹೋಗಿ ಅಲ್ಲಿ ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು ಅಂತ. ಯಾವುದೋ ದೇವಸ್ಥಾನ ಪರಮಾತ್ಮನ ಹತ್ರ ಹೋಗ್ಬೇಕಾದ್ರೆ ಏನಾದ್ರು ಒಂದು ಕಾಣಿಕೆ ತೆಗೆದುಕೊಂಡು ಹೋಗಬೇಕು. ಅದಕ್ಕೆ ಗೀತೆಗೆ ಭಾಷ್ಯವನ್ನು ಬರೆದು ತೆಗೆದುಕೊಂಡು ಹೋಗ್ತಾರೆ. ತೆಗೆದುಕೊಂಡು ಹೋಗಿ ಅಲ್ಲಿ ಅವೆಲ್ಲ ಶಿಷ್ಯರನ್ನೆಲ್ಲ ಕೂಡಿಸ್ಕೊಂಡು ಅನಂತ ಮಠದಲ್ಲೆಲ್ಲ ಪ್ರವಚನ ಮಾಡ್ತಾರೆ. ಮಾಡಿ ಎಲ್ಲ ಆದಮೇಲೆ ಅದು ಹೇಳ್ತಾನೆ ಬದ್ರಿನಾರಾಯಣ, ಇದು ವಕ್ಷಾಮಿ ಶಕ್ತಿತಃ ಅಂತ ಬರೆದಿದೆಯಾ, ನಿನ್ನ ಶಕ್ತಿ ಬಹಳ ಭಾರ ಇದೆ, ಬಹಳ ಸೂಕ್ಷ್ಮವಾದ ಅರ್ಥಗಳನ್ನು ನೀನು ಗ್ರಹಿಸಬಲ್ಲೆ, ಆದರೆ ಕೇಳುಗರ ಇದಕ್ಕೆ ಯೋಗ್ಯತೆಗೆ ತಕ್ಕಂತೆ ನೀನು ಬರೆದಿರೋದ್ರಿಂದ ಒಂದೇ ಅರ್ಥ ಬರೆದಿದೆಯಾ, ಇದ್ರ ಮಹಾಭಾರತಕ್ಕೆ 10 ಅರ್ಥ ಇರೋದರಿಂದ ಗೀತೆಗೂ 10 ಅರ್ಥ ಬರುತ್ತೆ, ನೀನು ಅವ್ರಿಗೆ ಬರೆದಿರೋದ್ರಿಂದ ಲೇಷತಃ ಅಂತ ಮಾಡು ಅಂತ ಹೇಳಿ ಗುಣಾತ್ಮಕವಾದ ತಿದ್ದುಪಡಿ ಶಕ್ತಿತಃ ಇದ್ದದ್ದು. ಶಕ್ತಿ ಇಷ್ಟೇ, ಶಕ್ತಿ ಅವರಿಗೆ ಬಹಳ ಅಪಾರ, ಶಕ್ತಿ ಇಷ್ಟೇ ಅಲ್ಲ, ನಿನ್ನ ಶಕ್ತಿ ಬಹಳ ಅಪಾರ, ಓದುಗರ ಶಕ್ತಿಗೆ ಅನುಗುಣವಾಗಿ ನೀವು ಬರ್ದಿರೋದ್ರಿಂದ ಲೇಷತಃ ಮಾಡು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಅಲ್ಲಿ 48 ದಿನಗಳ ಕಾಲ ಅಷ್ಟು ಹೇಳಿ ಆಮೇಲೆ ಗುಣಾತ್ಮಕವಾದ ತಿದ್ದುಪಡಿಯಲ್ಲಿ ಮಹಿತ ಅಂದ್ರೆ ನರಸಕನಿಂದ ನೀನು ತಪ್ಪಿಡಿ. ಅಲ್ಲಿ ಮುಖ್ಯ ಪಾಯಿಂಟ್ ಇರೋದು ನರಸಕ ಅಂದ್ರೆ ಬದ್ರಿನಾರಾಯಣ, ಬದ್ರಿನಾರಾಯಣನಿಂದ ರಚಿತವಾಗಿದ್ದು ಪಂಚರಾತ್ರಾದಿಗಳು. ಅದರ ಸಾರವಂದರೆ ಗೀತಾ, ಕೃಷ್ಣನ ಹೇಳಿದ್ದ ಗೀತಾ. ಗೀತಾ ಸಾರ ಅಂದರೆ ಗೀತಾ ಭಾಷ್ಯ, ಅದನ್ನು ಆಚಾರ್ಯರು ಬರೆದ್ರು. ಅದಕ್ಕಾಗಿ ಅವರು ಬದ್ರಿನಾರಾಯಣನ ಕೂಡ ಹೋಗಿ ಅದನ್ನು ಒಪ್ಪಿಸ್ತಾರೆ. ಬದ್ರಿನಾರಾಯಣನಿಂದ ಮಾನ್ಯತೆಯನ್ನು ಪಡೆದುಕೊಂಡು ಇದು ಪಂಚರಾತ್ರ ಪಂಚರಾತ್ರಾಗಮ ಇದೆಯಲ್ಲ ಮುಖ್ಯ ಪಾಯಿಂಟ್ ಅಲ್ಲ ಸಪ್ತಿರಿ ಪಂಚರಾತ್ರ ಮಾನಿತವಾಯ್ತು ಅಂತ ಹೇಳಿ ಅದು ಮುಖ್ಯ ಪಾಯಿಂಟ್ ಇರೋದು ಅಲ್ಲೇ ಮಾನಿತವಾಯಿತು ಅಂತ
ಎರಡು ಹಾಂ ರಾತ್ರಿ ಮಲಗಿದ್ದಾಗ ಎಲ್ಲ ಶಿಷ್ಯರೆಲ್ಲ ಅವಾಗ ಭೂಮಿ ತಟ್ಬಿಟ್ಟು ಉಚ್ಚತಾಮ್ ಅಂತ ಹೇಳ್ತಾರೆ ಒನ್ಸ್ ಮೋರ್ ಅಂತ ಉಚ್ಚತಾಮ್ ಅಂತ ಅಂದ್ರೆ ಉಚ್ಚತಾಮ್ ಅಂದ್ರೆ ಏನು ಹೇಳಿ ಮಾಡುವಂತ ಜೋರಾಗಿ ಎರಡು ಸರ್ತಿ ಹೇಳಿದ್ದೇನೆ ಇದು ಮರ್ತು ಹೋಗಬಾರ್ದು ಯೋ ದೇವರೇ ಬಹಳ ಕಷ್ಟ ಉಂಟು ಹಾಂ ಅದರಿಂದ ಪೂಜಿತವಾಯಿತು ಪೂಜೆ ಮಾನ್ಯ ಮಾಡಿ ಸರಿ ಬಂತು ಸದ್ಭಾಷೆ ಜೀರ್ಣ ಕಾಷ್ಟವ್ರ ಜೀರ್ಣ ಕಾಷ್ಟವ್ರ ನಲವತ್ತೆಂಟು ದಿನಗಳ ಕಾಲ ಕಾಷ್ಟಮ್ಮನ ವೃತ್ತವನ್ನು ಬದ್ರಿ ಕ್ಷೇತ್ರದಲ್ಲಿ ಬದ್ರಿ ಕ್ಷೇತ್ರ ನಾವೆಲ್ಲ ಹೋಗೋದು ಅನಂತ ಮಠ ಅಲ್ಲಿ ಪರೇಶ ಮುಖಶಾಸ್ತ್ರ ಪರೇಶ್ ಪರ ಅಂದ್ರೆ ಲಕ್ಷ್ಮಿ ಲಕ್ಷ್ಮಿಗೆ ಒಡೆಯನಾದನು ಪರೇಶ ಅಂದ್ರೆ ವೇದವ್ಯಾಸರು ಅವರ ಮುಖದಿಂದ ಶ್ರುತ ಶ್ರಾತ ಶಾಸ್ತ್ರವನ್ನು ಕೇಳ್ತಾರೆ ಅಂದ್ರೆ ದೊಡ್ಡ ಬದ್ರಿಗೆ ಕರೀತಾರೆ ಕರೆದಂತಾಗತ್ತೆ ಅಲ್ಲಿಗೆ ಶಿಷ್ಯರಿಗೆಲ್ಲ ಸಂದೇಶ ಬರೆದಿಟ್ಬಿಟ್ಟು ಹೋಗ್ತಾರೆ ಬದ್ರಿಗೆ ದೊಡ್ಡ ಬದ್ರಿಗೆ ಹೋದಾಗ ವೇದವ್ಯಾಸರು ಋಷಿಮುನಿಗಳಿಂದ ಅಲ್ಲಿ ಕೂತ್ಕೊಂಡಿರ್ತಾರೆ ಅಲ್ಲಿ ಬಂದಾಗ ಅಲ್ಲಿ ಋಷಿಮುನಿಗಳೆಲ್ಲ ಯಾರು ಇವರು ಚತುರ್ಮುಖ ಬ್ರಹ್ಮನೋ ವಾಯುನೋ ಇವರ ದೇಹ ಎಷ್ಟು ಲಕ್ಷಣಗಳಿಂದ ಕಂಗೊಳಿಸುತ್ತಿದೆ ಅಂತ ಅಂದ್ಕೊಳ್ಬೇಕಾದ್ರೆ ಹತ್ತಿರ ಬರ್ತಾರೆ ಮಧುರಾಚಾರ್ಯರು ಬಂದ್ಬಿಟ್ಟು ನಮಸ್ಕಾರ ಮಾಡ್ತಾರೆ ಬದ್ರಿ ನಾರಾಯಣಗೆ ಆಲಿಂಗನ ಮಾಡಿಕೊಂಡು ಅವ್ರನ್ನ ಆಲಿಂಗನ ಮಾಡ್ಕೊಂಡು ಅಂದರೆ ಅವರಿಗೆಲ್ಲ ಆಶ್ಚರ್ಯ ಆಗುತ್ತೆ ಎಷ್ಟು ಇವರು ಪುಣ್ಯ ಮಾಡಿದ್ದಾರೆ ಇವರು ಅಂದರೆ ಬದ್ರಿನಾರಾಯಣ ಇವ್ರನ್ನ ಆಲಿಂಗನ ಮಾಡ್ಕೋತಾ ಇದ್ದಾನೆ ಅಂದರೆ ಶುಕಾಚಾರ್ಯರಿಗೆ ಸಹ ಇಷ್ಟೊಂದು ಲಾಲನೆ ಮುದ್ದನೆ ಮಾಡಿಲ್ಲ ಅಂಥದ್ದು ವಾಯುದೇವರಿಗೆ ಇಷ್ಟೊಂದು ಲಾಲನೆ ಮಾಡ್ತಿದ್ದಾರೆ ಅಂತ ಅಂತಂದರೆ ಅಂದರೆ ಬದ್ರಿನಾರಾಯಣನಿಂದ ಅಲ್ಲಿ ವೇದವ್ಯಾಸರಿಂದ ಮಾನಿತರಾಗ್ತಾರೆ ಪೂಜಿತ ಅಂದರೆ ಮುನಿರಾಜ ಅವನು ಅವನಿಂದ ಪೂಜಿತರಾಗಿದ್ದ ಮುನಿಗಳು ಇವರು ವಾಯುದೇವರು ಸಾಕ್ಷಾತ್ ವಾಯುದೇವರು ಅಂತ ಹೇಳ್ತಾನೆ ಬದ್ರಿನಾರಾಯಣ ಶ್ರೀಮದಾಚಾರ್ಯ ಹೌದು ಅವರು ಸತ್ಕರಿಸಿ ಯೋಗ್ಯ ಆಸನವನ್ನು ಕೊಟ್ಟು ಪೂಜೆ ಮಾಡ್ತಾರೆ ಅವ್ರನ್ನ ಪೂಜಿಸ್ತಾರೆ ಸೊ ಮುನಿಗಣ ಪೂಜಿತ ಮತ್ತೆ ಅವರಿಂದ ನರಸಕ ಸ್ಮೃತ ಇಲ್ಲಿ ಅಲ್ಲಿಂದ ಶ್ರೀಮದ್ ಆಚಾರ್ಯನ ವೇದವ್ಯಾಸರು ಆಚೆ ಬದ್ರಿಗೆ ಕರ್ಕೊಂಡು ಹೋಗ್ತಾರೆ ನಾರಾಯಣಾಶ್ರಮಕ್ಕೆ ಅಲ್ಲಿ ನಾರಾಯಣನ ಹತ್ರ ಅಲ್ಲಿ ಹೋದ ತಕ್ಷಣ ನಾರಾಯಣನ ನೋಡಿದ ತಕ್ಷಣ ಎಲ್ಲ ಅವನಿಗೆ ಸ್ಮರಣೆಗೆ ಬರುತ್ತೆ ಇವನೇ ಸಾಕ್ಷಾತ್ ನಾರಾಯಣ ಇವನು ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವಂಥವನು ಅನೇಕ ಅವತಾರಗಳನ್ನು ತಗೊಂಡು ಮತ್ಸ್ಯ ಕೂರ್ಮ ವರಾಹ ರಾಮ ಕೃಷ್ಣ ಹಂಸ ಕಪಿಲ ದತ್ತ ಅನೇಕ ಅವತಾರಗಳನ್ನು ತಗೊಂಡಿದ್ದಾನೆ ಆ ಅವತಾರಗಳಲ್ಲಿ ಅವನು ಮಾಡಿದ ಜ್ಞಾನ ಕಾರ್ಯ ಮತ್ತು ಬಲ ಕಾರ್ಯಗಳನ್ನೆಲ್ಲ ನೆನಪು ಮಾಡಿಕೊಂಡು ಅದನ್ನೆಲ್ಲ ಅನುಸಂಧಾನ ಮಾಡ್ಕೊಳ್ತಾರೆ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾರೆ ಶುದ್ಧ ತದಾ ದೇಶದತ್ತ ಆವಾಗ ವೇದವ್ಯಾಸರ ಸಮ್ಮುಖದಲ್ಲೇ ನಾರಾಯಣ ಅವನಿಗೆ ಆದೇಶ ಮಾಡ್ತಾನೆ ನೀನು ಹೋಗಿ ಸೂತ್ರಕ್ಕೆ ಭಾಷ್ಯ ಬರಿ ಗೀತೆಗೆ ಭಾಷ್ಯ ಬರಿ ಮಹಾಭಾರತ ಭಾಗವತಕ್ಕೆ ತಾತ್ಪರ್ಯ ನಿರ್ಣಯ ಬರಿ ಅಂತ ಹೇಳ್ತಾನೆ ಮಹಾಭಾರತದಲ್ಲಿ ಭಗವಂತ ಪರಮಾತ್ಮನ ಸರಿಯಾದ ಅರ್ಥ ಯಾರಿಗೂ ಗೊತ್ತಿಲ್ಲ ಅಥವಾ ಹೃದಯ ಏನೆಂದು ನಿನಗೆ ಗೊತ್ತು ನೀನು ಅದಕ್ಕೆ ಭಾಷ್ಯ ಬರಿ ಎಲ್ಲರಿಗೂ ಅರ್ಥ ಆಗುವಂಥ ವ್ಯಾಖ್ಯಾನ ಮಾಡುವಂತ ಹೇಳಿದಾಗ ಅವರ ಆದೇಶವನ್ನು ಕಿರೀಟದಂತೆ ತಲೆಯಲ್ಲಿ ಹೊತ್ತು ಬರ್ತಾರೆ ಬಂದು ಅವಾಗ ಇಲ್ಲ ಅಲ್ಲಿ ಯಾರು ಯೋಗ್ಯರೇ ಇಲ್ಲ ಯಾರು ನಾನು ಮಾಡಿದ ವ್ಯಾಖ್ಯಾನವನ್ನು ಕೇಳೋರಿಲ್ಲ ಪಾಠ ಪ್ರವಚನಕರು ನಾನು ಹೋಗಲ್ಲ ಅಂತ ಹೇಳಿದಾಗ ನನಗಿದೆ ಮಂಗಳಮಯವಾದ ವಾತಾವರಣ ಇದೆ ಇಲ್ಲೇ ನಿಂತು ನಿಮ್ಮ ಸೇವೆ ಮಾಡ್ತೇನೆ ಅಂತ ಹೇಳಿದಾಗ ಇಲ್ಲ ಇಲ್ಲ ಯೋಗ್ಯರಿದ್ದಾರೆ ಅವರು ಎಲ್ಲ ಕೆಸರಿನಲ್ಲಿ ಬಿದ್ದ ರತ್ನಮಣಿಗಳಂತಿದ್ದಾರೆ ಅವ್ರನ್ನ ನೀರಿನಲ್ಲಿ ತೊಡೆದ್ರೆ ಫಳಫಳ ಅಂತ ಹೊಳಿತಾರೆ ಅವರು ಹಾಗೆ ನೀನು ಅವರನ್ನು ಈಗ ಅವರು ಅವರ ಕೆಟ್ಟ ಅಪಭಾಷೆಗಳಿಂದ ಅವರ ಹೃದಯದಿಂದ ಭಗವಂತ ಮರೆಯಾಗಿ ಬಿಟ್ಟಿದ್ದಾನೆ ನೀನು ಅವರನ್ನು ತತ್ವಜ್ಞಾನ ಎಂಬ ಗಂಗಾಜಲದಿಂದ ತೊಳೆದಾಗ ಅವರು ಪ್ರಖರವಾಗುತ್ತೆ ಅವ್ರ ಸದ್ಗುಣಗಳೆಲ್ಲ ಪ್ರಕಟವಾಗತ್ತೆ ಅಂತ ಹೇಳಿದಾಗ ಅವರ ಆದೇಶವನ್ನು ಹೊತ್ತು ಬಂದು ಅದಕ್ಕೆಲ್ಲ ಭಾಷೆಗಳನ್ನೆಲ್ಲ ಬರೆದು ಭಾರತ ನಿರ್ಣಯ ಅಂದರೆ ಮಹಾಭಾರತಕ್ಕೆ ತಾತ್ಪರ್ಯ ನಿರ್ಣಯ ಬರೀತಾರೆ ಸೂತ್ರ ಭಾಷ್ಯದಿಂದ ಬ್ರಹ್ಮಸೂತ್ರಕ್ಕೆ ಭಾಷ್ಯ ಬರೆದು ಗೀತೆಗೂ ಬರೀತಾರೆ ಗೀತೆಗೆ ಮುಂಚೆನೆ ಬರೆದಿರ್ತಾರೆ ಉಪನಿಷತ್ತಿಗೂ ಬರೀತಾರೆ ಉಪನಿಷತ್ತಿಗೆ ಬರೆದು ವ್ಯಾಸ ತೋಷಕ ಅದನ್ನೆಲ್ಲ ಅರ್ಪಣೆ ಮಾಡಿದಾಗ ಅವರಿಗೆ ತುಂಬ ಸಂತೋಷ ಆಗುತ್ತೆ ಇವನಿಗೆ ಏನು ಕೊಡಬೇಕು ಅಂತ ಮಾಡಿಬಿಟ್ಟು ಸೀತಾನ್ವೇಷಣೆಗೆ ಹೋದಾಗ ಸಹಭೋಗಕ್ಕೆ ಸಮನಾದ ಬ್ರಹ್ಮ ಪದವಿ ಕೊಟ್ಟಿದೆ ಈಗ ಏನು ಕೊಡಬೇಕು ಅಂತ ಯೋಚನೆ ಮಾಡಿ ಅತಿಶಯವಾದ ಆನಂದ ಉಳ್ಳವಂಥ ಒಂದು ಬ್ರಹ್ಮ ಪದವಿಯನ್ನು ಕೊಡೋಣ ಅಂತ ಹೇಳಿ ಅವರು ಬ್ರಹ್ಮ ಪದವಿಯನ್ನು ಕೊಡ್ತಾರೆ ಅಲ್ಲಿ ಇದರಲ್ಲಿ ಸರಿ ಸರಿ ಈಗ ಪದಾರ್ಥ ಕಥನ ನಿದೇಶ ಮುಕುಟ ಧರಿಸಿದವರು ಆದೇಶ ಎಂಬ ಕಿರೀಟವನ್ನು ಧರಿಸಿದ ಪ್ಲವ ನೌಕ ಇದು ಹಡಗು ನೌಕ ಬಾಣಭೂಷ
ಬಾಣ ವಿಭೂಷಣ ಎಂಬಲ್ಲಿ ಬಾಣ ಶಬ್ದಕರ್ತ ಬಾಣ ಶರೀರ ವಿಭೂಷಣ ಅಂತಂದ್ರೆ ಶ್ರೇಷ್ಠ ಶರೀರ ಶ್ರೇಷ್ಠ ಹರಿಧರ ಹರಿ ಅಂದ್ರೆ ಚಕ್ರ ಧರ ಅಂದ್ರೆ ಧರಿಸಿದ ಚಕ್ರವನ್ನು ಧರಿಸಿದವನು ಯಾರು ಘಟಿಕಾಚಲದ ಪ್ರಾಣದೇವರು ಘಟಿಕಾಚಲದ ಪ್ರಾಣದೇವರು ಭೂತೇಶ ನುತ ಭೂತೇಶ ಅಂದ್ರೆ ಕಾಡಿನಲ್ಲಿ ಒಂದು ವರ್ಷದ ಒಂದು ತಿಂಗಳ ಮಗುವನ್ನು ಅನಂತೇಶ್ವರ ಸ್ವಾಮಿಗೆ ಅರ್ಪಣೆ ಮಾಡಿಬಿಟ್ಟು ಅವನನ್ನು ರಕ್ಷಣೆ ಮಾಡು ಅಂತ ಕೇಳಿಕೊಂಡು ಮಧ್ಯರಾತ್ರಿಯಲ್ಲಿ ಬರುವಾಗ ತಡವಾಗ್ಬಿಟ್ಟಿರುತ್ತೆ ಮಧ್ಯರಾತ್ರಿ ಆಗಿರುತ್ತೆ ಭೂತಗಳ ಈಶನಾದಂತ ಭೂತರ ಸ್ತುತರಾದವನು ಸ್ತುತರಾದವರು ಲೋಕ ಭರ್ತ ಅಂತ ಸ್ತುತನಾದವನು ಲೋಕೇಶ ಈಗ ಸಾಮಾನ್ಯ ಪ್ರಶ್ನೆ ನಾಲ್ಕನೇದು ಮಹಾಪ್ರಶ್ನೆ ಅದರಲ್ಲಿ ಮಧ್ಯಗೆ ಭಟ್ರ ಕುರದೇವ ಯಾರು ಅನಂತಾಸನ ಅನಂತೇಶ್ವರ ಸ್ವಾಮಿ ಮಧ್ವರಿಗೆ ಜಯಸಿಂಹನಿಂದ ಸಂದ ಸೇವೆ ಯಾವುದು ಮಧ್ವರಿಗೆ ಜಯಸಿಂಹನಿಂದ ಸಂದ ಸೇವೆ ಯಾವುದು ಪದ್ಮತೀರ್ಥರು ಕದ್ದಿದ್ದು ಇದನ್ನು ಮೆರವಣಿಗೆ ಮಾಡಿಸ್ತಾರೆ ಗೌರವ ಕೊಡ್ತೀರಾ ಪದ್ಮತೀರ್ಥರು ಅಂತ ಪದ್ಮತೀರ್ಥ ಎಂಬ ಅವನು ಆಚಾರ್ಯರ ಗ್ರಂಥಗಳನ್ನು ಪಡಿತಾರೆ ಮೆರವಣಿಗೆ ಮಾಡಿಸಿ ಶಂಕರಾರ್ಯರ ಮುಖದಿಂದ ಪದ್ಮತೀರ್ಥ ಏನು ಪದ್ಮತೀರ್ಥ ಅವನು ಒಬ್ಬ ತನಕ ಪಂಡಿತ ಏನ್ ಮಾಡಿದ ಅವನು ಆಚಾರ್ಯರ ದಾಖಲೆ ಗ್ರಂಥಗಳನ್ನೆಲ್ಲ ಕದ್ದಿದ್ದ ಶಂಕರಾಚಾರ್ಯರು ತ್ರಿವಿಕ್ರಮ ಪಂಡಿತಾಚಾರ್ಯರ ತಮ್ಮ ಗ್ರಂಥಾಲಯವನ್ನು ನೋಡ್ಕೊಳ್ತಾ ಇದ್ರು ಆ ಗ್ರಂಥಾಲಯದಲ್ಲಿದ್ದ ದಾಖಲೆ ಗ್ರಂಥಗಳನ್ನ ಎಲ್ಲ ಕದ್ದು ಬಿಟ್ಟು ಓಡ್ ಹೋಗ್ತಾ ಇದ್ದ ಆಗ ಅನಂತ ತೀರ್ಥರಿಗೆ ಸ್ವಾಮಿಗಳಿಗೆ ಅಯ್ಯೋ ಇವರಿಗೆ ಬಂದು ಹೇಳಿದಾಗ ಶಂಕರಾಚಾರ್ಯರು ಬಂದು ಹೇಳ್ತಾರೆ ಹೀಗೆಲ್ಲ ಕದ್ಕೊಂಡು ಹೋಗಿದ್ರೆ ಅಂದರೆ ಅವ್ರನ್ನ ತಕ್ಷಣ ಅವನು ಹಿಂಬಾಲಿಸ್ಕೊಂಡು ಹೋಗ್ತಾರೆ ಅಲ್ಲಿ ಪ್ರಾಗ್ರಘಟ್ಟ ಅಂತ ಒಬ್ಬ ಸ್ಥಳದಲ್ಲಿ ಅವನು ಇರ್ತಾನೆ ಅಲ್ಲಿ ಅವನು ಇವ್ರು ಬಂದಿದ್ದು ನೋಡಿ ಓಡ್ ಹೊಡ್ತಾನೆ ಅಲ್ಲೇ ಬಿಟ್ಬಿಟ್ಟು ಆದರೆ ಇವರು ತಗೊಳ್ಳಲ್ಲ ಅದನ್ನು ಅದನ್ನು ರಾಜನ ಮೂಲಕನೇ ತಗೋಬೇಕು ನಾನೇ ನೇರವಾಗಿ ಅವ್ನು ಕದ್ದಿದ್ದು ತಗೋ ಗೊತ್ತಾಗಬೇಕು ಅಂತ ಹೇಳಿ ಅದನ್ನು ರಾಜನಿಗೆ ಮದನೇಶ್ವರ ದೇವಾಲಯದಲ್ಲಿ ಅಲ್ಲಿ ಹೋದಾಗ ಅಲ್ಲಿ ಮೆರವಣಿಗೆ ಮೂಲಕ ಇವರನ್ನು ಸ್ವಾಗತ ಮಾಡಿ ವಿಜೃಂಭಣೆಯಿಂದ ಆ ಗ್ರಂಥಗಳನ್ನು ವಾಪಸ್ ಕೊಡ್ತಾರೆ ಅದು ಸೋಜಿಗದ ಸುಲಕ್ಷಣ ಪುರ ಯಾವುದು ಸೋಜಿಗದ ಸುಲಕ್ಷಣ ಪುರ ಯಾವುದು ಅದು 32 ಲಕ್ಷಣಗಳು ಕಂಗೊಳಿಸುವ ಆಚಾರ್ಯರ ದೇಹ ಮಧ್ವರು ಕೊಟ್ಟ ಕನ್ನಡಿ ಯಾವುದು ಅನಂತಕರವಾದ ಶಾಸ್ತ್ರ ಶ್ಲೋಕ ಪದಗಳ ಪದ್ಯಗಳ ಪದ ವಿಭಾಗ ಮಾಡಬೇಕೀಗ ಆಪ್ತ ದೂಷಿತ 7ನೇ ಪದ್ಯ ಆಪ್ತ ದೂಷಿತ ವ್ಯಾಪ್ತ ಖಂಡಿತ ದಂಡ ಖಂಡನ ಖಂಡಿತ ದಂಡ ಖಂಡನ ಮಿಥ್ಯಾಸಂದ ಬೇರೆ ಸಂಶಯ ಪಡಬಾರದು ಕರೆಕ್ಟ್ ಆಗಿ ಹೇಳಬೇಕು ಖಂಡಿತ ದಂಡ ಖಂಡನ ಮಿಥ್ಯಾಸಂದ ಅಲ್ಲ ಖಂಡಿತ ದಂಡ ಖಂಡನ ಮಿಥ್ಯಾಸಂದ ಹೇಳಿ ಹೇಳಿ ಅಲ್ಲ ಖಂಡಿತ ದಂಡ ಖಂಡನ ಮಿಥ್ಯಾಸಂದ ಪ್ರಾಪ್ತಿ ಪದ ನಿರಸ್ತ ದುರ್ಮತ ತಮೋಜಾಲ ತಮೋಜಾಲ ನಿರಸ್ತ ದುರ್ಮತ ನಿರಸ್ತ ದುರ್ಮತ ತಮೋಜಾಲ ಜಯ ಕೀರ್ತಿತ ಗೋವಿಂದ ಸುಲಲಿತ ಲೀಲ ಕೀರ್ತಿತ ಕೀರ್ತಿತ ಗೋವಿಂದ ಸುಲಲಿತ ಲೀಲ ಸಂಶಯ ಇರಬಾರದು ಸರಿ ಕಂಠಪಾಠ ಅದ್ವದವಳು ಅನ್ಯತ್ರ
ಚೋರಗಣ ಅದ್ವದೊಳನ್ಯತ್ರ ಚೋರಗಣ ಮೈಕೆ ಇಲ್ಲ ಆನ್ ಮಾಡಿ ಅದ್ವದೊಳನ್ಯತ್ರ ಚೋರಗಣ ನಿನ್ನ ಆಕ್ರಮಿಸೆ ಶೂಧಾದ್ವಗತ ನೀನು ಶಿಷ್ಯ ಉಪೇಂದ್ರರ ಕರದಿ ಸದ್ಯ ಕಸಿದ ಕುಠಾರದ ರುಚಿಯನ್ನು ತೋರಿಸಿ ವದ್ದೊಡಿಸಿದೆ ಚೋರ ಸಂಘವನು ಯೋಗ ಕುಶಲ ಜಯ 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 ಮಧ್ವ ಜಯಂದೇಹಿ ಜಯ ರಾಜ ಗ್ರಾಹ್ಯವಾಗಿಸಲು ವೇದದಿ ಗ್ರಾಹ್ಯವಾಗಿಸಲು ವೇದದಿ ಪರ್ಣಾದಿ ಸೃಷ್ಟಿಕರ್ತ ಕಾರ್ಯಖಂಡ ವ್ಯಾಖ್ಯಾತ ಕೂಪದರ್ದುರ ಸೂರಿ ಜೇತ ಪ್ರೇರರಿಗೆ ಮೂರು ಬಾರಿ ಐತರೆಯ ವೇದ ಭಕ್ತ ಭೈರದಿ ಹುಲಿಯ ಕೊಂದು ಸತ್ಯಾರರ ಪಾಲಿಸಿದೆ ಜಯ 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 ಮಧ್ವ ಜಯಂದೇಹಿ ಜಯ ರಾಜ ಇದು ತಪ್ಪಿ ಆಯ್ತು ಒಂಚೂರು ತಪ್ಪಿದೆ ತಪ್ಪಿದೆ ಇರಲಿ ಸರಿ ಅರ್ಥವಿರಣೆ ಈಶ್ವರ ದೇವ ನಿನಗೆ 31ನೇ ಪದ್ಯ ದೃಪ್ತ ಸಾಗರ ಇದನ್ನು ಹೇಳಬೇಕಿತ್ತಲ್ಲಿ ನಾನು ಅಲ್ವಾ ಅದಾಗಲಿ ಈಗ ನೀವು ಇದನ್ನು ಹೇಳಿ 31ನೇ ಪದ್ಯ ಈಶ್ವರ ದೇವ ನಿನಗೆ ಕನನ ಪ್ರೇರಿಸೆ ತಾತ್ಪರ್ಯ ಹೇಳಬೇಕು ತಾತ್ಪರ್ಯ ಭಾವಾರ್ಥವನ್ನು ಹೇಳಿ ಈಶ್ವರ ದೇವ ಅಂತ ಹೆಸರಿನ ಒಬ್ಬ ರಾಜ ಇರ್ತಾನೆ ಅವನು ಹಾದಿ ಒಳಗೆ ಹೊಂಟವ್ರ ಕಡೆಯಿಂದ ಎಲ್ಲ ಒಂದು ಕೆರೆ ಕಟ್ಸಾವಿರ್ತಾನೆ ಎಲ್ಲರಿಗೂ ಉಪಯೋಗ ಆಗಲಂತೆ ಆದರೆ ಅದನ್ನು ಕಡಿಯೋ ಕೆಲಸನ ದಾರಿ ಒಳಗೆ ಹೋಗೋರು ಎಲ್ಲರ ಕಡೆಗೆ ಅವ್ರಿಗೆ ಹಚ್ಚಿಸಿ ಅವ್ರ ಕಡೆಯಿಂದ ಮಾಡಿಸ್ತಿರ್ತಾನೆ ಅದೇ ಮಾರ್ಗದಲ್ಲಿ ಮಧ್ವಾಚಾರ್ಯರು ತಮ್ಮ ಶಿಷ್ಯರೊಂದಿಗೆ ಹೊರಟಿರ್ತಾರೆ ಆವಾಗ ಅವ್ರಿಗೂ ನೀವು ಇದನ್ನು ಕೆರೆ ಒಳಗಿಂದ ನೆಲ ಮಣ್ಣು ಕಡಿದು ಅಗೆದು ಕೆಲಸ ಮಾಡಿರಿ ಇದನ್ನು ಅಂತಾರೆ ಆವಾಗ ಇವರು ಈಶಾನ ಅಂತಂದ್ರೆ ನಮ್ಮ ವಾಯುದೇವರು ಅವರ ಅವತಾರ ಆದಂಥ ಮಧ್ವಾಚಾರ್ಯರು ನಮ್ಗೆ ನೋಡಪ್ಪ ನಮಗಿದು ಗೊತ್ತಿಲ್ಲ ನೀ ನಮಗೆ ತೋರಿಸು ನೀ ಹೇಳಿಕೊಡು ಅಂದ್ರೆ ನಾವು ಮಾಡ್ತೀವಿ ಅಂತಾರೆ ಆವಾಗ ಆಯಿತು ಅಂತಾನೆ ಆಯಿತು ಅಂತ ಯಾಕನ್ನು ಮಾಡಲಿಕ್ಕೆ ಚಾಲು ಮಾಡ್ತಾನೆ ಅಂದ್ರೆ ಇವರು ನಮ್ಮ ಮಧ್ವಾಚಾರ್ಯರಿಗೆ ಈ ಯೋಗದ ಈಶಿತ್ವ ರೂಪ ಇರ್ತದೆ ಆ ರೂಪದಿಂದ ಅವನಲ್ಲಿ ವ್ಯಾಪಿಸಿ ಇವರೇನು ಇಚ್ಛಾ ಪಡ್ತಿರ್ತಾರೆ ಆ ಕೆಲಸ ಆತನಿಂದ ಮಾಡಿಸ್ತಾರೆ ಹಂಗೆ ಇವರು ಯೋಗ ವೀರ್ಯದಿಂದ ಆ ಶಕ್ತಿಯಿಂದ ಅವ ಈಶ್ವರ ದೇವ ಅನ್ನೋ ರಾಜ ಏನಿರ್ತಾನೆ ಒಂದೇ ಸವನೆ ಹಾಗೆ ನೆಲ ಕಡಿಲಿಕ್ಕೆ ಚಾಲು ಮಾಡ್ತಾನೆ ಆದ್ರೆ ತನ್ನ ಆಳುಗಳಿಗೂ ಹೇಳಂಗಿಲ್ಲ ತಾನು ಆಯಾಸ ಆತಂತ ಬಿಡಂಗೂ ಇಲ್ಲ ಯಾಕಂದ್ರೆ ಅಲ್ಲಿ ಇವರು ಮಧ್ವಾಚಾರ್ಯರು ಆ ರೀತಿ ತಮ್ಮ ಈಶಿತ್ವ ಯೋಗದಿಂದ ಅವನನ್ನು ಆವರಿಸಿ ಬಿಟ್ಟಿರ್ತಾರೆ ಆ ರೀತಿ ಒಳಗೆ ಪ್ರೇರಣೆ ಮಾಡ್ತಿರ್ತಾರೆ ಸರಿ ಅಧ್ವ ಈಶಾನ ಅಂತ ಉಂಟಲ್ಲ ಹನ್ರಿ ಯಾಕೆ ಪ್ರಾಣದೇವರಿಗೆ ಈಶಾನ ಯಾಕೆ ಹೆಸರು ಈಶಾ ಪ್ಲಸ್ ಅನ ಈಶಾನ ಈಶಾ ಅಂದ್ರೆ ರುದ್ರದೇವರು ಅನ ಅಂದ್ರೆ ಪ್ರೇರಿಸುವವರು ರುದ್ರದೇವರಿಗೂ ಪ್ರೇರಣೆ ಮಾಡ್ತಾರ ಅಂತ ತಿಳ್ಕೊಂಡು ಇವ್ರಿಗೆ ಈಶಾನ ಸರಿ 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 ಬರೋಬ್ಬರಿ ಅಧ್ವದಲ್ಲಿ ಚೋರರು ಅಧ್ವದಲ್ಲಿ ಚೋರರು ಆಕ್ರಮಿಸಿ ಅದು 33ನೇ ಪದ್ಯ ಅಧ್ವದಲ್ಲಿ ಅಂದ್ರೆ ಮಧ್ವಾಚಾರ ಶಿಷ್ಯರೊಡನೆ ಹೊರಟಂತ ಅಧ್ವದಲ್ಲಿ ಅದ ಅಧ್ವದಲ್ಲಿ ಅಧ್ವ ಅಂದ್ರೆ ಏನು ಮಾರ್ಗ ಅಧ್ವದಲ್ಲಿ ಚೋರರು ಹಾದಿ ಒಳಗೆ ಇವರು ಶಿಷ್ಯರೊಡನೆ ಹೊರಟ ಹೊತ್ನಾಗ
ಕಳ್ಳರು ಇವರಲ್ಲಿ ಏನೋ ಸಂಪತ್ತಿರ್ತದೆ ಇದನ್ನು ತಗೋಬೇಕು ಅಂತ ಆಕ್ರಮಣ ಮಾಡ್ತಾರೆ. ಆಕ್ರಮಣ ಮಾಡಿದಾಗ ಇವರು ಅದರಿಂದ ಪಾರಾಗಲಿಕ್ಕೆ ಯಾವ ಯುದ್ಧ ಹೊಡೆತಾ ಬಡ್ತಾ ಮಾಡಂಗಿಲ್ಲ, ಅದರ ಬದಲಿ ತಮ್ಮಲ್ಲಿರುವಂಥ ಯೋಗ ಬಲದಿಂದ ತನ್ನ ಪರಿವಾರ ಸಹಿತ ಎಲ್ಲರೇನು ಹೊಂಟಿರ್ತಾರೆ ಅವರೆಲ್ಲರನ್ನೂ ಕಲ್ಲು ಬಂಡಿ ಹಂಗೆ ಅವ್ರಿಗೆ ಕಾಣಿಸೋ ಹಂಗೆ ಮಾಡ್ತಾರೆ. ಆಮೇಲೆ ನೀವು ಎಲ್ಲಿದ್ದೀರಿ ಅಲ್ಲೇ ನಿಂದರಿ ಅಂತ ಶಿಷ್ಯರಿಗೆ ಹೇಳಿರ್ತಾರೆ. ತಾವು ಸಹಿತ ತಮ್ಮ ಶಿಷ್ಯರು ಕಲ್ಲು ಬಂಡಿ ಹಂಗೆ ಕಾಣಿಸ್ತಾರೆ. ಆವಾಗ ಕಳ್ಳರು ನೋಡಿ ಅಯ್ಯೋ ಇದು ಕಲ್ಲು ಬಂಡಿ ಮನುಷ್ಯರಲ್ಲ ಅಂತ ಅಂದ್ಕೊಂಡು ಮುಂದೆ ಹೋಗ್ತಾರೆ ಅವರು. ಕದ್ದವರು ಸಾಗಲು ಆವಾಗ ಮತ್ತೇನು ಮಾಡ್ತಾರೆ, ಮತ್ತೆ ಹಂಗೆ ಕಲ್ಲಾಗಿ ಉಳಿಯಂಗಿಲ್ಲ, ಅವರು ತಮ್ಮ ನಿಜ ರೂಪನ ತೋರಿಸೋತಾರೆ. ಅದನ್ನು ನೋಡಿಬಿಟ್ಟು ಕಳ್ಳರು ಏನು ಮಾಡ್ತಾರೆ, ಅಯ್ಯೋ ಇದು ತಪ್ಪಾಯ್ತಲ್ಲ ಅಂತ ಅಂದ್ಕೊಂಡು ಬಂದು ಅವರಿಗೆ ನಮಸ್ಕಾರ ಮಾಡ್ತಾರೆ. ಅದೃಶ್ಯ ಇದರ ಹಾಗೇನೆ ಅದೃಶ್ಯನಾಗಿ ದೂರನಾದೆ ರಾಜಸದನದಿಂದ. ತನ್ನತನಾದೆ ಅಂದ್ರೆ ಏನು? ತನ್ನತನ ಅವರಿಂದ ನಮಸ್ಕರಿಸಲ್ಪಟ್ಟೆ. ಯಾರಿಂದ? ಆ ಕಳ್ಳರು ಮಂದಿರ್ತಾರಲ್ರಿ. ಮುಂದೆ ಅದೃಶ್ಯನಾಗಿ ದೂರನಾದೆ ರಾಜಸದನದಿಂದ. ಒಬ್ಬ ರಾಜ ಏನು ಮಾಡಿರ್ತಾನೆ, ಇವರು ಒಂದು ಕೊಲೆ ಒಳಗೆ ಏನೋ ಸಾಧನೆ ಮಾಡ್ಕೋತ ಕೂತ ಹೊತ್ನಾಗ ಆಮೇಲೆ ಅವ್ರನ್ನ ಕಾಣಬೇಕು ಅಂತ ಜೋರು ಮಾಡಿ ಬಾಗ್ಲ ತೆಗಿತಾನೆ. ಆವಾಗ ಮಧ್ವಾಚಾರ ಕಣ್ಣು ಕೆಂಪಗೆ ಮಾಡಿ ಇದು ಸರಿಯಲ್ಲ ಅಂತ ತಿಳ್ಕೊಂಡು ಇದನ್ನು ಮಾಡ್ತಾರೆ. ಆಮೇಲೆ ಅವರು ಹಂಗೆ ಒಂದು ಸ್ವಲ್ಪ ಸಿಟ್ಟು ಮಾಡಿದ ಕೂಡಲೇ ಇವನು ಗಾಬರಿಯಾಗಿ ತನ್ನ ಪುರೋಹಿತನ ಕರ್ಕೊಂಬಂದು ಅವರಿಗೆ ಅಡ್ಡಬಿದ್ದು ಅವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಕ್ಷಮ ಮಾಡ್ರಿ ಅಂತ ಬೇಡ್ಕೋತಾರೆ. ಆಮೇಲೆ ಮುಂದೆ ಈತ ಭಾಳ ಯೋಗ ಬಲ್ಲವ ಇದ್ದಾನೆ, ಈತನ ನಮ್ಮ ಹತ್ರ ಇಟ್ಕೊಂಡ್ರೆ ಚಲೋ ಆಗ್ತದೆ ಅಂತ ಅಂದ್ಕೊಂಡು ಮಧ್ವಾಚಾರ್ಯನ ಕರ್ಕೊಂಡು ಹೋಗಿ ತಮ್ಮಲ್ಲಿ ಬಂಧನದಾಗಿಟ್ಟಂಗೆ ಶಿಷ್ಯರನ್ನೂ ಒಂದು ಕಡೆಗೆ ಇವ್ರನ್ನೂ ಒಂದು ಕಡೆಗೆ ಇಟ್ಟಿರ್ತಾನೆ. ಆಮೇಲೆ ಇಟ್ಟು ಆಮೇಲೆ ಇನ್ನೊಂದೇನು ಹೇಳ್ತಾರೆ ಮಧ್ವಾಚಾರ್ಯ ಅವ್ರಿಗೆ, ಅವ ಹಂಗೆ ಮಾಡಿದ್ದಕ್ಕೆ ಕೆಂಪು ಕಣ್ಣು ಮಾಡಿ ನೀ ಇನ್ನೊಂದು 6 ತಿಂಗಳದಾಗಂದ್ರೆ ನೀ ಸಾಯ್ತಿ ಅಂತ ಹೇಳ್ತಾರೆ ವೈರಿಗಳ ಆಕ್ರಮಣ ಮಾಡಿ. ಅದರ ಸಲುವಾಗಿ ಇವ್ರಿಗೆ ಇದಾಗಿರ್ತದೆ. 6 ತಿಂಗಳ ಅವಧಿ ಯಾಕೆ ಕೊಟ್ಟದ್ದು? ಬೇಗ ಸಾಯಿ ಅಂತ ಹೇಳಿದ್ದಲ್ಲ, ಅಷ್ಟು ಲೇಟಾಗಿ ಯಾಕೆ 6 ತಿಂಗಳು ಬದುಕಬೇಕು? ಆ ಪುರೋಹಿತನ ಕಂದು ಕರ್ಕೊಂಡ್ಬಂದು ನಮಸ್ಕಾರ ಮಾಡಿಸಿ ವಿಜ್ಞಾಪನೆ ಮಾಡಿ ಏನೋ ಪೋಸ್ಟ್ ಪೋನ್ ಆಯ್ತು ಅಷ್ಟೇ. ಅದಕ್ಕೆ ಆಮೇಲೆ ಹಂಗೆ ಹಾಕಿರ್ತಾರಲ್ಲ ಅವ್ರನ್ನ ರೂಮಲ್ಲಿ ಬಂದು ಹಾಗೆ ಶಿಷ್ಯರನ್ನ ಇಟ್ಟಿರ್ತಾರಲ್ಲ, ಆ ಶಿಷ್ಯರೇ ನೀವು ಒಬ್ಬೊಬ್ಬರ ಪಾರಾಗಿ ಹೋಗ್ಬಿಡ್ರಿ ಅಂತ ಹೇಳ್ತಾರೆ. ಆಮೇಲೆ ತಾವು ವಾಯುದೇವರ ಅವತಾರ ಅವರು, ಅದಕ್ಕೆ ವಾಯು ರೂಪದಿಂದ ತಾವು ಅಲ್ಲಿಂದ ಪಾರಾಗಿ ಯಾರಿಗೂ ಕಾಣಿಸ್ಲಾರ್ದಂಗೆ ಆತನ ದೇಶವನ್ನೇ ಬಿಟ್ಟು ಹೋಗ್ಬಿಡ್ತಾರೆ. ದೇಶ ಅಂದರೆ ಭಾರತ ದೇಶ ಅಲ್ಲ, ಅವರವರು ಸಣ್ಣ ಸಣ್ಣ ಆಳುವಂಥವು ಏನಿದ್ವಲ್ಲ ಅವು ಅವಕ್ಕೆ ದೇಶ ಅಂತಿದ್ರು ಅವಾಗ, ಅದಕ್ಕೆ ಅದನ್ನು ಬಿಟ್ಟು ಪಾರಾಗಿ ಹೋಗ್ತಾರೆ. ಇದರಲ್ಲಿ ಯಾವ ಮಹಿಮೆ ತೋರಿಸಿದಾಗ ಅದೃಶ್ಯತ್ವ ಅದೃಶ್ಯತ್ವ ಆಗೋದಂತ. ಹಾಂ ಸರಿ, ಮುಂದೆ ಆಯ್ತಾ? ಸರಿ ಸರಿ, ಈಗ ಪದಾರ್ಥ 3ನೇ ಪ್ರಶ್ನೆ. ಪದಾರ್ಥವನ್ನು ಹೇಳಬೇಕು, ಪದದ ಅರ್ಥವನ್ನು. ಭುಜಂಗ, ಭುಜಂಗ ಅಂದ್ರೆ ಶ್ರೇಷ್ಠೆಯವರು. ಆರ್ಡಿನರಿ ಅರ್ಥ ಏನ್ರಿ? ಅಲ್ಲ, ಇಲ್ಲಿ ಶೇಷದೇವರು. ಸಾಮಾನ್ಯವಾಗಿ ಭುಜಂಗ ಅಂದ್ರೆ ಹಣ್ಣು, ಸರ್ಪ. ಹಾ, ಸರ್ಪ. ಇಲ್ಲಿ ಶೇಷದೇವರು ಲಿಂಗ ರೂಪದಲ್ಲಿ. ಸ್ವರ್ಗೋಕಸರು, ಸ್ವರ್ಗ ಓಕಸ್, ಸ್ವರ್ಗವನ್ನೇ ಮನೆ ಮಾಡಿಕೊಂಡಿರುವಂಥವರು ದೇವತೆಗಳು, ಅವರಿಗೆ ಸ್ವರ್ಗೌಕಸರು. ಭೂರಿ ಪುಣ್ಯದ, ಬಹಳ ಹೆಚ್ಚಿನ ಪುಣ್ಯ ಮಾಡಿದಂತಹ. ಪುಣ್ಯದ, ಪುಣ್ಯದ, ಪುಣ್ಯ ಕೊಡುವಂತ. ಧವ, ಧವ ಅಂದ್ರೆ ಧರಿಸಿದವ. ಧವ, ಧವ, ಧರ ಅಲ್ಲ, ಧವ. ಧವ ಅಂದ್ರೆ ಮಾ, ಧವ, ಧವ ಅಂದ್ರೆ ಧರಿಸಿದವ, ಗಂಡ, ಒಡೆಯ. ಮಾಧವ, ಮಾ ಲಕ್ಷ್ಮೀ ದೇವಿ. ಧವ ಅಂದ್ರೆ ಏನು? ಧವ ಹೌದಿಲ್ರಿ ನೀವು ಕೇಳೋದು? ಧವ, ಧವ ಅಂತಂದ್ರೆ ಒಡೆಯ, ಪತಿ. ಆರ್ಯ ಅಂದ್ರೆ ಒಳ್ಳೆ ನಡತೆ ಇರುವಂತಹ ಜ್ಞಾನಿಗಳಿಗೆ ಆರ್ಯರು ಅಂತ ಕರೀತಾರೆ. ಪೂಜ್ಯ. ಸರಿ, ಈಗ ಮಹಾಪ್ರಶ್ನೆ 4, ಸಾಮಾನ್ಯ ಪ್ರಶ್ನೆ. ಅಜಸಮ ಯಾರು? ಅಜಸಮ ಯಾರು? ಅಜಸಮ ಯಾರು ಅಂದ್ರೆ ಬ್ರಹ್ಮದೇವರು, ಸಾರಿ ವಾಯುದೇವರು. ವಾಯುದೇವರು ಅಜ ಅಂದ್ರೆ ಏನು? ಅಜ ಅಂದ್ರ ಬ್ರಹ್ಮದೇವರು. ಯಾಕೆ ಇವರಿಗೆ ಅಜ ಅಂತ ಹೆಸರು? ಅಜ ಅಂದ್ರ ಪರಮಾತ್ಮ, ಅವನಿಂದ ಹುಟ್ಟಿದವರು ಅಜ ಬ್ರಹ್ಮದೇವರು. ಮಧ್ವರ ನಿಜ ಜನನಿ ಯಾರು? ಏನ್ರಿ?
ಮಧ್ವಾಚಾರ್ಯ ನಿಜ ಜನನೀಯ ದುರ್ಗಾದೇವಿ ಪರಶುರಾಮ ದೇವರ ಹೆಂಡತಿ ನಡಿಲ್ಲಾಯ ದಂಪತಿಗಳು ಯಾವ ವ್ರತದಿಂದ ಯಾರನ್ನು ಸಂತೋಷ ಪಡಿಸಿದರು ಅವರತ ಅನಂತೇಶ್ವರ ಅನಂತರತ ಪಯೋರತ ಅವನ್ನೆಲ್ಲ ಮಾಡೋದು ಕೃಷ್ಣ ಪೂಜೆ ಮಾಡೋದು ಇವೆಲ್ಲ ವ್ರತಗಳನ್ನು ಮಾಡಿ ತಮ್ಮ ಗರ್ಭವನ್ನು ಶುದ್ಧ ಮಾಡಿಕೊಂಡು ಪರಮಾತ್ಮನ ಸನ್ನಿಧಾನ ಪರಮಾತ್ಮ ಅನುಗ್ರಹದಿಂದ ಉಂಟಾಗಲಿ ಒಳ್ಳೆ ಸಂತಾನ ಆಗಲಿ ಅಂತ ಮಾಡಿದರು ಕರಣಯ ಎಂದರೇನು ಕರಣಯ ಯಾರು ಅದಕ್ಕೆ ಅರ್ಥ ಏನು ಕರಣಯ ಅಂತಂದ್ರೆ ನಾವು ಮನುಷ್ಯರು ಏನು ಮಾಡಬೇಕಂದ್ರೆ ಮಾಡಿದ ಯಾವುದೇ ಕರ್ಮಕ್ಕೂ ಫಸ್ಟ್ ಒಂದು ಸಂಕಲ್ಪ ಮಾಡ್ಕೋಬೇಕು ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅಂತ ಹಂಗೆ ಮಾಡಿ ಜನಹಿತ ಆಗುವಂತಹ ಸ್ವವಿಹಿತ ವೃತ್ಯ ನಮ್ಮ ಕರ್ತವ್ಯನ ನಾವು ಮಾಡಬೇಕು ಮಾಡಿ ಸ್ವಾಮಿ ನೀನೇ ಮಾಡಿಸಿಯಪ್ಪ ನಿಂತು ಅಂಥೇಳಿ ಮುಗಿದ ಮೇಲೆ ಕೊನೆಗೆ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಅಂದ್ರೆ ಇದನ್ನೇ ನಾವು ದೇವರಿಗೆ ಟ್ಯಾಕ್ಸ್ ಕೊಟ್ಟಂಗ ಆಮೇಲೆ ಇದು ಮಾಡು ಕರ ನಯ ಯಾರು ಅಂತ ಕರ ನಯ ಹಂಗ ಕೊಡು ಹೊತ್ನ ಅರ್ಪಣ ಮಾಡೋ ಹೊತ್ನಾಗ ನೀರಿನಿಂದ ಹ್ಞೂನ್ರಿ ಅದನ್ನ ನಯ ಯಾರು ನಯ ಅಂದ್ರೆ ಅದನ್ನ ಅಲ್ಲಿ ಮುಟ್ಟಿಸುವವರು ವಾಯುದೇವರು ಅಲ್ಲ ಸರ್ ಅದು ವಾಯುದೇವ್ರ ಹ್ಯಾಂಗ ನೀರಿನ ರೂಪದಾಗ ಬಿಡ್ತೀವಿ ಅವಾಗ ಅವ್ರು ತಗೊಂಡು ದೇವ್ರು ಮುಟ್ಟಿಸ್ತಾರ ಸರಿ ರೀ ಹರಿಧರ ಧರ ಧರ ಈಗ ಪದಗಳ ವಿಭಾಗ ಪದ್ಯದಲ್ಲಿ ಪದಗಳ ವಿಭಾಗ ಮಾಡಬೇಕು ಸುಲಭ ಉಂಟಲ್ಲಿ ನಿಮಗೆ ಅದನ್ನು ಕೇಳಿದೆ ಆದ್ರೆ ಅಲ್ಲಿ ಪದಚ್ಚಿದ ಹಾಗೆ ಇದೆ ಅದು ಇದು ಒಂಬತ್ತನೇ ಪದ್ಯಕ್ಕೆ ಹೇಳ್ಬೇಕ್ರಿ ಸರ್ ಅಲ್ಲ ಒಂಬತ್ತನೇ ಪದ್ಯ ಹೌದು ಶಬ್ದ ಬಿಡಿಸಿ ಹೇಳ್ಬೇಕ್ರಿ ಪದಗಳನ್ನು ವಿಭಾಗ ಮಾಡಬೇಕು ಸಷ್ಟೇ ಸಮಸ್ತ ಪದಗಳನ್ನು ವಿಭಾಗ ಮಾಡಿ ಮಾಡಬೇಕು ಹರಿಧರ ಧರ ಧರ ಇದು ಒಂದಿದು ಆಯ್ತ್ರಿ ಆಮೇಲೆ ಘಟಿಕಾಚಲ ಹನುಮಪ್ಪನ ವರ್ಣನೆ ಇದು ಒಂದಾಯ್ತ್ರಿ ಅಲ್ಲ ನಾವು ಘಟಿತ ಒಪ್ಕೊಂತೇವೆ ನೀವು ಅಲ್ಲಿ ಪದ ಇಚ್ಛಾದ ಮಾತ್ರ ಮಾಡಿ ಆಮೇಲೆ ಗದಾ ಅಭಯಕರ ಮೂಲ ರೂಪದ ವಾಯುದೇವರದ್ದು ಹೇಳೋದು ಇನ್ನೆರಡು ಕೈಯಿಂದ ಕೈ ಮುಗಿದಿರ್ತಾರೆ ಆಮೇಲೆ ಗಿರಿನಯ ಗಿರಿನಯ ಅಂತಂದ್ರೆ ಅರ್ಥ ಬೇಡ್ರಿ ಮಾತ್ರ ಮಾಡಿ ಓ ಗಿರಿನಯ ವಚೋನಯ ರಾಕ್ಷಸಾಪನಯ ಜ್ವರಹರ ಕುರುಹರ ಋಷಹರ ಧೀರ ಕರನಯ ದೃಢನಯ ಜಯ ನಯ ದಾಸ ಇದು ಜಯ ನಯ ದೃಢನಯ ಮುಂದೆ ಜಯ ನಯ ದಾಸ ಸರಿ ಮಧ್ವ ಸನ್ಮತ ಪಾಲ ಅದಕ್ಕೆ ಪದಚ್ಛೇದ ಮಾಡಿ ಪದಚ್ಛೇದ್ರಿ ಮೊದಲನೇ ಪದ್ಯ ಹೌನ್ರಿ ಮಧ್ವ ಸನ್ಮತ ಪಾಲ ಉಕ್ತ ವೇಷ್ಟಿ ಸಮಷ್ಟಿ ಅಲ್ಲ ಹೇಳಿ ಇನ್ನೊಂದು ಸತಿ ಹೇಳಿ ಮಧ್ವ ಸನ್ಮತ ಪಾಲ ಪದಚ್ಛೇದ ಸರಿಯೇ ಹೇಳಬೇಕು ಮಧ್ವ ಸನ್ಮತ ಪಾಲ ಉಕ್ತ ವೇಷ್ಟಿ ಸಮಷ್ಟಿ ಬಾಧ್ವ ಐತರೇಯ ವೇದ ವ್ಯಾಖ್ಯಾಬದ್ಧ ದೀಕ್ಷಾ ಏನು ಹೇಳಿ ಅದು ಎಲ್ಲಿ ಪದ ಒಂದು ಪದ ಯಾವುದು ಹೇಳಿ ಬಾಧ್ವ ಒಂದು ಮತ್ತೊಂದು ಪದ ಯಾವುದು ಐತರೇಯ ವೇದ ವ್ಯಾಖ್ಯಾಬದ್ಧ ದೀಕ್ಷಾ ಹೇಳಿ ಹೇಳಿ ಹೆಂಗ ಹೇಳ್ಬೇಕು ನಾನು ಏನ್ ಶಬ್ದಗಳ ಬಿಡಿಸಿ ಇದನ್ನ ಮಾಡ್ಬೇಕು ಏನ್ ಮಾಡೋದು ಸಮಸ್ತ ಪದಗಳು ಬಿಡಿಸ್ಬೇಕು ಅರ್ಥ ಆಗಿಲ್ಲ ಪದವನ್ನು ವಿಭಾಗ ಮಾಡಿ ಹೇಳ್ಬೇಕು ಅದ್ರಲ್ಲಿ ಅಲ್ಲಿ ಸಮಸ್ತ ಪದ ಅನೇಕ ಘಟಕ ಪದ ಇರುತ್ತೆ ಅದು ನಮಗೆ ಬೇಕಾಗಿಲ್ಲ ಸಮಸ್ತ ಪದ ಯಾವುದಂತ ಗುರುತಿಸಿ ಬಾಧ್ವ ಐತರೇಯ ವೇದ ವ್ಯಾಖ್ಯಾ ಬದ್ಧ ದೀಕ್ಷಾ ಆಧ್ವಮಾನಿತ ಶಾಸ್ತ್ರ ವಿವೃತಿ ವಿಶಾರದ ಜಯ ಯೋಗಿ ವಿಸ್ಮಯಕರ ಮಂತ್ರ ಗಣಾಢ್ಯ ನಮೋ ನಮಸ್ತೆ ಅಲ್ಲ ಹೇಗೆಂದ್ರೆ ಸುಮ್ಮನೆ ಹೇಳ್ತೇನೆ ಮಧ್ವ ಅಂತ ಒಂದು ಪದ ಸನ್ಮತ ಪಾಲ ಅಂತ ಸಮಸ್ತ ಪದ ಪದಮತನ ಮಾತ್ರ ಗುರುತಿಸಬೇಕು
ಒಳ್ಳೆ ಮತವನ್ನು ರಕ್ಷಣೆ ಮಾಡಿದವರು. ಅದು ವ್ಯಷ್ಟಿ ಸಮರ್ಥ ಸಮಸ್ತ ಪದ, ಅದು ಒಂದೇ ಅಂತ ಇಟ್ಕೊಳ್ಬೇಕು. ಬಾಧ್ವಾ ಐತೆರೆಯ ವೇದ ವ್ಯಾಖ್ಯಾ ಬದ್ಧ ದೀಕ್ಷಾ, ಅದು ಒಂದು ಪದ. ಸಮಸ್ತ ಪದ ಗುರುತಿಸಿ ಅಂತ ಹೇಳಿದ್ ನಾನು, ಘಟಕ ಪದ ಅಲ್ಲ. ಆಧ್ವಮಾನಿತ ಶಾಸ್ತ್ರ ವಿವೃತಿ ವಿಶಾರದ ಜಯ ಯೋಗಿ ವಿಸ್ಮಯಕರ ಮಂತ್ರ ಗಣಾಢ್ಯ. ಹೀಗೆ ಹೇಳಬೇಕು. ಅದು ಸಮಸ್ತ ಪದವನ್ನು ಮಾತ್ರ ಬೇರೆ ಬೇರೆ ಪದಗಳು ಜಾಯಿಂಟ್ ಮಾಡಿಬಿಟ್ಟಿರ್ತಾರೆ, ಅದು ಸಮಸ್ತ ಪದ. ಅದು ಅದನ್ನು ಮಾತ್ರ ಗುರುತಿಸ್ಬೇಕು. ಎಲ್ಲ ಸಮಸ್ತ ಪದ ಘಟಕದ ಪದಗಳನ್ನ ವಿಭಾಗ ಮಾಡ್ತಾ ಹೋಗೋದು ಬೇಡ. ಅದನ್ನು ಹೇಳಿದ್ದು ಸರಿ ರೀ. ಮತ್ತೊಂದು ನೋಡಿ ಕೊಡ್ರಿ ಸರ್. ಆಯ್ತು. ಈಗ ಸರಿ ರೀ, ಹೋಗಿ. ಕಂಠಪಾಠ ಬಾಲ್ಯದಿ ಬೀಜದಿ, ಬಾಲ್ಯದಲ್ಲಿ ಬೀಜದಿ. ಬಾಲ್ಯದಲ್ಲಿ ಕೆಳಗಡೆ ಬಾಲ್ಯದಲ್ಲಿ ಬೀಜದಿ ಪಿತೃಋಣದ ಹರ್ತ ಬಾಲ್ಯದಲ್ಲಿ ದುರ್ಗಾಶಿ ಕುಚ ಶಬ್ದಾರ್ಥ ವಕ್ತ ಬಾಲ್ಯದಲ್ಲಿ ಮಿತ್ರ ಶಿರೋ ವೇದನ ಕರ್ತ ಬಾಲ್ಯದಲ್ಲಿ ಮಿತ್ರ ಶಿರೋ ವೇದನ ಹರ್ತ ಬಾಲಸಿಂಹನಾಗಿ ಶಿವ ಶಿವ ಧ್ವನಿ ಹರ್ತ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ತೆಪ್ಪವಿಲ್ಲದ ಭಟಾಕ್ರಾಂತ ತೆಪ್ಪವಿಲ್ಲದ ಭಟಾಕ್ರಾಂತ ಗಂಗಾ ದಡವ ತೆಪ್ಪಗೆ ಮಾಡಿ ಉಗ್ರ ಭಟರನು ಧೈರ್ಯದಿ ಒಪ್ಪಿ ಸ್ವಪದಾಶ್ರಿತ ಶಿಷ್ಯರನ್ನು ಮುಟ್ಟಿಸಿ ಆದೆ ನೃಪನಿಂದ ಮನಸ ರಾಜ್ಯಾರ್ಧ ಮಹಿತ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ ಜಯ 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 ಮಧ್ವ ಜಯಂ ದೇಹಿ ಜಯ ರಾಜ. ಪದ್ಯದ ಅರ್ಥ ವಿವರಣೆ ಮಾಡಬೇಕು. ಬದರಿ ಯಾತ್ರೆಯಲ್ಲಿ ಅಗ್ನಿಶರ್ಮಾದಿಗಳು, ಇಪ್ಪತ್ತೊಂದನೇ ಪದ್ಯ, ಇಪ್ಪತ್ತೊಂದನೇ ಪದ್ಯ. ಬೇರೆ ನೋಟ್ಸ್ ಮಾಡ್ಕೊಂಡಿದೆ. ಆಚಾರ್ಯರು ಬದ್ರಿ ಯಾತ್ರೆಗೆ ಹೋಗಿದ್ದರು. ವಾಪಸ್ ಬರುವಾಗ ಅಗ್ನಿ ಶರ್ಮ ಮೊದಲಾದ ಐದಾರು ಜನ ಬ್ರಾಹ್ಮಣರು ಆಚಾರ್ಯರಿಗೆ ಭಿಕ್ಷೆಗೆ ಕರೆದರು. ಒಂದೇ ಅವ್ರಿಗೆ ಕಾಲಾವಕಾಶ ಇರಲಿಲ್ಲ, ಹಾಗಾಗಿ ಅವರು ಎಲ್ಲ ತಯಾರಿ ಮಾಡ್ಕೊಂಡು ಬಂದಿದ್ದ ಅಡುಗೆ ಎಲ್ಲ ಐದಾರು ರಾಶಿಯನ್ನು ತುಂಬ ಸಂತೋಷವಾಗಿ ಲೀಲೆಯಿಂದ ತುಂಬ ಸುಲಭವಾಗಿ ಎಲ್ಲನೂ ಭಕ್ಷಣೆ ಮಾಡಿದ್ರು. ಈ ಅದ್ಭುತ ಈ ಭಕ್ಷಣದಿಂದ ನೋಡಿದ್ರೆ ಅವರು ಭೀಮನೇ ಅಂತ ನಿಶ್ಚಯ ಆಗಿದೆ, ಭೀಮತ್ವ ತೋರಿದೆ. ಕೃಷ್ಣಯ ಕರಸಿದ್ಧ ಶುದ್ಧ ಅನ್ನ ಗ್ರಹಣದಿ, ಇಪ್ಪತ್ನಾಲ್ಕನೇ ಪದ್ಯ. ಕೃಷ್ಣ ಅಂತಂದ್ರೆ ದ್ರೌಪದಿ, ಅಚ್ಯುತ ಪ್ರೇಕ್ಷಾಚಾರ್ಯರು ಆಚಾರ್ಯರಿಗೆ ಅವಳಿಗೆ ಕೃಷ್ಣ ಅಂತ ಹೆಸರು ಯಾಕೆ ಬಂತು?
ಅವಳು ಕಪ್ಪಗಿದ್ಲು ಅದರಿಂದ ಕೃಷ್ಣ ಸುಂದರಿ ಕೃಷ್ಣ ಸುಂದರಿ ಅಷ್ಟೇನಾ ಕಪ್ಪಗಿದ್ದದ್ದು ಮಾತ್ರನಾ ಇನ್ನೇನಿದೆ ವೈಶಿಷ್ಟ್ಯ ಕೃಷ್ಣನ ಭಕ್ತಳು ಮುಂದೆ ಕಪ್ಪು ವರ್ಣದ ಸುಂದರಿ ಆಗಿದ್ದಾಳೆ ಕಪ್ಪು ವರ್ಣದ ಸುಂದರಿ ಆಗಿದ್ದಾಳೆ ಮತ್ತೆ ಏನೊಂದು ಅರ್ಥ ಉಂಟು ಭಾರತೀ ದೇವಿಯ ಅವತಾರ ಹ್ಮ್ ವಾಯುದೇವಿ ಅವತಾರ ಆಗಿದ್ದಾಳು ಕೃಷ್ಣ ಆ ಕೃಷ್ಣ ಹಿಂದಿನ ಇನ್ನೊಂದು ಅರ್ಥ ಏನಾದ್ರೂ ಇದೆಯಾ ಅದಕ್ಕೆ ಉತ್ಕೃಷ್ಟಾನಂದಿನಿ ಉತ್ಕೃಷ್ಟ ಆನಂದವಳು ಉಳ್ಳವಳು ಸಾಧಕ ಸ್ತ್ರೀಯರಲ್ಲಿ ಉತ್ಕೃಷ್ಟಳಾದವಳು ಅಂತ ಎರಡು ಅರ್ಥ ಹೇಳಬೇಕಿತ್ತು ಇರಲಿ ಪರವಾಗಿಲ್ಲ ದ್ರೌಪದಿ ಅಂತ ಹೇಳಿದ್ದೀರಿ ಸಾಕು ಹಾಂ ಅಚ್ಯುತ ಪ್ರೇಕ್ಷಾಚಾರ್ಯರು ಆಚಾರ್ಯರ ಗುರುಗಳು ಹಿಂದಿನ ಜನ್ಮದಲ್ಲಿ ಪಾಂಡವರ ಜೊತೆ ಅವರು ಸನ್ಯಾಸಿ ಆಗಿದ್ದರು ದ್ರೌಪದಿ ಕೈಯಿಂದ ಶುದ್ಧವಾದ ಆಹಾರವನ್ನು ಸ್ವೀಕಾರ ಮಾಡಿದ್ದರ ಪುಣ್ಯದ ಫಲದಿಂದ ಈಗ ಈ ಜನ್ಮದಲ್ಲಿ ಕೃಷ್ಣನಲ್ಲಿ ಕೃಷ್ಣ ಪರಮಾತ್ಮನಲ್ಲಿ ಪರಿಶುದ್ಧವಾದ ಭಕ್ತಿಯುಳ್ಳವರಾಗಿ ಅಚ್ಯುತ ಪ್ರೇಕ್ಷಾಚಾರ್ಯರು ಶುದ್ಧ ಮತಿ ಮತಿ ಅಂದ್ರೆ ಏನು ಬುದ್ಧಿ ಶುದ್ಧವಾದ ಮತಿಯುಳ್ಳವರಾಗಿ ಇಲ್ಲಿ ಆಚಾರ್ಯರಿಗೆ ಗುರುಗಳಾಗಿ ಬಂದರು ಕೃಷ್ಣಪ್ರಿಯಾಶ್ರಮದ ಯತಿಯಿಂದ ಅಂತ ಅಚ್ಯುತ ಪ್ರೇಕ್ಷಾಪ್ರಿಯಾಶ್ರಮ ಅಂದ್ರೆ ಏನು ಸನ್ಯಾಸಾಶ್ರಮ ವಾಸಿಷ್ಠ ಕೃಷ್ಣ ಕೃಷ್ಣ ಅಂದ್ರೆ ವೇದವ್ಯಾಸರಿಗೆ ಪ್ರಿಯವಾದ ಆಶ್ರಮ ಅದು ಮಾತ್ರ ತಪ್ಪು ಸನ್ಯಾಸ ಕೃಷ್ಣನಿಗೆ ಆಗೋದಿಲ್ಲ ಅವನು 16,108 ಮಂದಿ ಕತ್ಕೊಂಡಿದ್ದಾನಲ್ಲ ಕೃಷ್ಣ ಎಲ್ಲ ಪರಮಾತ್ಮನ ಎಲ್ಲವರಿಗೂ ಕೃಷ್ಣನಿಗೂ ಕೇವಲ ವಾಸಿಷ್ಠ ಕೃಷ್ಣನಿಗೆ ಮಾತ್ರ ಅಲ್ಲ ಭಗವಂತನಿಗೆ ಪ್ರಿಯವಾದ ಆಶ್ರಮ ಯತ್ಯಾಶ್ರಮೇ ಗರಿಯೇತು ಪ್ರೀತಿರ್ ಮಮ ಗರಿಯಸಿ ಅಂತ ದೇವರೇ ಹೇಳಿದ ಕೃಷ್ಣದೇವರು ವೇದವ್ಯಾಸನಿಗೆ ಮಾತ್ರ ಇದೆ ಕೃಷ್ಣನಿಗೆ ಇಷ್ಟ ಇಲ್ಲ ಅಂತ ತಿಳ್ಕೊಳ್ಬೇಡಿ ಎಲ್ಲ ಭಗವದ್ ರೂಪಕ್ಕೂ ಇಷ್ಟ ಅದು ಅವರಿಂದ ಏನಾಗಿದೆ ಸನ್ಯಾಸಾಶ್ರಮ ಅದರ ದೀಕ್ಷಾ ಗ್ರಹಣ ಗ್ರಹಣ ಮಾಡಿ ದೀಕ್ಷೆ ತಗೊಂಡು ಅಚ್ಯುತ ಪ್ರೇಕ್ಷರಿಂದ ಕೃಷ್ಣ ಇಷ್ಟ ಕೃಷ್ಣನಿಗೆ ಪ್ರಿಯವಾದ ಪೂರ್ಣ ಪ್ರಜ್ಞ ಎಂತ ನಾಮವನ್ನು ಪಡೆದುಕೊಂಡಿರಿ ನಾಮ ಯಾವ ಸಂದರ್ಭದಲ್ಲಿ ಪೂರ್ಣ ಪ್ರಜ್ಞೆ ಹೆಸರು ಬಂತು ಸನ್ಯಾಸ ದೀಕ್ಷಾ ತಗೊಂಡಾಗ ಆಶ್ರಮ ಸರಿ ಈಗ ಮೂರನೇ ಮಹಾಪ್ರಶ್ನೆ ಪದಾರ್ಥದ ಕಥನ ಅಧ್ವ ಅಧ್ವ ಅಂದ್ರೇನು ಮಾರ್ಗ ಅಧ್ವ ಅಂದ್ರೆ ತುರಿಯ ದಂಡ ನಾಲ್ಕನೇ ಆಶ್ರಮದ್ದು ಸನ್ಯಾಸಾಶ್ರಮದ್ದು ದಂಡ ದೀಕ್ಷೆ ದಂಡ ಹಿಡಿತೇನೆ ಶಂಭುನಾಥ ಶಂಭು ಅಂದ್ರೆ ರುದ್ರದೇವರು ಅವರಿಗೆ ಗುರುಗಳಾದ ಪರಶುರಾಮದೇವ ನಾಥ ಅಂದ್ರೆ ಸ್ವಾಮಿ ಒಡೆಯ ಸ್ವಾಮಿ ಯಾರು ಪರಶುರಾಮದೇವರು ರಂಭಾಫಲ ಬಾಳೆಹಣ್ಣು ಬಾಳೆ ಶರಪ್ರಾಯ ಹುಲ್ಲು ತೃಣಪ್ರಾಯನಾದ ಹುಲ್ಲು ಯಾರು ತೃಣಪ್ರಾಯ ಪುಂಡರೀಕಪುರಿ ಈಗ ನಾಲ್ಕನೇ ಮಹಾಪ್ರಶ್ನೆ ಸಾಮಾನ್ಯ ಪ್ರಶ್ನೆ ಪುಂಡರೀಕಪುರಿ ಹೇಗೆ ಅಪಹಾಸಕ್ಕೆ ಪಾತ್ರನಾದ ಭಾರತಿ ದೇವಿ ಪ್ರೇರಣೆಯಿಂದ ಅವನು ನಾಲ್ಗೆಯಲ್ಲಿ ಕೂತ್ಕೊಂಡು ಪದಚ್ಛೇದನ ತಪ್ಪಾಗಿ ಮಾಡೋ ಹಾಗೆ ಅವಳು ಮಾಡ್ತಾಳೆ ಅದರಿಂದ ಅವನನ್ನು ಎಲ್ಲರೂ ಹಾಸ್ಯ ಮಾಡಿ ನಗ್ತಾರೆ ಯಾವ ಪದಚ್ಛೇದ ಅಗ್ನಿನಾರಾಮ್ ಅಗ್ನಿನಾರಾಯಿಂ ಅನ್ನಕ್ಕೆ ಬದಲು ಅಗ್ನಿನಾರಾಯಿಂ ಅಂತ ಬಿಡಿಸಿ ತಾನೆ ತಪ್ಪಾಗಿ ಹೇಗೆ ಹೇಳಬೇಕಿತ್ತು ಅಗ್ನಿನಾರಾಯಿಂ ಹೇಗೆ ಹೇಳಬೇಕಿತ್ತು ಅವನು ಹೇಳಿದ್ದು ಹೇಗೆ ಅಗ್ನಿನಾರಾಯಿಂ ಅಂತ ಹೇಳಿದ ಅದಕ್ಕೆ ತಪ್ಪಾಗಿ ಅಗ್ನಿನಾರ ಅಂತ ಅವನು ಹೇಳಿದ ಅಗ್ನಿನಾರ ಹಾಗೆ ಹೇಳಬೇಕು ಅಗ್ನಿನಾರ ಅಂತ ಹೇಳಿದ ಅದು ಪದಚ್ಛೇದ ತಪ್ಪು ಅಗ್ನಿನಾರೈಂ ಅಂತ ಪದಚ್ಛೇದ ಮಾಡಬೇಕಿತ್ತು ಸರಿ ಮುಂದೆ ಅದು ಸರಿ ಮುಂದೇನು
ಯಾವ ದೇವಸ್ಥಾನದ ಸುತ್ತ ಯಾರು ಯಾರನ್ನು ಹೊತ್ತು ತಿರುಗಿದರು, ಯಾವ ದೇವಸ್ಥಾನದ ಹತ್ತಿರ ಸುತ್ತಲು ಯಾರು ಯಾರನ್ನು ಹೊತ್ತು ತಿರುಗಿದರು. ಭಾಗವತದಲ್ಲಿ ಸಪ್ತಮ ಸ್ಕಂದದಲ್ಲಿ ಬರತಕ್ಕಂಥ ನರಸಿಂಹದೇವರ ಗುಡಿ ಸುತ್ತ ಆಚಾರ್ಯರು ವಿಪ್ರಪುತ್ರ ಒಟುವಿನ ಮೇಲೆ ಬಾಲಕನ ಮೇಲೆ ಕೂತು ಅವರಿಗೆ ಸುತ್ತು ಹಗುರ ಲಘುಮೆ ಯೋಗ ತೋರಿಸಿದ್ರು. ಎಲ್ಲ ಪ್ರದಕ್ಷಿಣೆ ಬಂದು ಲಘುಮೆ ಯೋಗ ತೋರಿಸಿದ್ರು. ಸರಿಯಪ್ಪ, ಪೂರ್ಣ ಈ ಪಟ್ಟಾಭಿಷೇಕದ ಹೆಸರು ಏನು ಆಚಾರ್ಯ? ಆನಂದ ತೀರ್ಥ ಮಧ್ವ. ತರ್ಕಾಢ್ಯ ಜೇತ ಯಾರು, ಏಕೆ ತರ್ಕಾಢ್ಯ ಜೇತ ಯಾರು ಏಕೆ? ಆಶ್ರಮ ಆದ 40 ದಿವಸಗಳಲ್ಲಿ ತರ್ಕ ಪಂಡಿತನಾದ ವಾಸುದೇವ ಕರ್ಕಶ ಅಂತ ಅನ್ನೋರ ಜೊತೆ ವಾದ ಮಾಡಿ ತರ್ಕ ಮಾಡಿ ಸೋಲಿದಕ್ಕೆ ತರ್ಕಾಢ್ಯ ಜೇತ ಅಂತ. ತರ್ಕಾಢ್ಯದ ಯಾರು? ಮಧ್ವಾಚಾರ್ಯರು ಆಚಾರ್ಯ. ತರ್ಕಾಢ್ಯ ಜೇತ ಅಂತ ಉಂಟು, ತರ್ಕಾಢ್ಯ ಕರ್ಕಶ ಅನ್ನೋ ಇದು. ಅವನು ಯಾರು? ವಾಸುದೇವ ಪಂಡಿತ. ಅವನನ್ನ ಗೆದ್ರು. ಪದಗಳ ವಿಭಾಗ, ಈಗ ಪದ್ಯದ ಪದ ವಿಭಾಗ ಹೇಳಬೇಕು. ವ್ಯಾಜದಿ ಗುರು ಪೇಳಿದ 27ನೇ ಪದ್ಯ ಪದ ವಿಭಾಗ. ವ್ಯಾಜದಿ ಗುರುಕ್ತ ಇಷ್ಟ ಸಿದ್ಧಿ ದೋಷ ಭಕ್ತ, ಅದು ಹೇಳಬೇಕು. ಪದಚ್ಛೇದ ಮಾಡಿ. ವ್ಯಾಜದಿ ಗುರು ಉಕ್ತ ಇಷ್ಟಸಿದ್ಧಿಯಲ್ಲಿ ಇಷ್ಟಸಿದ್ಧಿಯ ದೋಷ ಭಕ್ತ. ಅಲ್ಲ ಸರ್, ನಾನು ಮೊದಲೇ ಹೇಳಿದ್ದೆ ವ್ಯಾಜದಿ ಮತ್ತೆ ವ್ಯಾಜದಿ ಗುರು ಉಕ್ತ ಗುರು ಉಕ್ತ. ನಾ ಹೇಳಿ ಪದಗಳಲ್ಲಿ ಸಮಸ್ತ ಪದವನ್ನು ಮಾತ್ರ ಬೇರೆ ಅಂತ ಗುರುತಿಸಿ, ಸಮಸ್ತ ಪದವಾದ ಘಟಕಗಳನ್ನೆಲ್ಲ ಬೇರೆ ಬೇರೆ ಅಂತ ಗುರುತಿಸುವ ಅಗತ್ಯ ಇಲ್ಲ. ಇಷ್ಟ ಸಿದ್ಧಿ ದೋಷ ಭಕ್ತ ವಿಜಯಿಯಾದೆ ವಾದಿ ಸುಮ್ಮ ಮುಖ ಭಂಗಿಸಿ ಅಜಸೂತ್ರದ ಅಪಭಾಷ್ಯ ದೋಷವ ತೋರಿದೆ ಅಜಪಾಲ ಶಬ್ದಕ್ಕೆ ಭಾವಿ ಬುಧಾರ್ಥ ಭಕ್ತ. ಮೂವತ್ತೊಂದನೇ ಪದ್ಯ ಈಶ್ವರ ದೇವ. ಈಶ್ವರ ದೇವ ನಿನಗೆ ಖನನ ಪ್ರೇರಿಸೆ ಈಶಾನ ಆ ರೀತಿಯ ತೋರೆಂದು ನೀಪೇಳಲು ಈಶತ್ವ ರೂಪ ತವ ಯೋಗ ವೀರ್ಯ ಬಲದಿ ಈಶ್ವರ ಅವಿರತ ಖನನ ವಶನಾದ. ಶಾಂತಾ ನಿರ್ಮಲ ತಂಡ, ಶಾಂತಾ ನಿರ್ಮಲ ತಂಡ. ಕಂಠಪಾಠ ಶಾರದೇರಿತ ಪದಚ್ಛೇದದಿ. ಜಯ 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 ಮಧ್ವ ಜಯಂತೇಹಿ ಜಯ ರಾಜ ಶಾರದೇರಿತ ಪದಚ್ಛೇದದಿ ಹಾಸ್ಯನಾದ ಶರ ಪ್ರಾಯ ಪುಂಡರೀಕ ಪುರಿಯ ಗೆಲೈದೆ ಸುರೇಂದ್ರ ಪುರಿ ಪದ್ಮತಿ ತದ್ಧಿಕಾರ ಕರ್ತ ಸೂರಿವಿ
विक्रमार्य चेत तद्गीत कवन जय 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 मध्व जय देवी जय रज शंभुनाथ क्षेत्र दली ಶಂಭುನಾಥ ಕ್ಷೇತ್ರದಲ್ಲಿ ಶಂಭುನಾಥ ಕ್ಷೇತ್ರದಲ್ಲಿ ರಾಮ ನಮಸ್ಕರ್ತ ರಂಭ ಫಲ ಧಾಕು ಸಾವಿರ ಕ್ಷಣ ಭಕ್ತ ಕುಂಭ ಮೂವತ್ತರ ಕುಂಭ ಮೂವತ್ತರ ಕ್ಷೀರ ಕುಡಿದರು ಕಾಟ್ಯ ಕುಂಭ ಸಿಬೀವನ್ ಗೋಪಿಯಲ್ಲಿ ಕರ್ತ ಜಯ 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 ಮಧ್ವ ಜಯ ದೇಹಿ ಜಯ ರಜ ಪೋತನ ನೀಡಿ ಅದರ ಪದ್ಯದ ವಿವರಣೆ 23ನೇ ಪದ್ಯ ಪೋತನ ನೀಡಿ ಪೋತನ ನೀಡಿ ತಕೊಡ್ರಿ ಒಂಚೂರು ಇಲ್ಲ ಇಲ್ಲ ಇಲ್ಲೇ ಇದ್ರಿ ಪೋತನ ನೀಡಿ ವಾಸುದೇವರು ಸನ್ಯಾಸ ತಗೊಳ್ಬೇಕು ಅಂತ ತೀರ್ಮಾನ ಮಾಡ್ತಾರೆ ಆಶ್ರಮಗಳಲ್ಲಿ ನಾಲ್ಕು ಬ್ರಹ್ಮಚರ್ಯ ಗೃಹಸ್ಥ ವಾನಪ್ರಸ್ಥ ಸನ್ಯಾಸಾಶ್ರಮ ಸನ್ಯಾಸಾಶ್ರಮ ತುಂಬ ಶ್ರೇಷ್ಠ ಧರ್ಮ ಅಂತ ತಿಳಿದು ಹರಿ ದ್ವೇಷಗಳನ್ನು ಶಿಕ್ಷೋದಕ್ಕೆ ಹರಿಮಾನಿನಿ ಬರ್ತಾ ಇದ್ದಾಳೆ ಆದ್ದರಿಂದ ನಾನಿನ್ ಸನ್ಯಾಸತ್ವ ಹರಿಮಾನಿನಿ ಅಂದರೆ ದುರ್ಗಾದೇವಿ ಯಾಕೆ ಅವಳು ಚಕ್ರಕ್ಕೆ ಅಭಿಮಾನ ಹರಿ ಅಂದರೆ ಚಕ್ರ ದುರ್ಗಾದೇವಿ ಬರ್ತಾ ಇದ್ದಾಳೆ ಅದರಿಂದ ನಾನು ಸನ್ಯಾಸತ್ವ ತಗೋಬೇಕು ಅಂತ ತೀರ್ಮಾನ ಮಾಡ್ತಾರೆ ಯಾವುದೇ ಒಂದು ಇದು ತಗೊಳ್ಳೋಕ್ಕೆ ಮುಂಚೆ ತಂದೆ ತಾಯಿ ಅನುಮತಿ ತಗೋಬೇಕು ಅದಕ್ಕೋಸ್ಕರ ಫಸ್ಟ್ ತಂದೆನಲ್ಲಿ ಕೇಳ್ತಾರೆ ನಾನು ಈ ಥರ ಸನ್ಯಾಸಿ ಆಗಬೇಕು ನಿಮ್ಮ ಆಜ್ಞೆ ಅನುಮತಿ ಬೇಕು ಅಂತ ಆಗ ಅವರು ತಕ್ಷಣ ಒಪ್ಪೋದಿಲ್ಲ 12 ವರ್ಷ ನಾವು ರಥ ಎಲ್ಲ ಮಾಡಿ ನಿನ್ನನ್ನು ಪಡೆದಿದ್ದೀವಿ ನಮ್ಮನ್ನು ರಕ್ಷಣೆ ಮಾಡೋರು ಯಾರೂ ಇಲ್ಲ ನೀನು ಹೋಗ್ಬಿಟ್ರೆ ತಂದೆ ತಾಯಿ ರಕ್ಷಣೆನೇ ಪ್ರಥಮ ಕರ್ತವ್ಯ ಅದನ್ನು ಬಿಟ್ಟು ನೀ ಸನ್ಯಾಸಿ ಆಗಬಾರ್ದು ಅಂತ ಹೇಳ್ತಾರೆ ಆವಾಗ ನಿಮಗೆ ನಿಮಗೆ ಇನ್ನೊಬ್ಬ ಮಗನ್ನ ನಿಮ್ಮ ರಕ್ಷಣೆ ಮಾಡೋದಕ್ಕೊಬ್ಬ ಮಗನ ಕರುಣಿಸಿ ಆಮೇಲೆ ನಾನು ಸನ್ಯಾಸತ್ವ ತಗೋತೀನಿ ಅಂತ ಹೇಳ್ತಾರೆ ಅದಕ್ಕೆ ತಂದೆ ನಂದೇನೋ ಪರವಾಗಿಲ್ಲಪ್ಪ ನಾನು ಅನುಮತಿ ಕೊಡ್ತೀನಿ ಆದರೆ ನಿನ್ನ ಹೆತ್ತ ತಾಯಿ ಅನುಜ್ಞೆಯನ್ನು ಕೇಳು ಅಂತ ಹೇಳ್ತಾರೆ ಆಗ ತಾಯಿ ಹತ್ರ ಬಂದು ಕೇಳಿದಾಗ ತಾಯಿ ಅದಕ್ಕೆ ಒಪ್ಪೋದಿಲ್ಲ ಅದಕ್ಕೆ ನೀವು ಒಪ್ಪಲಿಲ್ಲ ಅಂದರೆ ನನ್ನ ದರ್ಶನನೇ ನಿನಗೆ ಇಲ್ಲದೆ ಇರೋ ಥರ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಭೀತಿ ಹುಟ್ಟಿಸ್ತಾರೆ ಆವಾಗ ಇನ್ನು ದರ್ಶನ ಇಲ್ಲದೆ ಇರೋದಕ್ಕಿಂತ ಸನ್ಯಾಸತ್ವಕ್ಕೆ ಅನುಮತಿ ಕೊಡೋದೇ ಒಪ್ಪಿಗೆ ಅಂತ ಕೊಡ್ತಾರೆ ಈಗ ದರ್ಶನ ಇರೋದು ಪರವಾಗಿಲ್ಲ ಆದರೆ ಇಂಥ ಮಗನ ದರ್ಶನ ನೋಡದೇ ಇರೋದು ಆಮೇಲೆ ಇವರೆಲ್ಲರನ್ನು ಎಂದೂ ಕೂಡ ನಿಮ್ಮ ದರ್ಶನಕ್ಕೆ ನಾನು ಬರೋಲ್ಲ ಅಂದರೆ ಏನರ್ಥ ಆಯಿತು ಎಂದೂ ಕೂಡ ನಿಮ್ಮ ನಮ್ಮ ದರ್ಶನ ದೃಷ್ಟಿಗೆ ಬೀಳೋದಿಲ್ಲ ಅಂತ ಹೇಳಿದ್ದಾರೆ ಎಂದೂ ಕೂಡ ದೃಷ್ಟಿಗೆ ಬೀಳುವುದಿಲ್ಲ ಅಂತ ಹೇಳ್ತಾನಲ್ಲ ಅದರಿಂದ ಏನಾಯ್ತು ಅಂದ್ರೆ ಅದೃಶ್ಯರಾಗ್ಬಿಡ್ತಾರೆ ಅಂತ ಏನಾಯ್ತು ಅದರಿಂದ ಅದ್ರಲ್ಲಿ ಮುಖ್ಯ ಪಾಯಿಂಟ್ ಹೇಳಬೇಕು ದರ್ಶನಿದ್ರು ಕೂಡ ಮಗ ಬದುಕ್ತಾನೆ ಹೌದು ಹೌದು ಅದರಿಂದ ಮಗನ ಪ್ರಾಣ ಉಳಿಯೋದೆ ಮುಖ್ಯ ಅವನ ಅದೃಶ್ಯನಾಗೋದಕ್ಕಿಂತ ಈ ರೀತಿ ಸನ್ಯಾಸಿಯಾದಾಗಲೂ ನೋಡಬಹುದು ಎಂದೂ ಕೂಡ ಕಣ್ಣಿ ಕಾಣದಿದ್ದ ವ್ಯಕ್ತಿ ಯಾವುದಕ್ಕೆ ಸಮಾನ ಆಗ್ತಾನೆ ಮರಣ ಇದಕ್ಕೆ ಸಮಾನ ಅದಕ್ಕೋಸ್ಕರ ನಿದರ್ಶನ ಅದಕ್ಕಿಂತ ಅವನು ನೋಡಬಹುದು ಸನ್ಯಾಸಿಯಾಗಿದ್ದಾಗಾದ್ರು ಅಂತ ಹೇಳ್ಬಿಟ್ಟು ಅನುಮತಿ ಕೊಡ್ತಾರೆ ಇದರಿಂದ ಏನು ತೋರಿಸ್ತಾರೆ ಅಂದರೆ ಯಾವುದೋ ಒಂದು ಕೆಲಸ ಮಾಡಬೇಕಾದ್ರು ತಂದೆ ತಾಯಿ ಅನುಮತಿ ಕೊಡಬೇಕು ತಂದೆ ತಾಯಿ ಅನುಮತಿ ಕೊಟ್ಟಮೇಲೆ ಭಗವಂತನ ಪ್ರಾರ್ಥಿಸಬೇಕು ಅಂತ ಹೇಳಿಬಿಟ್ಟು ಭಗವಂತ ಅನುಜ್ಞೆಗಾಗಿ ವರಾನುಜ್ಞೆಗಾಗಿ ಭೌತ ವಸ್ತುಗತ ಅಂದರೆ ಅಲ್ಲಿರೋ ಎಲ್ಲ ಹೊಲ ಗದ್ದೆ ಯಾವ್ಯಾವ ಭೌತ ವಸ್ತುಗಳೇ ಅದರಲ್ಲಿ ದೇವರಲ್ಲಿ ನೋಡಿ ಅದನ್ನು ನಮಸ್ಕಾರ ಮಾಡಿ ಅವರ ಅನುಜ್ಞೆಯನ್ನು ಪಡೀತಾರೆ ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ ಯಾವುದೇ ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೂ ತಂದೆ ತಾಯಿ ದೇವರು ಎಲ್ಲರ ಅನುಮತಿನೂ ತೆಗೆದುಕೊಳ್ಬೇಕು ಸರಿ ವೇದಾಂತ ಪೀಠದಲ್ಲಿ
ಅದರ ಭಾವ ಹೇಳಿ 26ನೇ ಪದ್ಯ ಒಂದೇ ಬಂತು ಅಚ್ಯುತ ಪ್ರೇಕ್ಷಕರು ಅಪೂರ್ಣ ಇವರು ಮಧ್ವ ಅಲ್ಲ ಪೂರ್ಣ ಪ್ರಜ್ಞರಲ್ಲಿದ್ದಂಥ ಪ್ರತಿಭೆ ವಾದಿಗಳನ್ನು ನಿಗ್ರಹ ಮಾಡುವಂಥ ಈ ಸಾಮರ್ಥ್ಯ ಅದನ್ನೆಲ್ಲ ನೋಡಿಬಿಟ್ಟು ಇವರು ವೇದಾಂತ ಪೀಠಕ್ಕೆ ಪಟ್ಟಾಭಿಷೇಕ ಮಾಡೋದಕ್ಕೆಲ್ಲ ಗುಣಗಳು ಇವರಲ್ಲಿದೆ ಅಂತ ಹೇಳಿಬಿಟ್ಟು ವೇದಾಂತ ಪೀಠಕ್ಕೆ ಇವ್ರನ್ನ ಕೂಡಿಸ್ಬೇಕು ಅಂತ ತೀರ್ಮಾನ ಮಾಡ್ತಾರೆ ವೇದಾಂತ ಪೀಠ ಅಂದರೆ ಬ್ರಹ್ಮಸೂತ್ರ ಉಪನಿಷತ್ತು ಇದೇ ನಿಜವಾದ ವೇದಾಂತ ಇದೇ ನಿಜವಾದ ಸಾಮ್ರಾಜ್ಯ ಯತಿಗಳಿಗೆ ಅದಕ್ಕೆ ಇವರೇ ತಕ್ಕವರು ಅಂತ ಹೇಳಿಬಿಟ್ಟು ಶಂಖದಿಂದ ಇವರಿಗೆ ಪಟ್ಟಾಭಿಷೇಕ ಮಾಡಿ ವೇದಾಂತ ಪೀಠದಲ್ಲಿ ಕೂಡಿಸ್ತಾರೆ ಆಗ ಇವರಿಗೆ ಇದರಲ್ಲಿ ವೇದದಲ್ಲಿ ಬಂದಂಥ ಹೆಸರು ಅಂದರೆ ಮಧ್ವ ಮಧು ಅಂದರೆ ಆನಂದ ವಾ ಅಂದರೆ ಶಾಸ್ತ್ರ ಮಧ್ವ ಅಂತ ಹೆಸರಿಡ್ತಾರೆ ಅದೇ ಬಳಿಕ ಸೂಕ್ತದಲ್ಲಿ ಅಂದರೆ ಮಧು ಅಂತ ಬಂದಿದೆ ಮಧ್ವ ಅಂತ ಬಂದಿದೆ ಅದು ಆಗ ಇವರಿಗೆ ವೇದಾಂತ ಪೀಠದಲ್ಲಿ ಕೂಡಿಸಿದಾಗ ಸನ್ನಾಮ ತಾನಾಗೆ ತೀರ್ಥ ಅನ್ನೋದು ಬಂದ್ಬಿಡುತ್ತೆ ಆದ್ದರಿಂದ ಇವ್ರಿಗೆ ಆನಂದ ತೀರ್ಥ ಅಂತಲೂ ನಾಮಭೂಷಿತರಾಗ್ತಾರೆ ಆವಾಗ ವೈದಿಕ ಮಧ್ವನಾಮ ಗುರುಮುತ್ರ ಶಿಷ್ಯರ ಅಂದರೆ ಇವರು ಅಚ್ಯುತ ಪ್ರೇಕ್ಷರ ಯತಿಗಳ ಶಿಷ್ಯರು ಆಮೇಲಿಂದ ಅವ್ರ ಮಿತ್ರರೆಲ್ಲರೂ ಅಲ್ಲಿ ಬಂದಿರ್ತಾರೆ ಅವರೆಲ್ಲ ತರ್ಕ ಪಂಡಿತರಾಗಿರ್ತಾರೆ ಆವಾಗ ಇವರು ಮತಾಂತರ ಅನ್ನೋ ಬತ್ತಳಿಕೆಯಿಂದ ಆಚಾರ್ಯರ ಬಾಣದ ಥರ ಅವರ ಮಧ್ಯ ಕೂಡಿಸಿ ನೀನು ಅವ್ರ ಜೊತೆ ಯುದ್ಧ ಮಾತಾಡು ತರ್ಕ ಮಾಡು ಅಂತ ಹೇಳ್ತಾರೆ ಆವಾಗ ವೇದದಲ್ಲಿ ಇಲ್ಲದೇ ಇರುವಂಥ ತರ್ಕ ಅವ್ರು ಮಾಡ್ತಾ ಇರ್ತಾರೆ ಅಂದರೆ ಯಾವುದೇ ಒಂದು ಪ್ರತ್ಯಕ್ಷ ಮತ್ತು ಶಾಸ್ತ್ರದ ಆಧಾರ ಇಲ್ಲದ ತರ್ಕ ಇಲ್ಲದೆ ಕೇವಲ ತರ್ಕದಿಂದ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ ಹೇಳ್ತಿರ್ತಾರೆ ಅವರು ಅದನ್ನ ಆಚಾರ್ಯ ಏನ್ ಮಾಡಿದ್ರೆ ಖಂಡನೆ ಮಾಡ್ತಾರೆ ಒಂದು ಪ್ರತ್ಯಕ್ಷ ಒಂದು ಪ್ರಮಾಣ ಇರಲೇ ಶಾಸ್ತ್ರದ ಬೆಂಬಲ ಇರಲೇಬೇಕು ಇಲ್ಲ ಅಂದ್ರೆ ಅದು ಸಮ್ಮತ ಆಗೋದಿಲ್ಲ ಅಂತ ಖಂಡನ ಮಾಡ್ತಾರೆ ಖಂಡನ ಮಾಡಿ ಏನಾಯ್ತು ಅಂದ್ರೆ ಮುಂದೆ ತರ್ಕ ವಿದಗ್ಧತೆ ದಗ್ಧ ಮಾಡಿ ಇವರನ್ನ ತರ್ಕ ವಿದಗ್ಧತೆ ದಗ್ಧ ಮಾಡಿದ್ರು ಅಂದ್ರೆ ಅರ್ಥ ಏನು ಅಂದ್ರೆ ಸುಟ್ಟು ಹಾಕಿದ್ರು ಅದನ್ನ ವಿದಗ್ಧತೆ ಅಂದ್ರೆ ಏನು ವಿದಗ್ಧತೆ ಅಂದ್ರೆ ವೇದದಲ್ಲಿ ಇಲ್ಲದೆ ಇರುವಂತದನ್ನೆಲ್ಲ ಇವ್ರು ಹೇಳ್ತಾ ಒಂದು ಪ್ರತ್ಯಕ್ಷ ಒಂದು ಶಾಸ್ತ್ರದ ವಿದಗ್ಧತೆ ಅಂದ್ರೆ ಏನು ಸುಳ್ಳು ತರ್ಕದಿಂದ ಕೇವಲ ತರ್ಕದಿಂದ ಏನು ಮಾಡೋಕ್ಕಾಗಲ್ಲ ವಿದಗ್ಧತೆ ಮುಖ್ಯ ಬೇಕು ನಮಗಲ್ಲಿ ವಿದಗ್ಧತೆ ಶಬ್ದದ ಅರ್ಥ ಏನು ಅಂದ್ರೆ ಸುಳ್ಳು ದಗ್ಧ ಮಾಡಿ ಅಂದ್ರೆ ಸುಟ್ಟು ಹಾಕಿ ತರ್ಕ ವಿದಗ್ಧತೆ ಅಪಾರ್ಥ ಸುಟ್ಟು ಹಾಕಿದ್ರು ಅಂದ್ರೆ ಏನಿತ್ತು ಅವರಲ್ಲಿ ಯಾವ್ದನ್ನ ವಿದಗ್ಧತೆ ಶಬ್ದಕ್ಕೆ ಅರ್ಥ ಹೇಳ್ಬೇಕು ಅಂದ್ರೆ ತರ್ಕದಿಂದ ಏನ್ ಬೇಕಾದ್ರೂ ಸಾಧಿಸಬಹುದು ಅದಕ್ಕೆ ವೇದದ ಬೆಂಬಲ ಏನು ಬೇಡ ಅಂತ ಅವರಲ್ಲಿ ವಿದಗ್ಧತೆ ಅಂದ್ರೆ ಏನು ದೋಷ ಇತ್ತು ತರ್ಕದೂರ ವೇದದಲ್ಲಿ ಇಲ್ಲದೆ ಇರುವಂತ ತರ್ಕವನ್ನ ಸುಟ್ಟು ಹಾಕಿದರು ಅದಕ್ಕೆ ತರ್ಕದಲ್ಲಿ ಪಾಂಡಿತ್ಯ ಪಾಸ್ ಅದೇ ಪಾಂಡಿತ್ಯ ಅದನ್ನು ಸುಟ್ಟು ಹಾಕಿದರು ವೇದ ಬೆಂಬಲ ಇರದೇನೆ ತರ್ಕ ಮಾಡ್ತಾ ಎಲ್ಲರನ್ನು ಗೆಲ್ತಾ ಇದ್ರು ಅದೇ ಶಂಕ ಒಂದು ತರ್ಕ ಕೌಶಲ ಇತ್ತು ಮಧ್ವಾಚಾರ್ಯ ಇದ್ರೆ ನಡೀಲಿಲ್ಲ ಹೌದು ಮಧ್ವಾಚಾರ್ಯ ಅಂತ ವೇದ ಬಿಟ್ಟು ಯಾರ ತರ್ಕ ಮಾಡಿದ್ರೆ ಅಂತವರ ಆ ತರ್ಕದ ಕೌಶಲವನ್ನು ಏನ್ ಮಾಡಿದ್ರು ಸುಟ್ಟು ಹಾಕಿದ್ರು ಖಂಡನೆ ಮಾಡಿದ್ರು ಅದು ಯಾಕೆ ಅವಾಗ ವೇದೆಡ್ಡಿ ಅಂದ್ರೆ ಕೇಳ್ಬೇಕಿತ್ತು ಬೇಡು ವೇದೆಡ್ಡಿ ಅಂದ್ರೆ ಅರ್ಥ ಏನು ವೇದದಿಂದ ಸ್ತುತಿಸಲ್ಪಟ್ಟವರು ಮುಂದೆ ಅನುಮಾನ ಅನುಮಾನ ಅಂದ್ರೆ ತರ್ಕ ತೀರ್ಥ ಅಂತ ಇವ್ರಿಗೆ ನಾಮಕರಣ ಮಾಡ್ತಾರೆ ಸರಿ ಇನ್ನು ಪದದ ಅರ್ಥ ಕಥನ ತನ್ನತ ಅರ್ಥ ಹೇಳ್ಬೇಕಾ ಅರ್ಥ ತನ್ನ ಅವರ ಕಡೆಗೆ ಮಾಡ್ಕೊಂಡು ಗೊತ್ತಿಲ್ಲಪ್ಪ ನನಗೆ
ತನ್ನತನ ಅದೆ ಅಂತುಂಟಲ್ಲಿ ಪದ್ಯದಲ್ಲಿ ಅಲ್ಲಿ ತನ್ನತ ಅಂದ್ರೆ ಏನು ಅದೇ ಅದೇ ರೂಪ ತೋರಿಸ್ದೆ ಪುನಃ ಅದೇ ರೂಪ ತೋರಿಸ್ದೆ ತನ್ನತ ತನ್ನ ತನ್ನ ಮೊದಲಿನ ರೂಪನೇ ಬಂತು ಅಂತ ತನ್ನತನ ಅದೆ ಮಾಯ ಅದೆ ಅಂತ ಆಗ ಬಂದು ಒಬ್ಬರು ಹೇಳಿದ್ದಾರೆ ಅದನ್ನು ಆಗ ಹೇಳಿದ್ರು ಅದನ್ನು ಪದ್ಯ ಬಂದಿತ್ತು ಹೇಳಿದರು ಗಮನಿಸಿದ ಎಲ್ಲಿ ಅಕ್ಕದ ಪದ್ಯ ಹೇಳೋದು ಆಗ ಬಂತು ಬಂತು ಅರಿಮಾನಿನಿ ಅರಿಮಾನಿನಿ ಅಂದ್ರೆ ದುರ್ಗಾದೇವಿ ಯಾಕೆ ಚಕ್ರಕ್ಕೆ ಅಭಿಮಾನಿ ಅರಿ ಅಂದ್ರೆ ಯಾಕೆ ಚಕ್ರಕ್ಕೆ ಹೆಸರು ಅವಳು ದುಷ್ಟರನ್ನೆಲ್ಲ ಸಂಹಾರ ಮಾಡ್ತಾಳೆ ಅರಿ ಅಂತ ಚಕ್ರಕ್ಕೆ ಹೆಸರು ಯಾಕೆ ಅರಿ ಅಂದ್ರೆ ದುಷ್ಟರನ್ನೆಲ್ಲ ಸಂಹಾರ ಮಾಡ್ತಾಳೆ ಅರಿ ಅಂತ ಚಕ್ರಕ್ಕೆ ಯಾಕೆ ಹೆಸರು ಬಂತು ಗೊತ್ತಿಲ್ಲ ಚಕ್ರ ಸುದರ್ಶನ ಚಕ್ರ ಏನು ಕರೀತಾರೆ ಗೊತ್ತುಂಟ ಸಹಸ್ರಾರ ಅಲಗು ಸಾವಿರ ಅಲಗು ಇರುತ್ತೆ ಅದಕ್ಕೇನ ಇಂಗ್ಲಿಷ್ನಲ್ಲಿ ಅರ ಅಂದ್ರೆ ಇದು ಅಲಗು ಅಲಗು ಅದು ಸಾವಿರ ಇರುತ್ತೆ ಅದಕ್ಕೆ ಸಹಸ್ರಾರ ಅಂತ ಹೆಸರು ಅದು ಚಕ್ರದಲ್ಲಿ ಇರುತ್ತೆ ಸರಿ ಹೇಳೋಯ್ತೀಗ ತನ್ನತನ ಅದೆ ಲಿಕುಚ ಅಂದ್ರೆ ಏನು ಲಿಕುಚ ವಂಶದವರು ಅದಕ್ಕೆ ಲಿಕುಚ ಎಂಬ ಪದಕ್ಕೆ ಅರ್ಥ ಏನು ಲಿಕುಚ ಅಂದ್ರೆ ಹೆಬ್ಬಲಸು ಅಪಾಲ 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 ಅಂದ್ರೆ ಅರ್ಥ ಏನು ಶ್ವೇತ ಅತಿ ತರುಣಿ ಅಂತ ಮತ್ತೇನಲ್ಲ ಕುಷ್ಠರೋಗಿ ಅಲ್ಲ ಸೂರಿ ಸೂರಿ ಅಂದ್ರೆ ಪಂಡಿತ ಸಾಮಾನ್ಯ ಪ್ರಶ್ನೆ ಈ ನಾಲ್ಕನೇ ಮಹಾಪ್ರಶ್ನೆ ಸಾಮಾನ್ಯ ಪ್ರಶ್ನೆ ಯಾರಿಗೆ ಕುಂಭಾಸಿ ಎಂಬ ಹೆಸರು ಯಾಕೆ ಕುಂಭಾಸಿ ಕುಂಭಾಸಿ ಎಂಬ ಹೆಸರು ಯಾಕೆ ಯಾರಿಗೆ ಊರಿಗೋ ಕುಂಭಾಸಿ ಅನ್ನೋ ರಾಕ್ಷಸ ಕುಂಭಾಸಿ ಅನ್ನೋದೊಂದು ಕ್ಷೇತ್ರ ಓಹೋ ಉಡುಪಿ ಹತ್ರ ಇದೆ ಅದು ಕುಂಭಾಸಿ ಕ್ಷೇತ್ರ ಆ ಕುಂಭಾಸಿ ಕ್ಷೇತ್ರ ಇಲ್ಲಿ ಯಾಕೆ ಬರ್ತಾನ್ರಿ ಜಯಗೀತೆಯಲ್ಲಿ ಕುಂಭಾಸಿ ಭೀಮನ್ ಇದ್ರ ಬರುತ್ತಲ್ರಿ ಇಲ್ಲಿ ನಿಮ್ದು ಕುಂಭಾಸಿ ಅಂದ್ರೆ ರಾಕ್ಷಸ ಅಲ್ವಾ ಕುಂಭಾಸಿ ಕುಂಭಾಸಿ ಅಂದ್ರೆ ರಾಕ್ಷಸ ಅದೇ ಎಡವಟ್ಟಾದದ್ದು ಕುಂಭಾಸಿ ಅಮ್ಮ ಕುಂಭಾಸಿ ಅಲ್ಲಿ ಏನು ಸರಿ ನೋಡ್ರಿ ಅಲ್ಲಿ ಪದ್ಯದಲ್ಲಿ ಉಂಟು ಕುಂಭಾಸಿ ಭೀಮ ಗೋವೆಯಲ್ಲಿ ಲೀಲಾಕರ್ತ ಕುಂಭಾಸಿ ಅಂದ್ರೆ ಗೊತ್ತಿಲ್ಲ ಅಲ್ಲಿ ಲೀಲಾಕರ್ತ ಮಾಡೋದು ಗೋವೆಯಲ್ಲಿ ಲೀಲಾಕರ್ತ ಗೊತ್ತಿಲ್ಲ ಸರಿ ಕುಂಭ ಎಂಬ ಅಸುರ ರಾಕ್ಷಸ ಅವನಿಗೆ ಖಡ್ಗದಂತೆ ಅವನನ್ನು ಕೊಂದವನು ದ್ರೌಪದಿ ಪತಿ ಅಂತ ತೀರ್ಥ ಪ್ರಬಂಧದಲ್ಲಿ ಆಚಾರ್ಯರು ಅಲ್ಲ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ ಕುಂಭ ಎಂಬ ಅಸುರನಿಗೆ ಖಡ್ಗದಂತೆ ಆದ ಸಂಹಾರಕನಾದ ಅನ್ನು ಭೀಮ ಅವನು ಕುಂಭಾಸಿಪತಿ ದ್ರೌಪದಿ ಪತಿ ವಾದಿರಾಜರು ಹೇಳಿದ್ದಾರೆ ಹಾಗಾಗಿ ಅವನು ಕುಂಭಾಸಿ ಇಲ್ಲಿ ಯಾವ ಕುಂಭಾಸಿ ಊರು ಯಾಕೆ ಬರಬೇಕಿಲ್ಲಿ ಕುಂಭಾಸಿ ಭೀಮ ಅಂತ ಸ್ಪಷ್ಟ ಬಂತು ಕುಂಭಾಸಿ ಅನ್ನೋದೊಂದು ಕ್ಷೇತ್ರ ಅಂತ ಅದು ನಮಗೇನು ಅಗತ್ಯ ಇಲ್ಲಿ ಬಂದದ್ದೇನು ಭೀಮನ ಕುಂಭಾಸಿ ಅಂತ ಸ್ಪಷ್ಟ ಉಂಟು ಆ ಕುಂಭಾಸಿ ಕ್ಷೇತ್ರ ಈಗ ಸಂಬಂಧ ಇಲ್ಲ ಕುಂಭಾಸಿ ಭೀಮ ಅಂತುಂಟು ಇಲ್ಲಿ ಹಾಗಾಗಿ ಕುಂಭ ಎಂಬ ಅಸುರ ಇದ್ದ ಅವನಿಗೆ ಹಸಿ ಅಂದರೆ ಖಡ್ಗದಂತೆ ಅವನನ್ನು ಸಂಹಾರ ಮಾಡಿದ ಅದೇ ಹೇಳೋದು ಬಿಟ್ಟು ಅದೇ ಹೇಳಬೇಕು ಸರಿ ಮುಂದೋಯ್ತು ಹೋಯ್ತು ಮುಂದೆ ಮಧ್ವರಿಗೆ ದಶಪ್ರಮತಿ ಎಂಬ ಹೆಸರು ಯಾವಾಗ ಬಂತು ಏಕೆ ಅವರು ಸನ್ಯಾಸತ್ವ ತಗೊಂಡಾಗ ಅವರಿಗೆ ದಶಪ್ರಮತಿ ಸನ್ಯಾಸತ್ವ ತಗೊಂಡಾಗ ಬಂತ ಹೌದು ಪೂರ್ಣ ಪ್ರಜ್ಞರು ಅಂದರೆ ದಶಪ್ರಮತಿ ಕ್ವಶನ್ ಏನು
ಅವರಿಗೆ ಸರಿಯಾಗಿ ತಗ ಸಂಶಯ ಪಡಬೇಡಿ ಅಂತ ಹೇಳಿದ್ದು. ಸಂಶಯ ಪಟ್ಟರೆ ಅದು ಅದು ಮಾನ್ಯವಾಗೋದಿಲ್ಲ. ಅದಕ್ಕೋಸ್ಕರ ಯಾವಾಗ ಬಂತಂತ ಹೇಳಿ. ಸನ್ಯಾಸ ಸ್ವೀಕಾರ ಯಾಕೆ ಬಂತು? ಸನ್ಯಾಸ ಯಾವ ಅರ್ಥದಲ್ಲಿ? ಸನ್ಯಾಸಿ ಆದಾಗ ಮೊದಲಿನ ಹೆಸರು ಬದಲಾವಣೆ ಆಗತ್ತೆ. ಸರಿ, ದಶ ಪ್ರಮತಿ ಅಂದ್ರೆ ಪೂರ್ಣ, ದಶ ಅಂದ್ರೆ ಪೂರ್ಣ ಅಂತ, ಅದರಿಂದ ಪೂರ್ಣ ಪ್ರಜ್ಞರು ಅಂತ ನಾಮ. ದಶ ಅಂದ್ರೆ ಪೂರ್ಣ, ಪ್ರಮತಿ ಅಂದ್ರೆ ಪ್ರಜ್ಞೆ. ಪ್ರಮತಿ ಅಂದ್ರೆ ಪ್ರಮತಿ ಅಂದ್ರೆ ಏನು? ಪ್ರವರ್ತಕರ. ಪ್ರಮತಿ ಅಂದ್ರೇನು? ಪ್ರಣ ಪ್ರಮತಿ ಶಬ್ದಕ್ಕೆ ಅರ್ಥ ಹೇಳಬೇಕು. ಪ್ರಮತಿ ಹೋಯ್ತು. ಸರಿ, ಇದೆ ಇಷ್ಟಸಿದ್ಧಿ ಎಂಬುದು ಯಾವ ಗ್ರಂಥ? ಯಾರು ಯಾರಿಗೆ ಪಾಠ ಹೇಳಿದರು? ಇಷ್ಟಸಿದ್ಧಿ ಎಂಬುದು ಯಾವ ಗ್ರಂಥ? ಅದ್ವೈತಿಗಳ ಅವ್ರದ್ದು ದೊಡ್ಡ ಗ್ರಂಥ ಅದು. ಅದನ್ನು ಅಚ್ಯುತ ಪ್ರೇಕ್ಷಕರು ಪೂರ್ಣ ಪ್ರಜ್ಞರಿಗೆ ಪಾಠ ಮಾಡ್ತಾರೆ. ಮೊದಲನೇ ಇದರಲ್ಲಿ ಮದ್ದರು ವಿಷ್ಣು ಸಹಸ್ರ ಎಷ್ಟು ಸಹಸ್ರ ಬಾಳೆ ಹಣ್ಣುಗಳನ್ನು ಎಲ್ಲಿ ತಿಂದರು? ಗೋಪಾತ. ಎಷ್ಟು ಸಹಸ್ರ ಬಾಳೆ ಹಣ್ಣುಗಳನ್ನು ಎಲ್ಲಿ ತಿಂದರು? ಗೋಪಾತದಲ್ಲಿ. ನಾಲ್ಕು ಸಾವಿರ ಗೋಪಾತದಲ್ಲ. ಅಲ್ಲಿ ಎಷ್ಟು ಸಹಸ್ರ? ನಾಲ್ಕು ಸಹಸ್ರ. ಎಲ್ಲಿ ತಿಂದದ್ದು? ಶಂಭುನಾಥ ಕ್ಷೇತ್ರ. ಅದು ಸಂಶಯ ಬಂತು. ಸಂಶಯ ಬರಬಾರ್ದಿತ್ತು. ಸಂಶಯ ಬಂದ್ರೆ ಹೋಗುತ್ತೆ. ದೃಢವಾದ ಜ್ಞಾನ ಬೇಕು. ಪದಗಳ ವಿಭಾಗ. ಕೃಷ್ಣೇಯ ಕರಸಿದ್ಧ ಶುದ್ಧಾನ್ನ ಗ್ರಹಣದಿ, ಅದು 24ನೇ ಪದ್ಯ. ಅಲ್ಲಿ ಪದಗಳನ್ನು ವಿಭಾಗ ಮಾಡ್ರಿ. ಕೃಷ್ಣೇಯ ಕರಸಿದ್ಧ ಶುದ್ಧಾನ್ನ ಗ್ರಹಣದಿ. ನಾನು ಮೊದಲೇ ಹೇಳಿದೆ, ಯಾರು ಅದು ಗಮನಿಸ್ತಾ ಇಲ್ಲಲ್ಲ ನೋಡಿ. ಆ ಸಮಸ್ತ ಪದದಲ್ಲಿ ಘಟಕವಾದ ಪದವನ್ನು ವಿಭಾಗ ಮಾಡ್ತಾ ಹೋಗಬೇಡ್ರಿ. ಸಮಸ್ತ ಪದ ಯಾವುದು ಅದನ್ನು ಮಾತ್ರ ಗುರುತಿಸಿ ವಿಭಾಗ ಮಾಡ್ತಾ ಹೋಗ್ರಿ. ಅದು ಅರ್ಥ ಆಗೋದು ನನಗೆ ಗೊತ್ತಾಗೋದಿಲ್ಲ. ಒಂದು ಜಾಯಿಂಟ್ ಜಾಯಿಂಟ್ ಮಾಡಿದಾಗ ಒಂದು ಪದ, ಅದು ಸಮಸ್ತ ಪದ ಅಂತ ಅರ್ಥ. ಆ ಜಾಯಿಂಟ್ ಮಾಡೋ ಯಾವ್ಯಾವ ಪದಗಳನ್ನು ಆ ಸಮಸ್ತ ಪದದಲ್ಲಿ ಘಟಕವಾದ ಪದವನ್ನು ಬೇರೆ ಬೇರೆ ಅಂತ ಗುರುತಿಸುವ ಅಗತ್ಯ ಇಲ್ಲ. ಸಮಸ್ತ ಪದ ಜಾಯಿಂಟ್ ಜಾಯಿಂಟ್ ಮಾಡಿದಾಗ ಒಂದು ಒಂದು ಪದ ಆಗುತ್ತೆ, ದೊಡ್ಡ ಪದ. ಅದು ಸಮಸ್ತ ಪದ, ಅದನ್ನು ಮಾತ್ರ ಗುರುತಿಸಿ. ಕೃಷ್ಣಯ್ಯ ಕರೆಸಿದ್ದ. ಅಲ್ಲ ಅಲ್ಲ, ಕೃಷ್ಣಯ್ಯ ಕೃಷ್ಣಯ್ಯ ಕರೆಸಿದ್ದ. ಅಲ್ಲ, ಅಲ್ಲಿ ಸಮಸ್ತ ಘಟಕ ಆಯ್ತಲ್ಲ ಕರ, ಅದೇನು ಅರ್ಥ ಆಗಿಲ್ಲ ಅಂದ್ರೆ ಏನರ್ಥ? ಕೃಷ್ಣಯ್ಯ ಕರ. ಅಲ್ಲ, ಕೃಷ್ಣಯ್ಯ ಕರೆಸಿದ್ದ ಶುದ್ಧ ಅನ್ನ ಗ್ರಹಣದಿ, ಅದು ಒಂದು ಬಂದಿದ್ದು ಅಲ್ಲಿ ಜಾಯಿಂಟ್ ಆಗಿದೆ. ಅದು ಕರಸಿದ್ಧವಾದ ಶುದ್ಧವಾದ ಅನ್ನ ಗ್ರಹಣದಿ, ಅದು ಒಂದು ಒಂದು ಹೇಳಿದ್ದೇನೆ. ಜಾಯಿಂಟ್ ಜಾಯಿಂಟ್ ಮಾಡಿದೆ ಅಂತ ಪದ ಬೇಡ. ಜಾಯಿಂಟ್ ಮಾಡಿದ್ದಂದ್ರೆ ಅದು ದೊಡ್ಡ ಪದ ಮಾತ್ರ ಗುರುತಿಸ್ಬೇಕು ಅಂತ ಹೇಳಿದ್ದೆ. ಮಾತ್ರ ನಾನು ನನ್ನ ಪ್ರಶ್ನೆ ನನಗೆ ಹೇಳಲಿಕ್ಕೆ ಬರೋದಿಲ್ಲ ಅಂತ, ಕೇಳಲಿಕ್ಕೆ ಬರ್ತಾ ಇಲ್ಲೋ ಎಂತ ಕದ ಗೊತ್ತಿಲ್ಲ. ಕೃಷ್ಣಯ್ಯ ಆಯ್ತು, ಕೃಷ್ಣಯ್ಯ ಅದನ್ನಂತ ಕರೆಸಿದ್ದ. ಅದು ಅದು ಅದರಲ್ಲಿ ಸಮಸ್ತ ಪದದಲ್ಲಿ ಸೇರ್ಕೊಂಡದು, ಅದು ಬೇಡ. ಸಮಸ್ತ ಪದ ಮಾತ್ರ ಗುರುತಿಸ್ತೆ. ಕರೆಸಿದ್ದ ಶುದ್ಧ ಅನ್ನ ಗ್ರಹಣದಿ. ಮುಂದೆ ಇನ್ನು ಇನ್ನಾದ್ರೂ ಹೇಳ್ರಿ. ನನ್ನಲ್ಲಿ ಶುದ್ಧ ಮತಿಯುಳ್ಳ ಯತಿಯಿಂದ. ಶುದ್ಧ ಮತಿಯುಳ್ಳ ಯತಿಯಿಂದ. ಶುದ್ಧ ಮತಿಯುಳ್ಳ ಯತಿಯಿಂದ. ಒಂದೇನಾ? ಅಲ್ಲ, ಶುದ್ಧ ಮತಿಯುಳ್ಳ ಒಂದ್ ಪದ. ಯತಿಯಿಂದ ಕೃಷ್ಣ ಪ್ರಿಯಾಶ್ರಮದ. ಯಾವುದು ಪದ? ಯಾವುದು ದೊಡ್ಡ ಪದ? ಯಾವುದು ಸಮಸ್ತ ಪದ? ಯಾವುದು ಕೃಷ್ಣ ಸಮಸ್ತ ಪದ? ಯಾವುದು ಸಮಸ್ತ ಪದ? ಪ್ರಿಯಾ ಎಲ್ಲ ಪದಗಳು ಜಾಯಿಂಟ್ ಆಗಿ ಆಗಿರ್ತಕ್ಕಂಥ ಪದ ಯಾವುದು? ಎಲ್ಲ ಜಾಯಿಂಟ್ ಆದಂತ ದೊಡ್ಡ ಪದ ಯಾವುದು?
ದೀಕ್ಷಾ ಗ್ರಹಣದಿ ಕೃಷ್ಣ ಪ್ರಿಯಾಶ್ರಮದ ಅದು ದೊಡ್ಡ ಪದ ಅದನ್ನ ಮತ್ತೆ ಘಟಕವಾಗಿದೆ ಕೃಷ್ಣ ಪ್ರಿಯ ಆಶ್ರಮ ಅಂತ ಅದೆಲ್ಲ ಒಂದು ಸೇರಿಸಿದಾಗ ಆಗುತ್ತದೆ ಪದವನ್ನು ಹೇಳಬೇಕು ಮುಂದೆ ಕೃಷ್ಣ ಪ್ರಿಯಾಶ್ರಮದ ದೀಕ್ಷಾ ಗ್ರಹಣದಿ ಕೃಷ್ಣೇಷ್ಟ ಪೂರ್ಣ ಪ್ರಜ್ಞ ನಾಮಭೂಷಿತನಾದ ಭೂಷಿತನಾದೆ ಕೃಷ್ಣೇಷ್ಟ ಒಂದು ಕೃಷ್ಣೇಷ್ಟ ಪೂರ್ಣ ಪ್ರಜ್ಞ ಅಲ್ಲ ಪೂರ್ಣ ಪ್ರಜ್ಞ ನಾಮ ಭೂಷಿತ ಪೂರ್ಣ ಪ್ರಜ್ಞ ಬಹಳ ಕಷ್ಟ ಏನಾಗಿದೆ ಪೂರ್ಣ ಪ್ರಜ್ಞ ನಾಮ ಭೂಷಿತನಾದ ಇರ್ಬೇಕಿದ ಪೂರ್ಣ ಪ್ರಜ್ಞ ನಾಮ ಭೂಷಿತನಾದ ಅದು ಯಾಕೆ ಹೀಗಾಯ್ತು ಗೊತ್ತಿಲ್ಲ ಪದಚ್ಚಿ ಇದನ್ನ ಸರಿ ವೇದಾಂತ ಪೀಠದಲ್ಲಿ ಮತ್ತೆ ಅದು ಹೇಳಿ ವೇದಾಂತ ಪೀಠದಲ್ಲಿ ವೇದಾಂತ ಮತ್ತೆ ಪದಚ್ಛೇದ ಮಾಡಿ ವೇದಾಂತ ವೇದಾಂತ ಪೀಠದಲ್ಲಿ ಗುರುಸ್ಥಾಪಿತನಾದ ಗುರುಸ್ಥಾಪಿತ ಆದೇ ವೈದಿಕ ಮಧ್ವನಾಮ ಗುರು ಮಿತ್ರ ಶಿಷ್ಯರ ವೇದ ದೂರ ಅಲ್ಲ ವೇದ ದೂರ ತರ್ಕ ಅಲ್ಲ ವಿದಗ್ಧತೆ ವೇದ ದೂರ ತರ್ಕ ವಿದಗ್ಧತೆ ವೇದ ದೂರ ತರ್ಕ ವಿದಗ್ಧತೆ ದಗ್ಧ ಮಾಡಿ ವೇದೇಢ್ಯ ಅನುಮಾನ ತೀರ್ಥನಾಮಕನಾದೆ ವೇದೇಢ್ಯ ವೇದೇಢ್ಯ ಅನುಮಾನ ತೀರ್ಥನಾಮಕನು ಏನೇನು ಗೊತ್ತಾಗೋದಿಲ್ಲ ಸರಿ ಆಯ್ತು ಅಂದ್ರೆ ಇದು ಯಾರಿಗೂ ನಿರೀಕ್ಷೆ ಇಲ್ಲ ಅದೇ ಅದಿಲ್ಲ ಇರೋದು ಸರಿ ಕೊನೆಯದು ಅದ್ವದೊಳನ್ಯತ್ರ ಚೋರಗಣ ನಿನ್ನನಾಕ್ರಮಿಸಿ ಅದು ಪಂಚಪಾಠ ನಮೋ ನಮಸ್ತೆ ನಮೋ ನಮಸ್ತೆ ಅದ್ವದೊಳನ್ಯತ್ರ ಚೋರಗಣ ನಿನ್ನನಾಕ್ರಮಿಸಿ ಶುದ್ಧಾದ್ವಗತ ನೀನು ಶಿಷ್ಯ ಉಪೇಂದ್ರರ ಕರದಿ ಮಧ್ಯಕ ಸದ್ಯ ಕಸಿದ ಕುಟಾರದ ರುಚಿಯನ್ನು ತೋರಿಸಿ ಒತ್ತೋಡಿಸಿದೆ ಚೋರ ಸಂಗವನು ಯೋಗ ಕುಶಲ ನಮೋ ನಮಸ್ತೆ ನಮೋ ನಮಸ್ತೆ ಅಧ್ವದಲ್ಲಿ ಚೋರರು ಆಕ್ರಮಿಸಿ ಅಧ್ವದಲ್ಲಿ ಚೋರರು ಆಕ್ರಮಿಸಿ ಯೋಗ ಬಲದಿ ಮದ ಬಂಡೆ ಎಂದದಿ ತೋರಿ ಕದ್ದವರು ಸಾಗಲು ಮತ್ತೆ ತೋರಿ ತನ್ನ ತನಾದೆ ಅದೃಶ್ಯನಾಗಿ ದೂರನಾದೆ ರಾಜಸದನದಿಂದ ನಮೋ ನಮಸ್ತೆ ನಮೋ ನಮಸ್ತೆ ಅರ್ಥ ವಿವರಣೆ ಅಡಿಗೆರಗಿ 13ನೇ ಪದ್ಯ ನೋಡ್ಕೊಂಡು ಹೇಳಬಹುದು ಭಾವಾರ್ಥವನ್ನು ನಡಿ ಲಯ ದಂಪತಿಗಳು ಅಂದರೆ ಮಧ್ಯಗೆಯ ಭಟ್ಟರು ಮತ್ತು ವೇದವತಿ ದಂಪತಿಗಳು ಒಳ್ಳೆಯ ಒಂದು ಶುಭ ಸಂತತಿಗೋಸ್ಕರ 12 ವರ್ಷಗಳ ಕಾಲ ಕುಲದೇವನಾದ ಅನಂತೇಶ್ವರನ ವ್ರತ ಕಠಿಣ ವ್ರತ ಮಾಡಿಬಿಟ್ಟು ಅವರ
ಗರ್ಭಾಶಯಗಳನ್ನೆಲ್ಲ ಶೋಧಿಸಿ ಅಲ್ಲಿ ರಮಾಧವ ಸನ್ನಿಧಿ ಮಧ್ವಾಚಾರ್ಯರು ವಾಸಿಸಿದ್ದಾರೆ. ಅರ್ಥೇನು ರಮ ಮತ್ತು ಧವ ಅಂದರೆ ಲಕ್ಷ್ಮೀನಾರಾಯಣ ಸನ್ನಿಧಿ. ಅಂಡಜ ಧ್ವಜ ಅಂದರೆ ಅಲ್ಲಿ ಹಾಗೆ ಮೊಟ್ಟೆ ರೂಪದಿಂದ ಬರುವ ಗರುಡನ ಧ್ವಜ, ಧ್ವಜ ಆಗಿರೋದು ವಿಷ್ಣು ಅವನ ದೇಶ ಅಂದರೆ ಪರಶುರಾಮ ಕ್ಷೇತ್ರದಲ್ಲಿ ಆದೇಶ ಅಂತ. ಆದೇಶ ಆದೇಶ ಅಂದ್ರೆ ಏನು ಅಂದರೆ ವಿಷ್ಣು ಮಹಾವಿಷ್ಣುವಿನ ಆದೇಶದಂತೆ ಭಗವದಾಜ್ಞೆಯ ಮೇರೆಗೆ ವಾಯುದೇವರು ಮಧ್ವರಾಗಿ ಜನಿಸ್ತಾರೆ. ಅಲ್ಲಿ ಜನಿಸಿದ ಅಲ್ಲಿ ಅಂದರೆ ಎಲ್ಲಿ ಅಲ್ಲಿ ಅಂದರೆ ಇವಾಗ ಅವರು ನಡಿಲಯ ದಂಪತಿಗಳು ಅಂದರೆ ಪಾಜಕ ಕ್ಷೇತ್ರದಲ್ಲಿ. ಸರಿ. ಅಡಿಗೆರೆಗೆ ಅಂದರೆ ಅರ್ಥ ಏನು? ಅಡಿಗೆರೆಗೆ ಅಂದರೆ ಅರ್ಥ ಏನು? ಅಡಿಗೆರೆಗೆ ಅಂದರೆ ಪ್ರತಿಯೊಂದು ನಡೆನುಡಿಯಲ್ಲೂ ದೇವರ ಸನ್ನಿಗೆ ಎರಗಿ ಅಂತ. ಅಡಿಗೆ ಎರಗಿ ಅಡಿಗೆರೆಗೆ ಅಂದರೆ ಕುಲದೇವನ ಅಡಿಗೆ ಅರಗಿ. ಅಡಿಗೆ ಅರಗಿ ಅಂದರೆ ಕುಲದೇವರಾದ ಅಂತೇಶ್ವರನ ಪಾದಕ್ಕೆ ನಮಸ್ಕರಿಸಿ. ಇಪ್ಪತ್ತೈದನೇ ಪದ್ಯ ನಿಜ ಗುರುವಿಗೆ. ಇಪ್ಪತ್ತೈದನೇ ಪದ್ಯ ನಿಜ ಗುರುವಿಗೆ. ನಿಜ ಗುರುವಾದ ಅಚ್ಯುತ ಪ್ರೇಕ್ಷರಿಗೆ ಗುರು ರೂಪದಿ ನೀನು. ದೇಶಿಕ ರೂಪದಿ ಅಂದರೆ ದೇಶಿಕ ಅಂದರೆ ಗುರು ಬ್ರಾಹ್ಮಣ ರೂಪದಿ. ಏನಕ್ಕೆಂದರೆ ಅಚ್ಯುತ ಪ್ರೇಕ್ಷರಿಗೂ ಸ್ವಲ್ಪ ತತ್ವಜ್ಞಾನದಲ್ಲಿ ನಿರಾಸಕ್ತಿ ಉಂಟಾಗಿತ್ತು. ಅವರಿಗೆ ತತ್ವಬೋಧನೆ ಮಾಡಬೇಕು ಅಂದರೆ ಅವರು ಸರಿಯಾದ ದಾರಿಯಲ್ಲಿ ತರಬೇಕು ಅಂದ್ಬಿಟ್ಟು ಆಮೇಲೆ ಹರಿಪ್ರೀತಿ ಉಂಟಾಗಬೇಕು ಅಂತ ಮೊದಲೇ ಅವರು ಪ್ರಥಮವಾಗಿಯೇ ಗೀತಾ ಭಾಷ್ಯವನ್ನು ಬರೆದು ಐತರ ಪ್ರತಿಶತ ಭಾಷ್ಯವನ್ನು ಬರೆದು ಅವರ ಗುರುವಿಗೆ ಮೊದಲು ಗುರುಕಾಣಿಕೆಗೆ ಅರ್ಪಿಸಿ ಅದರ ಅರ್ಥವನ್ನು ತಿಳಿದು ಗುರುಗಳೇ ಅಚ್ಯುತ ಪ್ರೇಕ್ಷರೇ ಅವರಿಂದ ಸ್ಫೂರ್ತಿ ಹೊಂದಿದ್ದರು ಪರಿವರ್ತರಾದರು ಅಂತ. ಸರಿ ಭಾವ ಬರಲಿಲ್ಲ. ನಿಜ ಗುರುವಿಗೆ ದೇಶಿಕ ರೂಪದ ನೀನು ಅಜಸಮ ನರಾವಿಷ್ಟನಿಂದ ದತ್ತನಾದೆ. ನಿಜ ಗುರುವಿಗೆ ನರಾವಿಷ್ಟ ನರವಿಷ್ಟ ಅಂದರೆ ಬ್ರಹ್ಮ. ಸರಿಯಾಗಿ ಹೇಳಬೇಕು ಅದಕ್ಕೆ ಅಭಿಪ್ರಾಯ. ಬ್ರಹ್ಮ ಸಮಾನರಾದ ನರನಿಂದ ಮನುಷ್ಯ ರೂಪದಿಂದ. ಬ್ರಹ್ಮ ಸಮಾನರು ಯಾರು? ವಾಯುದೇವರು ಅಂದ್ರೆ ಮಧ್ವಾಚಾರ್ಯ. ಮಧ್ವಾಚಾರ್ಯರು ನರ ರೂಪದಿಂದ ದತ್ತನಾದೆ ನರಾವಿಷ್ಟನಿಂದ. ಯಾರಿಗೆ? ನಿಜ ಗುರು. ನಿಜ ಗುರುವಿಗೆ ಏನರ್ಥ? ನಿಜ ಗುರುವಿಗೆ ಅಂದರೆ ಅಚ್ಯುತ ಪ್ರೇಕ್ಷರಿಗೆ ಬ್ರಹ್ಮ ಸಮಾನಾದ ನರನಿಂದ ಅಂದರೆ ವಾಯುದೇವರು ಮಧ್ವರೂಪದಲ್ಲಿ ಹೇಳಿ. ಅದು ಅಷ್ಟು ಸರಿ. ಮುಂದೆ ಮುಂದೆ ಹೇಳಿ, ಮುಂದೆ ಹೇಳಿ. ಮುಂದೆ ಒಂದು ದಿನ ಗುರುಗಳು ಗಂಗಾಸ್ನಾನ ಮಧ್ವಾಚಾರ್ಯ ಗುರು ಗಂಗಾಸ್ನಾನ ಮಾಡಬೇಕಂತ ಬಯಸಿದಾಗ ಅವರ ಮೇಲೆ ಅತಿಯಾದ ಪ್ರೀತಿಯುಳ್ಳ ಗುರುಗಳು ಅವರನ್ನು ಗಂಗಾಸ್ನಾನಕ್ಕೆ ಹೋಗಲು ಬಿಡಲ್ಲ. ಇಲ್ಲೇ ಮಧ್ವ ಸರೋವರದಲ್ಲೇ ಗಂಗೆಯನ್ನು ತರಿಸ್ತೇನೆ ಅಂದ್ಬಿಟ್ಟು ಒಬ್ಬರಲ್ಲಿ ಆವೇಶ ಬರೆಸಿ ಆಮೇಲೆ ಸರಿಯಾಗಿ ಮೂರು ದಿನಕ್ಕೆ ಗಂಗೆ ಬರುವಂತೆ ಮಾಡುತ್ತಾರೆ. ಇದರಿಂದಾಗಿ ಮಧ್ವಾಚಾರ್ಯ ಒಳಗೊಂಡು ಎಲ್ಲರಿಗೂ ಗಂಗೆಯ ಸ್ನಾನ ಮಾಡುವ ಅವಕಾಶ ಒಂದು ಬರುತ್ತೆ. ಅದಲ್ಲದೆ ನೀನು ಪೂರ್ಣ ಪ್ರಜ್ಞನಾಗಿ ಸನ್ಯಾಸಿ ಆದ 40 ದಿವಸಕ್ಕೆ ತರ್ಕದಲ್ಲಿ ವಿಜಯಾಗಿರುತ್ತೆ. ಈಗ ಹೇಳಬೇಕು, ಮತ್ತು ಅವರ ಗುರುಗಳು ಹೇಳಿದರು ಇದು ಅದ್ವೈತ ಸಿದ್ಧಾಂತ ಪ್ರಕಾರ ಯಾರಿಗೂ ಕೂಡ ಸಾಧನೆ ಮಾಡಿದಾಗ ತತ್ವದ ಸಾಕ್ಷಾತ್ಕಾರ ಆಗಿಲ್ಲ ನನ್ನ ಹಿಂದಿನವರಿಗೂ, ಹಾಗಾಗಿ ಅದನ್ನು ನಂಬಿ ನೀನು ಸಾಧನೆ ಮಾಡಿದರೆ ಉಪಯೋಗ ಆಗಲ್ವಾ, ಅದರ ಮೇಲೆ ವಿಶ್ವಾಸ ಬಿಡಬೇಡ. ಹಾಗೆ ನಿಜವಾದ ತತ್ವಜ್ಞಾನಕ್ಕೋಸ್ಕರ ನೀನು ಆ ಪರಮಾತ್ಮನನ್ನು ಅರೆಹೊಂದುವಂತ ಅವರ ಗುರುಗಳು ಹೇಳಿ ದೇಹತ್ಯಾಗ ಮಾಡಿದರು. ಹಾಗಾಗಿ ಅವರು ಏನು ಮಾಡಿದರು, ಆ ಗುರುವಿನ ಒಂದು ಸೂಚನೆ ಮೇರೆಗೆ ಅನಂತೇಶ್ವರ ದೇವರ ಹತ್ರ ನನಗೆ ಸರಿಯಾದ ತತ್ವಜ್ಞಾನ ಕೊಡು ಅಂತ ಏನು ಮಾಡಿದರು, ಪ್ರಾರ್ಥನೆ ಮಾಡಿದರು. ಒಮ್ಮೆ ಏನಾಯಿತು ಅಂದರೆ ಭವಿಷ್ಯತ ಶಿಷ್ಯವರಾಧ್ಯ ವಿದ್ಯಮಾ, ಆಗ ತಕ್ಷಣ ಏನೇ ಅಲ್ಲಿ ಸೂಚನೆ ಕೊಟ್ಟ ಅನಂತೇಶ್ವರ ಸಂಕ್ರಮಣ ದಿವಸ
ना हेळोदु केळि मत्ते हेळि ईगाग तप्पिदिरि ಒಳಗೆ ಪ್ರವೇಶ ಮಾಡಿ ಮುಂದೆ ಒಬ್ಬ ಶಿಷ್ಯ ಬರ್ತಾನೆ ಆ ಶಿಷ್ಯನಿಂದಲೇ ನೀವು ತತ್ವಜ್ಞಾನವನ್ನು ಪಡೆಯಿರಿ ಅಂತ ಸೂಚನೆ ಆಯಿತು ಅದಾದ ಮೇಲೆ ಮಧ್ವಾಚಾರ ಸನ್ಯಾಸ ದೀಕ್ಷೆ ಪಡೆದ ನಂತರ ಒಮ್ಮೆ ಆ ಅನಂತೇಶ್ವರನೇ ನರನೊಳಗೆ ಪ್ರವೇಶ ಮಾಡಿ ಮಧ್ವಾಚಾರ ಕೈ ಹಾಕಿ ಮಧ್ವಾಚಾರ ರಟ್ಟೆಗೆ ಕೈ ಹಾಕಲಿಕ್ಕೆ ಯಾರಿಂದ ಸಾಧ್ಯ ನಮ್ಮ ನಿಮ್ಮಿಂದ ಆಗುತ್ತಾ ಅದು ಇಲ್ಲ ಹಾಗಾಗಿ ಅನಂತೇಶ್ವರ ಯಾರ ಪುರುಷನೊಳಗೆ ಪ್ರವೇಶ ಮಾಡಿದ್ದಾನೋ ಆ ಪುರುಷ ಅನಂತೇಶ್ವರಾವಿಷ್ಟ ನರಾವಿಷ್ಟನಿಂದ ನರನ ಒಳಗೆ ಪರಮಾತ್ಮ ಪ್ರವೇಶ ಮಾಡಿದ ಅನಂತೇಶ್ವರ ಮಧ್ವಾಚಾರ ಶಿಷ್ಯರಾಗಿ ಬಂದಿದ್ದಾರೆ ಅವರ ಕೈ ಹಿಡ್ಕೊಂಡು ಇವರಿಂದ ತತ್ವಜ್ಞಾನ ಪಡಿ ಅಂತ ಎದುರು ನಿಲ್ಲಿಸಿಬಿಡ್ತಾರೆ ಮಧ್ವಾಚಾರ ತಂದು ನಿಲ್ಲಿಸಿಬಿಟ್ಟ ಹಾಗೆ ಮಧ್ವಾಚಾರ್ಯರು ನಿಜ ಗುರುವಿಗೆ ಅಚ್ಯುತ ಪ್ರೇಕ್ಷರಿಗೆ ನರಾವಿಷ್ಟನಾದಂತಹ ಯಾರಿಂದ ಅನಂತೇಶ್ವರದಿಂದ ದತ್ತನಾದ ನೀವು ಹಾಗೆ ಹೇಳಬೇಕು ಮುಂದೆ ಅದೇ ರೀತಿ ಅಲ್ಲಿಗೂ ಅಷ್ಟೆ ಆಗ ಅವರು ಗಂಗಾಸ್ನಾನ ಮಾಡಬೇಕಂತ ಹೊರಡ್ತಾರೆ ಈ ಗಂಗಾಸ್ನಾನ ಮಾಡಬೇಕಂತ ಹೊರಟಾಗ ಯಾತ್ರೆ ಮಾಡಬೇಕಂತ ಹೇಳಿದಾಗ ಬೇಡ ಅಂತ ಹೇಳಿದ್ರೆ ಏನಾಗುತ್ತೆ ಅದು ಸರಿ ಹೋಗಲ್ಲ ಬೇಡ ಅಂತ ಹೇಳಿದ್ರೆ ಹೋಗಿಬಿಟ್ರೆ ಅವರ ಶಿಷ್ಯನ ವಿರಹವನ್ನು ತಡ್ಕೊಳ್ಳಿಕ್ಕಾಗುತ್ತೆ ಬಹಳ ಕಷ್ಟ ಇವಾಗ ಹೋಗು ಅಂತ ಹೇಳಿದರೆ ಕಷ್ಟ ವಿರಹ ಶಿಷ್ಯನ ವಿರಹವನ್ನು ತಡ್ಕೊಳ್ಳಿಕ್ಕಾಗೋದಿಲ್ಲ ಹೋಗು ಅಂತ ಹೇಳಿದ್ರೆ ವಿರಹ ದುಃಖ ಬರುತ್ತೆ ಅದು ಇಲ್ಲ ಅಂತೇಳಿ ಹೋಗು ಬೇಡ ಅಂತ ಹೇಳಿದ್ರೆ ನಿಷೇಧ ಮಾಡಿದ ತಪ್ಪಾಗುತ್ತೆ ಅದು ಯಾತ್ರೆಗೆ ಹೋಗ್ತೇನೆ ಅಂದರೆ ಬೇಡ ಅಂತೇಳಿ ಭಾಗವತ ಪ್ರವಚನಕ್ಕೆ ಹೋಗ್ತೇನೆ ಅಂದರೆ ಬೇಡಪ್ಪ ಅಂತ ಹೇಳಿದರೆ ಅದು ತಪ್ಪಾಗತ್ತೆ ಇತೋ ಪ್ರಶ್ನತೆ ತೊಂದರೆ ಆಗತ್ತೆ ಅದಕ್ಕೆ ಏನು ಮಾಡೋದು ನೀನೇ ಗತಿ ನನಗೆ ಅಂತ ಅನಂತೇಶ್ವರನನ್ನು ಮರೆ ಹೋಗ್ತಾರೆ ಆ ಸಂದರ್ಭದಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆವಾಗ ಅಲ್ಲಿ ಸೂಚನೆ ಆಗತ್ತೆ ಇತಸ್ಥಿತಿಯೇ ದಿವಸೇದ್ಯ ನಿಮ್ಮನಗ ತದರ್ಥಮಾತ್ಮಕ ಮಠ ಪಟಂ ಆ ಬ್ರಜೆ ಇವತ್ತಿನಿಂದ ಮೂರನೇ ದಿನದಲ್ಲೇನೆ ನೀನು ಮಾಡ್ತಕ್ಕಂಥ ಸ್ಥಾನ ಇದೆ ತದರ್ಥಂ ಅಸ್ಮಾಕ ತಟಾಕಂ ನಮ್ಮ ನಾನು ನನ್ನೇ ನನ್ನ ನಮ್ಮ ನಮ್ಮ ಸರೋವರಕ್ಕೇನೆ ಬರ್ತಾಳೆ ಗಂಗೆ ಹಾಗಾಗಿ ನೀನು ಹೋಗೋದು ಬೇಡ ಕಾಶಿಗೆ ಇಲ್ಲ ಬರ್ತಾಳೆ ಅಂತ ಸೂಚನೆ ಆದ ನಂತರ ಅನಂತೇಶ್ವರ ಸೂಚನೆ ಮಾಡ್ತಾನೆ ಮಧ್ವಾಚಾರ್ಯರಿಗೆ ಸೂಚನೆ ಮಾಡಿದ ತಕ್ಷಣ ಅವರು ಹೋಗೋದಿಲ್ಲ ಆದರೆ ಗಂಗಾ ಸ್ನಾನ ತಪ್ಪಿದಂತೂ ಆಗೋದಿಲ್ಲ ಗಂಗೆ ಬಂದ್ಬಿಡ್ತಾಳೆ ನೀನು ಯಾಕೆ ಹೋಗ್ತಾ ಇದ್ದಿ ಇಲ್ಲೇ ಬರ್ತಾಳೆ ನಮ್ಮ ಸರೋವರಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳಿದಾಗ ಮತ್ತೆ ಮೂರನೇ ದಿವಸಕ್ಕೆ ಗಂಗೆ ಬರ್ತಾಳೆ ಅಲ್ಲೇ ಆಚಾರ್ಯರು ಸ್ನಾನ ಮಾಡಿದರು ಆಚಾರ್ಯ ಶಿಷ್ಯರೆಲ್ಲ ಸ್ನಾನ ಮಾಡಿದರು ಹಾಗಾಗಿ ಅಜೇರಿತ ಅಂದರೆ ಪರಮಾತ್ಮನಿಂದ ಪ್ರೇರಿತರಾಗಿ ಗುರುಹಿತ ಯಾಕೆಂದರೆ ಅವಳು ಅಲ್ಲೇ ಕಾಶಿಯಲ್ಲೇ ಕುತ್ಕೊಂಡ್ಬಿಟ್ಟಿದ್ರೆ ತೊಂದರೆ ಆಗ್ತಿತ್ತು ಇವರಿಗೆ ಗುರುಗೆ ಹಿತ ಆಯ್ತು ಈಗ ಅಚ್ಯುತ ಪ್ರೇಕ್ಷರಿಗೆ ಯಾಕೆ ಅವಳು ಅಲ್ಲೇ ಬಂದ್ಲಲ್ಲ ಶಿಷ್ಯನ ವಿರಹ ತಪ್ಪಿಸಿಬಿಟ್ಲಲ್ಲ ಅದು ಗುರುಗೆ ಹಿತ ಮಾಡಿದಾಗಾಯ್ತು ಅವಳು ಯಾರು ಜಾಹ್ನವಿ ಅವಳು ಬಂದಾಗ ಮಧ್ವ ಸರೋವರಕ್ಕೆ ಸ್ನಾತನಾದಿ ಸ್ನಾನ ಮಾಡಿದ್ರಲ್ಲಿ ನೀವು ತರ್ಕಾಡ್ಯ ಜೀತ ಯಾಕೆ 40 ದಿವಸ ಆದಮೇಲೆ ಆ ಸನ್ಯಾಸಾಶ್ರಮಾಗಿ ಒಳ್ಳೆ ತರ್ಕ ಪಂಡಿತನಾಗಿರ್ತಕ್ಕಂತಹ ವಾಸುದೇವಾದಿಗಳನ್ನು ನೀನೇನು ಮಾಡಿದ ಆ ಸಂದರ್ಭದಲ್ಲಿ ಗೆದ್ದಿ ಅಷ್ಟು ಭಾವ ಸರಿ ರೀ ಸರಿ ಇನ್ನು ಪದಾರ್ಥ ಕಥನ ಮೂರನೇ ಪ್ರಶ್ನೆ ಭೀಮ ಭಯ ಇಲ್ಲದವರು ಎಲ್ಲ ವಿದ್ಯೆ ಗೊತ್ತಿರುವವರು ಯಾಕೆ ಅದು ಹಾಗೆ ಹೇಗೆ ಅರ್ಥ ಆಗತ್ತೆ ಭೀಮ ಮಾ ಅಂದ್ರೆ ನೋ ಬಿ ಅಂದರೆ ಭಯ ಭಯ ಇಲ್ಲದವರು ಒಂದು ಇನ್ನೊಂದು ಅದು ಹೇಗೆ ಅರ್ಥ ಆಗತ್ತೆ ಎಲ್ಲ ವಿದ್ಯೆ ಉಳ್ಳವರು ಅಂತ ಹೇಗೆ ಅರ್ಥ ಆಗತ್ತೆ ಭೃತ ಮಾ ಭೃತ ಅಂದರೆ ಧರಿಸಲ್ಪಟ್ಟ ಮಾ ಅಂದರೆ ವಿದ್ಯೆ ಹಾಗಾಗಿ ಅಲ್ಲಿ ಭೃ ಎಂಬ ಬದಲು ಋಕಾರ ಬದಲು ಈಕಾರ ಬಂದಿದೆ ಭೀ ಅಂದರೆ ಭೃ ಭೃತ ಅಂದರೆ ಧರಿಸಲ್ಪಟ್ಟ ಅಥವಾ ಪೂರ್ಣವಾದ ಮಾ ಅಂದರೆ ವಿದ್ಯೆ ಉಳ್ಳವರು ಅಂತ ಅರ್ಥ ನಮ್ಮ ಮುಂದೆ ಕೃಷ್ಣಪ್ರಿಯ ಆಶ್ರಮ ಕೃಷ್ಣನಿಗೆ ಪ್ರಿಯವಾದ ಆಶ್ರಮ ಅಂದರೆ ಸನ್ಯಾಸತ್ವ ಯಾವಾಗಲೂ ಸನ್ಯಾಸತ್ವ ಅಂತ ಹೇಳಬಾರ್ದು ಅದು ಪತ್ರಿಕೆಯವರು ಬರೆಯೋದು ನೀವು ಮಿಸ್ಟೇಕ್ ಮಾಡಬೇಕು ಅವ್ರ ಹಣೆ ಬರೋದು ಅವ್ರು ತಿದ್ದುಕೊಳ್ಳೋದಿಲ್ಲ ಹೇಳಿದರು ಕೂಡ ಯಾಕೆಂದರೆ ಏನ್ರಿ ವರುಣನ ಅವಕೃಪೆ ಅಂತ ಹೇಳ್ತಾರೆ ಮಳೆ ಬಂದರೆ ವರುಣನದ್ದಲ್ಲ ಅದು ಇಂದ್ರನ ಅವಕೃಪೆ ಇವತ್ತಿವದೇ ಹೇಳ್ತಾರೆ ಪತ್ರಿಕೆಯವರು ಅದಕ್ಕೆ ತಪ್ಪು ಮಾಡಿದ್ರೆ ನೀವು ಮಾಡಬೇಡಿ
ಸನ್ಯಾಸತ್ವ ಅಂತ ಹೇಳೋದು ಸನ್ಯಾಸತ್ವ ಅಲ್ಲ ಸನ್ಯಾಸ ಅಂತ ಹೇಳಬೇಕು ಅಥವಾ ಸನ್ಯಾಸಿತ್ವ ಅಂತ ಹೇಳಬೇಕು ಸನ್ಯಾಸತ್ವ ಅಂದ್ರೆ ಅರ್ಥ ಏನು ಸನ್ಯಾಸಿತ್ವ ಅಂತ ಹೇಳಿ ಅಥವಾ ಒಂದು ಸನ್ಯಾಸ ಹೇಳಿ ಹಾಗಾಗಿ ಅದು ಅದೇ ಸನ್ಯಾಸ ಅಂತ ಹೇಳಬೇಕು ಅಷ್ಟೇ ಹೇಳಬೇಕು ಸನ್ಯಾಸತ್ವ ಅಂತ ಹೇಳಬಾರ್ದು ಮುಂದೆ ತಟಾಕ ತಟಾಕ ಸರೋವರ ಅಜಸೂತ್ರ ಬ್ರಹ್ಮಸೂತ್ರ ಯಾಕದು ಅಜ ಅಂದ್ರೆ ಯಾರು ಬ್ರಹ್ಮ ಯಾರು ವೇದವ್ಯಾಸ ಅವರ ಸೂತ್ರ ದೇಶಿಕ ಬ್ರಾಹ್ಮಣ ಅಂತ ಗುರು ದೇಶಿಕ ಗುರು ಗುರು ಸಾಮಾನ್ಯ ನಾಲ್ಕನೇ ಮಹಾಪ್ರಶ್ನೆ ಸಾಮಾನ್ಯ ಪ್ರಶ್ನೆ ಮದ್ದೂರು ಕಟಾಕ್ಷದಿಂದ ಏನು ಮಾಡಿದರು ಮದ್ದೂರು ಕಟಾಕ್ಷದಿಂದ ಮದ್ದೂರು ತಮ್ಮ ಕಟಾಕ್ಷದಿಂದ ಏನು ಮಾಡಿದರು ಕ್ಷುಬ್ಧ ಸಾಗರ ಸ್ತಂಭನ ಅಂದರೆ ಸೂರ್ಯಗ್ರಹಣ ಸಮಯದಲ್ಲಿ ಸಮುದ್ರ ಉಕ್ಕಿ ಉಕ್ಕಿ ಬರುತ್ತಿದ್ದಾಗ ಅದನ್ನು ಋಗ್ವೇದ ಮಂತ್ರ ಹೇಳಿ ಸರೋವರ ಥರ ಸ್ತಂಭನ ಮಾಡಿದ್ರು ಅಂದರೆ ಶಾಂತ ಮಾಡಿದ್ರು ವೇದ ಮಂತ್ರ ವೇದ ಮಂತ್ರ ಹೇಳಿಲ್ಲ ನಾನು ಕಟಾಕ್ಷದ ಅಂತ ಹೇಳಿದ್ದೆ ಪ್ರಶ್ನೆ ಕೇಳಿದ ವೇದ ಮಂತ್ರ ಜೋಸಿಗೆ ಯಾಕೆ ಹೇಳಿದ್ರಿ ನೀವು ಅವರ ಕಟಾ ದೃಷ್ಟಿಯಿಂದನೇ ಅದನ್ನು ಸ್ತಂಭನ ಆಯ್ತು ಹೋಗಿತ್ತು ವೇದ ಮಂತ್ರ ಬೇಕಾಗಿಲ್ಲ ಪ್ರಾಣದೇವರಿಗೆ ವಿಭು ಎಂದು ಹೆಸರು ಬರಲು ಕಾರಣವೇನು ಸರ್ವ ವಿಭುಪ್ರಾಣ ವಿಭುಪ್ರಾಣ ಮಮನಾಥ ವಿಭುಪ್ರಾಣ ವಿಭು ಅಂತ ಹೆಸರು ಬರಲಿಕ್ಕೆ ಕಾರಣ ಏನು ವಿಭು ಅಂದರೆ ಭಾರತೀ ದೇವಿ ಒಂದು ಅರ್ಥ ಇನ್ನೊಂದು ಐದು ವಿಭುಪ್ರಾಣ ವಿಭು ಅಂದರೆ ಪಾರ್ವತಿದೇವಿಗೆ ಯಾಕೆ ಹೆಸರು ಬರಬೇಕು ವಿಭು ಅಂದರೆ ಪ್ರಾಣದೇವರಿಗೆ ಹೆಸರು ಯಾಕೆಂದು ಕೇಳ್ತಾ ಇದ್ದೇವೆ ಐದು ಥರದ ಉಪಾಸನೆ ಇದು ಪ್ರಾಣಾಪಾನ ಧ್ಯಾನ ಐದು ಥರದ ರೂಪ ರೂಪ ವಿವಿಧತೆಯ ಭವತಿ ವಿವಿಧ ರೂಪವನ್ನು ತಾಳುವರು ಯಾವುದಲ್ಲ ಪ್ರಾಣ ಉಪಾನ ವ್ಯಾನ ಧ್ಯಾನ ಸಮಾನ ವ್ಯಾನ ಪ್ರಾಣ ಅಪಾನ ಉದಾನ ಧ್ಯಾನ ಸಮಾನ ಪ್ರಾಣ ಅಪಾನ ಧ್ಯಾನ ಉದಾನ ಸಮಾನ ಸರಿ ಮದ್ದರು ಭೀಮನಾಗಿರುವಾಗ ಯಾವ ರೂಪ ದೇವರನ್ನು ಎಲ್ಲಿ ಪ್ರತಿಷ್ಠೆ ಮಾಡಿದರು ಯಾವ ರೂಪದ ದೇವರನ್ನು ಎಲ್ಲಿ ಪ್ರತಿಷ್ಠೆ ಮಾಡಿದರು ಪಂಚರೂಪ ಪರಂತಿಶದಲ್ಲಿ ಪಂಚರೂಪ್ಯದ ಶ್ರೀಹರಿಯನ್ನು ಪಂಚರೂಪ ಅಂದ್ರೆ ಯಾವುದು ಅದೇ ಪ್ರದ್ಯುಮ್ನ ಅನಿರುದ್ಧ ಸಂಕರ್ಷಣ ವಾಸುದೇವ ನಾರಾಯಣ ಮೂರ್ತಿ ಮದ್ದರು ಯಾರಿಗೆ ಯಾವ ರೂಪದಿಂದ ಕಾಣಿಸಿಕೊಂಡು ಹೇಗೆ ಮಾನ್ಯರಾದರು ಮದ್ದರು ಯಾರಿಗೆ ಯಾವ ರೂಪದಿಂದ ಕಾಣಿಸಿಕೊಂಡು ಹೇಗೆ ಮಾನ್ಯರಾದರು ಪ್ರಶ್ನೆ ದೊಡ್ಡದು ಉತ್ತರ ಚಿಕ್ಕದು ಯಾವಾಗ ಅವರು ನದಿ ದಾಟಬೇಕಾದ್ರೆ ಅಲ್ಲಿ ಆ ರೂಪ ಬರೋಲ್ಲ ಇಲ್ಲಿ ರೂಪ ಶಬ್ದ ಹಾಕಿದ್ದೆ ನೋಡಿ ಆಗಷ್ಟೇ ಬಂತು ಅಲ್ಲಿ ಚರ್ಚೆ ಅದು ಯಾವ ರೂಪದಿಂದ ಕಾಣಿಸಿಕೊಂಡು ಮಾನ್ಯರಾದರು ಪ್ರಣತರ್ಕ ರೂಪ ಸೂರ್ಯ ಚಂದ್ರನಂತೆ ಸೂರ್ಯನಂತೆ ಕಾಣಿಸಿಕೊಂಡು ಗ್ರಾಮೇಶನಿಗೆ ಒಂದು ಗ್ರಾಮದ ಅಧಿಕಾರಿಗೆ ಯಾವ ರೂಪದಿಂದ ಪ್ರಚುರಿಸು ಸೂರ್ಯನ ತರ ಕಾಣಿಸಿಕೊಂಡ್ರು ಹೇಗೆ ಮಾನ್ಯರಾದರು ಅವರ ಆಕ್ಚುಲಿ ಅವರ ಮೇಲೆ ಕಾಣಿಸಿಕೊಂಡ್ರು ಮುಂದೆ ಏನಾಯ್ತು ಅವರು ಸನ್ಮಾನಿತರು ಹೇಗಾದ್ರ ಗ್ರಾಮಾಧಿಪತಿಯಿಂದ ಅವ್ರು ಪೂಜಿತರಾದರು ಹೇಗೆ ಪೂಜೆ ಮಾಡಿದ ಅಲ್ಲೇ ಉಂಟು ಪದ್ಯದಲ್ಲಿ ಅಲ್ಲೇ ಉಂಟಲ್ಲ ಗ್ರಾಮೇಶ ನಮಸ್ಕಾರ ಮಾಡಿದಂತಿಲ್ವಾ ಸರಿ ಸರಿ ರೀ
ಪದಗಳ ವಿಭಾಗ. ಈಗ ಸಾಮ, ಸಾಮ ನಿರವಧ್ಯ ನಿತ್ಯ ಸದಾಚಾರ ರತ್ನ. ಅದು ಪದಚ್ಛೇದ ಮಾಡ್ರಿ. ವಿಭಾಗ ಸಾಮ ನಿರವಧ್ಯ ನಿತ್ಯ ಸದಾಚಾರ ರತ್ನ. ನಿರವಧ್ಯ ಅಂದ್ರೆ ಒಂದು ಪ್ರತ್ಯೇಕನ? ನಿರವಧ್ಯ ಹೌದು, ದೋಷರಹಿತ. ಸರಿ ಹೇಳಿ. ಸೋಮ ವಿಮಲೀಕೃತ ವಿವಿಧ ತೀರ್ಥಜಾಲ. ವಿಮಲೀಕೃತ ಬೇರೆನಾ? ವಿಮಲೀಕೃತ ವಿವಿಧ ತೀರ್ಥಜಾಲ. ಧೂಮ ಸುರ ಗಂಧರ್ವ ಗೀತ ವಿಜಯ ಜಿಷ್ಣು. ಹೇಳಿ. ಜಯ ರಾಮ ದರ್ಶನ ದರ್ಪಣ ನಂದಿ ತೀರ್ಥ. ಅದೆಲ್ಲ ಸರಿಯಲ್ಲ, ಹೀಗೆ ಹೇಳಬೇಕು. ಜಯ ಸಾಮ ನಿರವಧ್ಯ ನಿತ್ಯ ಸದಾಚಾರ ರತ್ನ, ಸೋಮ ವಿಮಲೀಕೃತ ವಿವಿಧ ತೀರ್ಥಜಾಲ, ಧೂಮ ಸುರಗಂಧರ್ವ ಗೀತ ವಿಜಯ ಕೃಷ್ಣು, ಜಯ ರಾಮದರ್ಶನ ದರ್ಪಣ ನಂದಿ ತೀರ್ಥ. ನಮಃ ನಮಃ ತೇ. ಅದು ಏನು ಮಾಡ, ಜಯ ಪಾವಿತ ಪಾಜಕ ಪಾವನ ಕವನ. ಅದು ಪದಚ್ಛೇದ ಮಾಡ್ರಿ. ಜಯ ಪಾವಿತ ಪಾಜಕ ಎಲ್ಲ ಹಾಗೆ ಹೇಳಿದ್ರೆ ಹೇಗೆ? ನೀವು ಪದಚ್ಛೇದ ಮಾಡೋ ಒಂದು ಪದ ಹೇಳಿದ್ರೆ ಸ್ವಲ್ಪ ಗ್ಯಾಪ್ ಬಿಡಬೇಕು, ಆಗ ಗೊತ್ತಾಗತ್ತೆ. ಹಾಂ, ಜಯ ಪಾವಿತ ಪಾಜಕ ಪಾವನ ಕವನ, ಜಯ ಪವನಕಾರಿತ ಸ್ವಜನ ಸವನ. ಜಯ ಜಯಸಿಂಹ ಮುಖ ಜಿತ ಗ್ರಂಥ ಜಾತ. ಒಂದೇನಾ? ಒಂದೇ. ಯಾವುದಲ್ಲ? ಜಯಸಿಂಹ ಮುಖ ಜಿತ ಗ್ರಂಥ ಜಾತ. ಜಯ ಮಧ್ವ ಸದ್ದಾಮ. ಜಯ ಮಧ್ವ ಸದ್ದಾಮ. ಒಂದೇನಾ? ಹೇಳಿ. ಸುನಕ ಕೀರ್ತಿ ಚಂದ್ರ. ಒಂದೇನಾ ಎರಡ? ಎರಡು. ಸುರಕ ಬೇರೆ ಕೀರ್ತಿ ಚಂದ್ರ ಬೇರೆನಾ? ಕೃಷ್ಣ ಅರ್ಪಣ ವಸ್ತು ನಾರಾಯಣ ಶ್ರೀ. ಆಯ್ತು, ಎಲ್ಲ ಒಟ್ಟು ಮಾಡಿ, ನನಗೆ ಒಟ್ಟು ಮಾಡಿ ಪಾಯಿಂಟ್ ಮಾಡಿ ನಾನು ಸರಿ ಏನಾದ್ರು ಗೊತ್ತಾಗಲಿ ಕೇಳಿ. ಮತ್ತೇನಾದರೂ ಇಬ್ಬರು ಸಮಾನರು ಬಂದರೆ ಮತ್ತೆ ಸೂಪರ್ ಓವರ್ ಇದ್ದ ಹಾಗೆ. ಸೂಪರ್ ಪ್ರಶ್ನೆ ಇದೆ, ಸಮಾನ ಬಂದರೆ ಸೂಪರ್ ಪ್ರಶ್ನೆ. ಸಮಾಧಾನಕರ ಬಹುಮಾನ ಅಂತ ಇರಲಿಲ್ಲ, ಆದರೆ ನಾವು ಈಗ ಸ್ವಾಮಿ ಬಗ್ಗೆ ಮತ್ತೆ ನಾನು ಮಾತಾಡ್ತೇನೆ. ಹರೇ ಶ್ರೀನಿವಾಸ. ಈಗ ಈ ಒಂದು ರಸಪ್ರಶ್ನೆ ಸ್ಪರ್ಧೆಯ, ಪ್ರಶ್ನೋತ್ತರ ಸ್ಪರ್ಧೆಯ ಫಲಿತಾಂಶ ಈಗ ನನ್ನ ಬಳಿ ಇದೆ. ಫಲಿತಾಂಶ ಹೇಳೋಕ್ಕೆ ಮುಂಚೆ ನಿಮಗೆ ಒಂದು ವಿಷಯ ಸ್ಪಷ್ಟೀಕರಣ ಕೊಡ್ತಿದ್ದೇನೆ. ನಿನ್ನೆ ನಡೆದಂತಹ ಮತ್ತು ಮೊನ್ನೆ ನಡೆದಂತಹ ಲಿಖಿತ ಪರೀಕ್ಷೆ ಮತ್ತು ಕಂಠಪಾಠ ಸ್ಪರ್ಧೆಯ ಅಂಕಗಳು ಗುರುಗಳ ಬಳಿ ಕಳಿಸೋ ತನಕ ಕ್ವಾಲಿಫೈಯಿಂಗ್ ನೇಚರ್ ಅಷ್ಟೆ. ಇವತ್ತೇನು ಪ್ರಶ್ನೋತ್ತರ ನಡೆದಿದೆ ಅದರ ಆಧಾರದ ಮೇಲೆ ನಿಮಗೆ ಬಹುಮಾನ ನಿಷ್ಕರ್ಷೆ ಆಗಿರೋದು. ಮಹಾಸ್ವಾಮಿಗಳು ಏನು ಅಂಕ ಹಾಕಿದ್ದಾರೆ ಅದರ ಬೇಸಿಸ್ ಮೇಲೆ ನಿಮಗೆ ಅಂಕವನ್ನು ಕೊಟ್ಟು ಮತ್ತು ಸ್ವಾಮಿಗಳು ಕೊಟ್ಟಿರುವಂಥ ಅಂಕದ ಮೇಲೆ ನಿಮಗೆ ಫಲಿತಾಂಶವನ್ನು ಹೇಳ್ತಾ ಇರೋದು. ಇಲ್ಲಿ ಸಮಾಧಾನಕರ ಬಹುಮಾನ ಇರಲಿಲ್ಲ, ಕೊಡ್ತೀವಿ. ಮೂರು ಬಹುಮಾನಗಳನ್ನು ಮಾತ್ರ ಕೊಡಲಾಗ್ತದೆ ಅಂತ ಹೇಳಿತ್ತು ಮುಂಚೆ. ಆದರೆ ಮಹಾಸ್ವಾಮಿಗಳು ಇವಾಗ ಒಂದು 80 ಅಂಕವನ್ನು ದಾಟಿದ ಮೇಲೆ, 80 ಅಂಕಕ್ಕಿಂತ ಹೆಚ್ಚು ಅಂಕ ತಗೊಂಡವರಿಗೆ ಒಂದು ಸಮಾಧಾನಕರ ಬಹುಮಾನ ಇರಲಿ ಎಂಬುದಾಗಿ ಹೇಳಿದ್ರಿಂದ 4ನೇ ಬಹುಮಾನವನ್ನು ಕೂಡ ಈಗ ಗುರುಗಳು ಹೇಳ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ.
ಮೊದಲಿನಿಂದ ನಾಲ್ಕನೇ ಬಹುಮಾನವನ್ನ ಹೇಳಿಬಿಡ್ತೀನಿ ನಾಲ್ಕನೇ ಬಹುಮಾನವನ್ನ ಪಡೆದವರು ಅವರು ಗಳಿಸಿರುವಂತ ಅಂಕ 84.5 ಇವರು ಯಾರು ಅಂತಂದ್ರೆ ಶಾಂತ ರಾಧಾ ಸುಧಾ ಈ ತಂಡದವರು ಸಮಾಧಾನಕರ ಬಹುಮಾನವನ್ನು ಪಡೆದಿದ್ದಾರೆ ಹಾಗೆ ಮೂರನೇ ಬಹುಮಾನ ಪಡೆದಂತ ತಂಡ 86 ಅಂಕಗಳನ್ನು ಪಡೆದಿದ್ದಾರೆ ಈ ತಂಡ ಸರಳ ಆರ್ ಮೂರ್ತಿ ಮತ್ತು ಶೋಭಾ ರಮೇಶ್ ತಂಡ ಯಾರು ಅವರು ಒಂದು ಸ್ವಲ್ಪ ಕೈ ಆಗುತ್ತೆ ಇವರು ಮೂರನೇ ಬಹುಮಾನವನ್ನು ಪಡೆದಿದ್ದಾರೆ ಹಾಗೆ ಎರಡನೇ ಬಹುಮಾನವನ್ನು ಪಡೆದಂತ ತಂಡ ಪಡೆದಿರುವಂತಹ ಅಂಕ 88 ಇವರು ನಿರ್ಮಲಾ ಸುಧೀಂದ್ರ ಮತ್ತು ಸಹನಾ ವೈಕರ್ ಇವರು ಎರಡನೇ ಬಹುಮಾನವನ್ನು ಪಡೆದಿದ್ದಾರೆ ಮೊದಲನೇ ಬಹುಮಾನ 16ನೇ ರಾಮನವಮಿ ಮಹೋತ್ಸವದ ಅಂಗವಾಗಿ ನಡೆದ ಈ ಲಿಖಿತ ಪರೀಕ್ಷೆ ಪ್ರಶ್ನೋತ್ತರ ಮತ್ತು ಕಂಠಪಾಠ ಸ್ಪರ್ಧೆಯ ಈ ಒಂದು ಮೊದಲನೆಯ ಬಹುಮಾನವನ್ನು ಪಡೆದಿರುವಂಥವರು ಪದ್ಮಾ ಸಿಂಗನಮಲ್ಲಿ ಮತ್ತು ರಾಧಾ ಪ್ರಸಾದ್ ಇವರು 91 ಅಂಕವನ್ನು ಪಡೆದಿದ್ದಾರೆ ಈಗ ಮಹಾಸ್ವಾಮಿಗಳು ಆಶೀರ್ವಚನವನ್ನು ಕೊಡ್ತಾರೆ ಜಯತಿ ಹರಿರಚಿತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರವೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ನೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದ್ಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ ಯಾವ ರಾಮನವಮಿಯ ಮಹೋತ್ಸವದ ಒಂದು ಅಂಗವಾಗಿ ಗುರುವಿಜಯ ಗೀತೆಯ ಒಂದು ರಸಸ್ಪ್ರಶ್ನೆ ಕಾರ್ಯಕ್ರಮ ಏನೊಂದು ಆಯೋಜಿತವಾಗಿತ್ತು ಅದರಲ್ಲೆಲ್ಲ ಅನೇಕ ಮಂದಿ ಅಭ್ಯರ್ಥಿಗಳು ತುಂಬ ಶ್ರದ್ಧೆಯಿಂದ ಅಭ್ಯಾಸ ಮಾಡಿ ಪ್ರಯತ್ನ ಮಾಡಿ ಇಲ್ಲಿ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ ಅಂಕಗಳಲ್ಲಿ ಎಲ್ಲರಿಗೂ ಕೂಡ ಈ ಸನ್ಮಾನ ಅಂದರೆ ಒಂದು ಸಂಭಾವನೆಗೆ ಯೋಗ್ಯವಾಗಿರ್ತಕ್ಕಂತಹ ಪ್ರಶಸ್ತಿ ಭೌತಿಕವಾದ ಪ್ರಶಸ್ತಿಗೆ ಎಲ್ಲರಿಗೂ ಕೂಡ ಅರ್ಹತೆ ಅರ್ಹರಾಗಬೇಕಾಗಿಲ್ಲ ಆದರೆ ನೀವು ತಿಳ್ಕೊಳ್ಬೇಕಾದ ಈ ಸತಿ ನಾವು ಬೇರೆ ಹಿಂದಿನ ವರ್ಷಗಳಲ್ಲಿ ಎಷ್ಟೋ ಸತಿ ರಸಪ್ರಶ್ನೆ ಮಾಡಿದ್ದಿದೆ ಹರಿಕಥಾಮೃತ ಸಾರಾದಿಗಳಲ್ಲಿ ಅದಕ್ಕಿಂತ ಉತ್ತಮ ಮಟ್ಟದಲ್ಲಿ ಹೋದ ಬಾರಿ ಜನವರಿ ತಿಂಗಳಲ್ಲಿ ಮಾಡಿದ ಗುರುವಿಜಯ ಗೀತೆಯ ರಸಪ್ರಶ್ನೆಯಲ್ಲಿ ತುಂಬ ಎಲ್ಲರೂ ಕೂಡ ಚೆನ್ನಾಗಿ ತಯಾರು ಮಾಡಿಕೊಂಡು ಪ್ರೌಢರಾಗಿ ಬಂದಿದ್ದಾರೆ ಚೆನ್ನಾಗಿ ಭಾಗವಹಿಸಿದ್ದಾರೆ ಈ ಬಾರಿಯೂ ಅಷ್ಟೇ ಯಾರೂ ಪಡಪೋಷಲ್ಲ ನನಗೆ ತುಂಬ ಸಂತೋಷ ಆಗಿದೆ ನಾನು ಬಿಚ್ಚು ಮನಸ್ಸಿನಲ್ಲಿದೆ ನಿಮಗೆ ಭೌತಿಕವಾಗಿ ಪ್ರಶಸ್ತಿಗೆ ಬೇಕಾದಂಥ ಅಂಕ ಬಂದಿದೆ ಇಲ್ಲೋ ದೇವರ ಅನುಗ್ರಹ ಅಂಕ ಅಂದರೆ ಮಾತ್ರ ಪ್ರತಿಯೊಬ್ಬರಿಗೂ ಪೂರ್ಣ ಅಂಕ ಬಂದಿದೆ ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದೀರಾ ತುಂಬ ಸಂತೋಷ ಆಗಿದೆ ನನಗನ್ನಿಸ್ತಾ ಇದೆ ಯಾರೂ ಪುರುಷರು ಭಾಗವಹಿಸಿಲ್ಲ ನಿಜವಾಗಿ ಪುರುಷರು ಇಲ್ಲಿ ಚೆನ್ನಾಗಿ ಭಾಗವಹಿಸಬೇಕಿತ್ತು ಪುರುಷರು ಯಾರೂ ಭಾಗವಹಿಸಿದರೆ ಸ್ತ್ರೀ ಪ್ರಧಾನವಾಗಿ ಸ್ತ್ರೀಯರು ಮಾತ್ರ ಭಾಗವಹಿಸಿ ತುಂಬ ಗಹನವಾದ ವಿಷಯಗಳನ್ನು ಕೂಡ ತುಂಬ ಚೆನ್ನಾಗಿ ಅಧ್ಯಯನ ಮಾಡಿ ಭಾಗವಹಿಸಿ ತುಂಬ ಸಂತೋಷ ಆಗಿದೆ ಅಂದರೆ ನಮಗನ್ನಿಸ್ತಾ ಇದೆ ಯಾವುದೇ ಒಂದು ಇದನ್ನು ಶಿಬಿರ ಮಾಡಿದಾಗ ಶಿಕ್ಷಣ ಶಿಬಿರ ಮಾಡಿದಾಗ ತುಂಬ ಪ್ರಭಾವ ಬೀರ್ತದೆ ಎರಡು ಬಾರಿ ಗುರು ವಿಜಯದ ಬಗ್ಗೆ ಇಲ್ಲಿ ಶಿಕ್ಷಣ ನಡೆಸಲಾಗಿದೆ ಶಿಕ್ಷಣ ಶಿಬಿರ ಆಗಿದೆ ಒಂದು ಈ ಸ್ಥಳದಲ್ಲಿ ಇನ್ನೊಂದು ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಆದ್ದರಿಂದಾಗಿ ಎಲ್ಲರೂ ಕೂಡ ಭಾಗವಹಿಸಿದ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಇಲ್ಲಿ ಭಾಗವಹಿಸಿದ್ದಾರೆ ಗುರು ವಿಜಯ ಗೀತೆಯಲ್ಲಿ ಪರೀಕ್ಷೆಯಲ್ಲಿ ಭಾಗವಹಿಸಿದ ಎಲ್ಲ ಅಭ್ಯರ್ಥಿಗಳಿಗೂ ಅಭಿಮಾನಿಗಳಿಗೂ ದೇವರು ವಿಶೇಷವಾದ ಗುರುಮಧ್ವಾಂತರಕದ ವೇದವ್ಯಾಸರ ರಾಮಚಂದ್ರ ದೇವರ ಅನುಗ್ರಹ ಅಂಕವನ್ನು ಪೂರ್ಣವಾಗಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಬಿಚ್ಚು ಮನಸ್ಸಿನಿಂದ ನಾವು ಹೇಳ್ತಾ ಇದ್ದೇವೆ ಯಾರೂ ಕೂಡ ನಿರಾಶರಾಗಬಾರ್ದು ಯಾಕಂದರೆ ನಾವು ಪ್ರಯತ್ನ ಮಾಡಿದ ಎಲ್ಲರಿಗೂ ಫಲ ಸಿಗಬೇಕು ಆದರೆ ದೇವರ ಅನುಗ್ರಹ ಆಗಲಿ ನಮಗದೇ ದೊಡ್ಡ ಅಂಕ ಅಂತ ನಾವು ಅನುಸಂಧಾನ ಮಾಡಿದಾಗ ಭೌತಿಕವಾಗಿ ಈ ಪರೀಕ್ಷೆಯಲ್ಲಿ ನಾವು ಏನೋ ನಮಗೆ ಅಷ್ಟು ಅಂಕ ಪಡಲಿಕ್ಕೆ ಸಾಧ್ಯ ಇಲ್ಲದಿದ್ರು ಕೂಡ ದೇವರ ಪೂರ್ಣ ಅನುಗ್ರಹ ಅಂತ ಬರಲಿ ಅಂತ ಆ ಕಳಕಳಿಯಿಂದ ನಾವು ಭಾಗವಹಿಸಿದಾಗ ಅದರಲ್ಲಿ ನಾವು ನಿರಾಶರಾಗಲಿಕ್ಕೆ ಅವಕಾಶ ಇಲ್ಲ ಆ ರೀತಿಯಾಗಿ ನೀವೆಲ್ಲರೂ ಭಾಗವಹಿಸಿದ್ದೀರಾ ತುಂಬ ಸಂತೋಷವಾಗಿದೆ ನಮ್ಮ ಈ ಯಾವ ಪರೀಕ್ಷಾ ಒಂದು ವ್ಯವಸ್ಥೆಯನ್ನು ಅನಿಲ್ ಅವಧಾನಿ
रामध्यान अनिल रामध्यानी अवरु अल चेन्नागी माडिदारे अदक्के सहकारवागि नम्म चेन्नागी शिक्षण अदन्न हाडन्नु हेळिकोट्टु ವಿಶೇಷವಾಗಿ ಇದು ಸಹಕರಿಸಿದವರು ಸೇವೆ ಸಲ್ಲಿಸಿದವರು ಸುಭಾ ಸಂತೋಷ ಹಾಗೆ ಪರೀಕ್ಷೆ ರಾಜ ಅದನ್ನೆಲ್ಲ ತಯಾರು ಮಾಡಿದವರು ನಮ್ಮ ಇಂದುಮತಿ ಹಾಗೆ ಸುಭದ್ರ ವೆಂಕಟೇಶ ನಮ್ಮ ಮತ್ತು ಎಲ್ಲ ಇದರಲ್ಲಿ ಕೂಡ ನಮ್ಮ ಗೋಪಾಲಕೃಷ್ಣರು ಇದ್ದೇ ಇದ್ದಾರೆ ನಮ್ಮ ಮತ್ತು ಸುಧೀಂದ್ರ ಅವರು ಎಲ್ಲ ವಿಷಯದಲ್ಲಿಯೂ ಕೂಡ ಅವರು ಇಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನೆಲ್ಲ ವಿಶೇಷವಾಗಿ ವಿಡಿಯೋದ ಮೂಲಕ ಎಲ್ಲರಿಗೂ ಕೂಡ ಅದು ಮುಟ್ಟುವ ರೀತಿಯಲ್ಲಿ ಅದೊಂದು ಅವರು ವೆಬ್ಸೈಟಿನ ವ್ಯವಸ್ಥೆಯನ್ನು ಮಾಡಿ ತುಂಬ ಸೇವೆ ಮಾಡಿದ್ದಾರೆ ಎಲ್ಲರಿಗೂ ಕೂಡ ಸೇವಾಕರ್ತರಿಗೆ ದೇವರ ಅನುಗ್ರಹವನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಹಾಗೆ ನೀವೆಲ್ಲರೂ ಕೂಡ ಪರೀಕ್ಷಾರ್ಥಿಗಳಾಗಿ ಭಾಗವಹಿಸಿದ ಎಲ್ಲರಿಗೂ ಕೂಡ ದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಈ ಯಾವ ಏನೋ ಪ್ರಶಸ್ತಿ ಇದು ಫಲಿತಾಂಶ ಪ್ರಕಟವಾಗಿದ್ದಕ್ಕೆ ತಕ್ಕಂತೆ ಪಾರಿತೋಷಕವನ್ನು ನಾವು ಸಂಜೆ ಅಂದರೆ ದಶಮಿ ದಿವಸ ಅಂದರೆ ರಾಮನವಮಿಯ ಮರುದಿವಸ ಸಂಜೆ ರಾಮಾಯಣದ ಪ್ರವಚನ ಸಮಾರೋಪ ಸಂದರ್ಭದಲ್ಲಿ ಈ ಪ್ರಶಸ್ತಿಯನ್ನು ಇದನ್ನು ಕೊಡ್ತಾ ಇದ್ದೇವೆ ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಹಾಗೆ ಪರೀಕ್ಷಾರ್ಥಿಯಾಗಿ ಭಾಗವಹಿಸಿದ ಎಲ್ಲವರಿಗೂ ಕೂಡ ಅವರನ್ನು ಅಭಿನಂದಿಸ್ತಾ ಅವರಿಗೆ ಶಿಕ್ಷಣ ಕೊಟ್ಟಂತಹ ಯಾರು ಸಹಕಾರವಾಗಿ ಅವರಿಗೆ ಕೊಟ್ಟಿದ್ದಾರೆ ಮಾರ್ಗದರ್ಶನ ಮಾಡಿದ್ದಾರೆ ಅವರನ್ನೂ ಕೂಡ ಅಭಿನಂದಿಸ್ತಾ ಎಲ್ಲ ದೇವರಲ್ಲಿ ಅನುಗ್ರಹವನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಲ್ಲರೂ ಕೂಡ ನಮ್ಮಿಂದ ಮಂತ್ರಾಕ್ಷತೆ ಪಡಿಬೇಕು ರಾಮನವಮಿ ಸಂದರ್ಭ ದಿವಸ ಎಲ್ಲರೂ ಕೂಡ ರಾಮನವಮಿಯಲ್ಲಿ ಉತ್ಸವದಲ್ಲಿ ಭಾಗವಹಿಸಬೇಕು ಮಧ್ಯಾಹ್ನ ಪೂಜೆ ಪ್ರಸಾದ ಸಂಜೆ ಮೆರವಣಿಗೆ ಇರುತ್ತೆ ದೀಪೋತ್ಸವ ಇರುತ್ತೆ ಎಲ್ಲರೂ ಕೂಡ ಪಾಲ್ಗೊಂಡು ಜಯ ಗೀತೆಯನ್ನು ಹಾಡಬೇಕು ವಿಶೇಷವಾಗಿ ಆ ದಿವಸ ಪಾರಾಯಣವಾಗಬೇಕು ಎಲ್ಲರೂ ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿವೆ ಅಂತ ಹೇಳ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣತಾ ಇದ್ದೀವಿ ಶ್ರೀ ಗುರುಭ್ಯೋ ನಮಃ ಗುರುಗಳಲ್ಲಿ ವಿನಮ್ರಳಾಗಿ ಅಪ್ಪಣೆ ಬೇಡ್ತಾ ನಾನು ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಮಧ್ವಗೀತೆಯನ್ನು ನಮಗೆ ಎರಡೆರಡು ಬಾರಿ ಅದು ವರ್ಕ್ಶಾಪ್ ಇಟ್ಟು ಮತ್ತು ಭಾಳ ಅದರ ಅರ್ಥ ವಿವರಣೆ ವ್ಯಾಖ್ಯಾನ ಮಾಡಿಕೊಟ್ಟು ನಮ್ಮ ಮೇಲೆ ಗುರುಗಳು ಮಹದುಪಕಾರ ಮಾಡಿದ್ದಾರೆ ನಮಗೆ ಗುರುಗಳು ಮಧ್ವಾಚಾರ್ಯರ ಚರಿತ್ರೆ ನಾವು ಮಧ್ವನಾಮ ಹೇಳ್ಕೊತಾ ಇದ್ವಿ ಆದರೆ ವಿಶೇಷವಾಗಿ ಕೇವಲ ಮಧ್ವಾಚಾರ್ಯರ ಪೂರ್ಣ ಚರಿತ್ರೆ ನಮಗೆ ತಿಳಿದಿರಲಿಲ್ಲ ಅಂತ ಹೇಳಿದರು ಅತಿಶಯೋಕ್ತಿ ಇಲ್ಲ ಅದರಲ್ಲೂ ವೇದಗಳು ಇತಿಹಾಸ ಪುರಾಣ ಉಪನಿಷತ್ತುಗಳು ಎಲ್ಲದರಲ್ಲಿ ಬಂದಿರುವಂಥ ನಾಮಗಳನ್ನು ಸಂಗ್ರಹಿಸಿ ಬಹಳ ಪರಿಶ್ರಮ ಪಟ್ಟು ನಮ್ಮ ತಲೆಗೆ ಅದೆಲ್ಲ ತೂರಿಸ್ಕೊಳ್ಳಿಕ್ಕೆ ಅದನ್ನು ಅವಕಾಶ ಮಾಡಿಕೊಟ್ರು ಗುರುಗಳು ಆದರೆ ಅದಲ್ಲದೆ ಮಧ್ವನಾಮದಲ್ಲಿ ಒಂದು ಮಾತು ತಾವು ಅಪ್ಪಣೆ ಕೊಡಿಸಿದ್ರಿ ಅರಿಮಾನಿನಿ ಅಂತ ಅರಿಮಾನಿನಿ ಬರ್ತಾಳೆ ಅಂಥೇಳಿ ಮಧ್ವಾಚಾರ್ಯರು ಅವರು ಸನ್ಯಾಸ ತಗೊಂಡ್ರು ದೇವತೆ ದುರ್ಗಾದೇವಿಗೆ ದೇವರೇ ಅಪ್ಪಣೆ ಕೊಡಿಸಿದ್ರು ಅಂದರೆ ದುರ್ಗಾದೇವಿಯನ್ನು ಇದಕ್ಕೆ ದೈತ್ಯ ಸಂಹಾರಕ್ಕಾಗಿ ಕಳಿಸಿ ಅವರು ಸಬಲೆ ಅಂದರೆ ಸ್ತ್ರೀಯರನ್ನು ಸಬಲೆಯನ್ನು ಮಾಡಿದರು ಅಂತ ಒಂದು ಪ್ರಸಂಗದಲ್ಲಿ ತಾವು ಹೇಳಿದ್ರಿ ಈಗ ಇದನ್ನೆಲ್ಲ ನಮಗೆ ಕಲಿಸ್ಕೊಟ್ಟು ಅಂದರೆ ನಮಗೆ ಬೌದ್ಧಿಕವಾಗಿ ನಮ್ಮನ್ನು ಸಬಲೆಯರನ್ನಾಗಿ ಮಾಡಿದ್ದೀರಿ ತಾವು ಅಂಥೇಳಿ ಬಹಳ ಮಹದುಪಕಾರ ಆಗಿದೆ ತಮ್ಮದು ನಾವು ಇದನ್ನು ಯಾವಾಗಲೂ ಹೇಳ್ಕೊತಾ ಇರ್ತೀವಿ ಮನೆಗೆ ನಮ್ಮ ಮಕ್ಕಳಿಗೂ ನಮ್ಮ ಮೊಮ್ಮಗನಿಗೂ ಬರ್ತದೆ ಅವನು ಬಂದಿದ್ರೆ ನಾನು ಅವನ ಹತ್ರ ಹೇಳಿಸೋಣ ಅಂದ್ಕೊಂಡಿದ್ದೆ ಅದಕ್ಕೆ ಬಹಳ ಉಪಕಾರ ಆಗಿದೆ ಅಂಥೇಳಿ ನಮ್ಮ ಎಲ್ಲರ ಪರವಾಗಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ ಅಳಿದೆ ಕೆಳಗೆ ನೀವು ಅನೌನ್ಸ್ಮಾಡಿ ಮತ್ತು ನಾನು ಪ್ರವಚನ ಮಾಡ್ತೀನಿ ಸರ್ ಸಮಾಧಾನಕರ ಬಹುಮಾನ ಅಂತ ಇರಲಿಲ್ಲ ಆದರೆ ನಾವು ಈಗ ಸ್ವಾಮಿ ಮತ್ತು ನಾನು ಮಾತಾಡ್ತೀನಿ ಹರೇ ಶ್ರೀನಿವಾಸ ಈಗ ಈ ಒಂದು ರಸಪ್ರಶ್ನೆ ಸ್ಪರ್ಧೆಯ ಪ್ರಶ್ನೋತ್ತರ ಸ್ಪರ್ಧೆಯ ಫಲಿತಾಂಶ ಈಗ ನನ್ನ ಬಳಿ ಇದೆ ಫಲಿತಾಂಶ ಹೇಳೋಕ್ಕೆ ಮುಂಚೆ ನಿಮಗೆ ಒಂದು ವಿಷಯ ಸ್ಪಷ್ಟೀಕರಣ ಕೊಡ್ತಿದ್ದೇನೆ ನಿನ್ನೆ ನಡೆದಂತಹ ಮತ್ತು ಮೊನ್ನೆ ನಡೆದಂತಹ ಲಿಖಿತ ಪರೀಕ್ಷೆ ಮತ್ತು ಕಂಠಪಾಠ ಸ್ಪರ್ಧೆಯ ಅಂಕಗಳು
ಗುರುಗಳ ಬಳಿ ಕಳಿಸೋ ತನಕ ಕ್ವಾಲಿಫೈಯಿಂಗ್ ನೇಚರ್ ಅಷ್ಟೇ ಇವತ್ತೇನು ಪ್ರಶ್ನೋತ್ತರ ನಡೆದಿದೆ ಅದರ ಆಧಾರದ ಮೇಲೆ ನಿಮಗೆ ಬಹುಮಾನ ನಿಷ್ಕರ್ಷೆ ಆಗಿರೋದು ಮಹಾಸ್ವಾಮಿಗಳು ಏನು ಅಂಕ ಹಾಕಿದ್ದಾರೆ ಅದರ ಬೇಸಿಸ್ ಮೇಲೆ ನಿಮಗೆ ಅಂಕವನ್ನು ಕೊಟ್ಟು ಮತ್ತು ಸ್ವಾಮಿಗಳು ಕೊಟ್ಟಿರುವಂಥ ಅಂಕದ ಮೇಲೆ ನಿಮಗೆ ಫಲಿತಾಂಶವನ್ನು ಹೇಳ್ತಾ ಇರೋದು ಇಲ್ಲಿ ಸಮಾಧಾನಕರ ಬಹುಮಾನ ಇರಲಿಲ್ಲ ಕೊಡ್ತೀವಿ ಮೂರು ಬಹುಮಾನಗಳನ್ನು ಮಾತ್ರ ಕೊಡಲಾಗ್ತದೆ ಅಂತ ಹೇಳಿತ್ತು ಮುಂಚೆ ಆದರೆ ಮಹಾಸ್ವಾಮಿಗಳು ಇವಾಗ ಒಂದು 80 ಅಂಕವನ್ನು ದಾಟಿದ ಮೇಲೆ 80 ಅಂಕಕ್ಕಿಂತ ಹೆಚ್ಚು ಅಂಕ ತಗೊಂಡವರಿಗೆ ಒಂದು ಸಮಾಧಾನಕರ ಬಹುಮಾನ ಇರಲಿ ಎಂಬುದಾಗಿ ಹೇಳಿದ್ರಿಂದ 4ನೇ ಬಹುಮಾನವನ್ನು ಕೂಡ ಈಗ ಗುರುಗಳು ಹೇಳ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ ಮೊದಲಿಂದ 4ನೇ ಬಹುಮಾನವನ್ನು ಹೇಳಿಬಿಡ್ತೀನಿ 4ನೇ ಬಹುಮಾನವನ್ನು ಪಡೆದವರು ಅವರು ಗಳಿಸಿರುವಂಥ ಅಂಕ 84.5 ಇವರು ಯಾರು ಅಂತಂದರೆ ಶಾಂತ ರಾಧಾ ಸುಧಾ ಈ ತಂಡದವರು ಸಮಾಧಾನಕರ ಬಹುಮಾನವನ್ನು ಪಡೆದಿದ್ದಾರೆ ಹಾಗೆ 3ನೇ ಬಹುಮಾನ ಪಡೆದಂತಹ ತಂಡ 86 ಅಂಕಗಳನ್ನು ಪಡೆದಿದ್ದಾರೆ ಈ ತಂಡ ಸರಳ ಆರ್ ಮೂರ್ತಿ ಮತ್ತು ಶೋಭಾ ರಮೇಶ್ ತಂಡ ಯಾರು ಅವರು ಸ್ವಲ್ಪ ಕೈ ಹಾಂ ಇವರು 3ನೇ ಬಹುಮಾನವನ್ನು ಪಡೆದಿದ್ದಾರೆ ಹಾಗೆ 2ನೇ ಬಹುಮಾನವನ್ನು ಪಡೆದಂತಹ ತಂಡ ಪಡೆದಿರುವಂಥ ಅಂಕ 88 ಇವರು ನಿರ್ಮಲಾ ಸುಧೀಂದ್ರ ಮತ್ತು ಸಹನಾ ವೈಕರ್ ಇವರು 2ನೇ ಬಹುಮಾನವನ್ನು ಪಡೆದಿದ್ದಾರೆ ಮೊದಲನೇ ಬಹುಮಾನ 16ನೇ ರಾಮನವಮಿ ಮಹೋತ್ಸವದ ಅಂಗವಾಗಿ ನಡೆದ ಈ ಲಿಖಿತ ಪರೀಕ್ಷೆ ಪ್ರಶ್ನೋತ್ತರ ಮತ್ತು ಕಂಠಪಾಠ ಸ್ಪರ್ಧೆಯ ಈ ಒಂದು ಮೊದಲನೆಯ ಬಹುಮಾನವನ್ನು ಪಡೆದಿರುವಂಥವರು ಪದ್ಮಾ ಸಿಂಗನಮಲ್ಲಿ ಮತ್ತು ರಾಧಾ ಪ್ರಸಾದ್ ಇವರು 91 ಅಂಕವನ್ನು ಪಡೆದಿದ್ದಾರೆ ಈಗ ಮಹಾಸ್ವಾಮಿಗಳು ಆಶೀರ್ವಚನವನ್ನು ಕೊಡ್ತಾರೆ ಜಯತಿ ಹರಿರಚಿತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ನೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದ್ಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ ಯಾವ ರಾಮನವಮಿಯ ಮಹೋತ್ಸವದ ಒಂದು ಅಂಗವಾಗಿ ಗುರುವಿಜಯ ಗೀತೆಯ ಒಂದು ರಸಸ್ಪ್ರಶ್ನೆ ಕಾರ್ಯಕ್ರಮ ಏನೊಂದು ಆಯೋಜಿತವಾಗಿತ್ತು ಅದರಲ್ಲೆಲ್ಲ ಅನೇಕ ಮಂದಿ ಅಭ್ಯರ್ಥಿಗಳು ತುಂಬ ಶ್ರದ್ಧೆಯಿಂದ ಅಭ್ಯಾಸ ಮಾಡಿ ಪ್ರಯತ್ನ ಮಾಡಿ ಇಲ್ಲಿ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ ಅಂಕಗಳಲ್ಲಿ ಎಲ್ಲರಿಗೂ ಕೂಡ ಈ ಸನ್ಮಾನ ಅಂದರೆ ಒಂದು ಸಂಭಾವನೆಗೆ ಯೋಗ್ಯವಾಗಿರತಕ್ಕಂತಹ ಪ್ರಶಸ್ತಿ ಭೌತಿಕವಾದ ಪ್ರಶಸ್ತಿಗೆ ಎಲ್ಲರಿಗೂ ಕೂಡ ಅರ್ಹತೆ ಅರ್ಹರಾಗಬೇಕಾಗಿಲ್ಲ ಆದರೆ ನೀವು ತಿಳ್ಕೊಳ್ಬೇಕಾದ್ರು ಈ ಸತಿ ನಾವು ಬೇರೆ ಹಿಂದಿನ ವರ್ಷಗಳಲ್ಲಿ ಎಷ್ಟೋ ಸತಿ ರಸಪ್ರಶ್ನೆ ಮಾಡಿದ್ದಿದೆ ಹರಿಕಥಾಮೃತ ಸಾರಾದಿಗಳಲ್ಲಿ ಅದಕ್ಕಿಂತ ಉತ್ತಮ ಮಟ್ಟದಲ್ಲಿ ಹೋದ ಬಾರಿ ಜನವರಿ ತಿಂಗಳಲ್ಲಿ ಮಾಡಿದ ಗುರುವಿಜಯ ಗೀತೆಯ ರಸಪ್ರಶ್ನೆಯಲ್ಲಿ ತುಂಬ ಎಲ್ಲರೂ ಕೂಡ ಚೆನ್ನಾಗಿ ತಯಾರು ಮಾಡಿಕೊಂಡು ಪ್ರೌಢರಾಗಿ ಬಂದಿದ್ದಾರೆ ಚೆನ್ನಾಗಿ ಭಾಗವಹಿಸಿದ್ದಾರೆ ಈ ಬಾರಿಯೂ ಅಷ್ಟೇ ಯಾರೂ ಪಡಪೋಷಲ್ಲ ನನಗೆ ತುಂಬ ಸಂತೋಷ ಆಗಿದೆ ನಾನು ಬಿಚ್ಚು ಮನಸ್ಸಿನಲ್ಲಿದೆ ನಿಮಗೆ ಭೌತಿಕವಾಗಿ ಪ್ರಶಸ್ತಿಗೆ ಬೇಕಾದಂಥ ಅಂಕ ಬಂದಿದೆ ಇಲ್ಲೋ ದೇವರ ಅನುಗ್ರಹ ಅಂಕ ಅಂದರೆ ಮಾತ್ರ ಪ್ರತಿಯೊಬ್ಬರಿಗೂ ಪೂರ್ಣ ಅಂಕ ಬಂದಿದೆ ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದೀರಾ ತುಂಬ ಸಂತೋಷ ಆಗಿದೆ ನನಗೆ ಅನಿಸ್ತಾ ಇದೆ ಯಾರೂ ಪುರುಷರು ಭಾಗವಹಿಸಿಲ್ಲ ನಿಜವಾಗಿ ಪುರುಷರು ಇಲ್ಲಿ ಚೆನ್ನಾಗಿ ಭಾಗವಹಿಸಬೇಕಿತ್ತು ಪುರುಷರು ಯಾರೂ ಭಾಗವಹಿಸಿದರೆ ಸ್ತ್ರೀ ಪ್ರಧಾನವಾಗಿ ಸ್ತ್ರೀಯರು ಮಾತ್ರ ಭಾಗವಹಿಸಿ ತುಂಬ ಗಹನವಾದ ವಿಷಯಗಳನ್ನು ಕೂಡ ತುಂಬ ಚೆನ್ನಾಗಿ ಅಧ್ಯಯನ ಮಾಡಿ ಭಾಗವಹಿಸಿ ತುಂಬ ಸಂತೋಷ ಆಗಿದೆ ಅಂದರೆ ನಮಗೆ ಅನಿಸ್ತಾ ಇದೆ ಯಾವುದೇ ಒಂದು ಇದನ್ನು ಶಿಬಿರ ಮಾಡಿದಾಗ ಶಿಕ್ಷಣ ಶಿಬಿರ ಮಾಡಿದಾಗ ತುಂಬ ಪ್ರಭಾವ ಬೀರ್ತದೆ ಎರಡು ಬಾರಿ ಗುರು ವಿಜಯದ ಬಗ್ಗೆ ಇಲ್ಲಿ ಶಿಕ್ಷಣ ನಡೆಸಲಾಗಿದೆ ಶಿಕ್ಷಣ ಶಿಬಿರ ಆಗಿದೆ ಒಂದು ಈ ಸ್ಥಳದಲ್ಲಿ ಇನ್ನೊಂದು ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಆದ್ದರಿಂದಾಗಿ ಎಲ್ಲರೂ ಕೂಡ ಭಾಗವಹಿಸಿದ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಇಲ್ಲಿ ಭಾಗವಹಿಸಿದ್ದಾರೆ
ಗುರು ವಿಜಯ ಗೀತೆಯಲ್ಲಿ ಪರೀಕ್ಷೆಯಲ್ಲಿ ಭಾಗವಹಿಸಿದ ಎಲ್ಲ ಅಭ್ಯರ್ಥಿಗಳಿಗೂ ಅಭಿಮಾನಿಗಳಿಗೂ ದೇವರು ವಿಶೇಷವಾದ ಗುರು ಮಧ್ವಾಂತರಕದ ವೇದವ್ಯಾಸರ ರಾಮಚಂದ್ರ ದೇವರ ಅನುಗ್ರಹ ಅಂಕವನ್ನು ಪೂರ್ಣವಾಗಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಬಿಚ್ಚು ಮನಸ್ಸಿನಿಂದ ನಾವು ಹೇಳ್ತಾ ಇದ್ದೇವೆ. ಯಾರೂ ಕೂಡ ನಿರಾಶರಾಗಬಾರ್ದು, ಯಾಕಂದರೆ ನಾವು ಪ್ರಯತ್ನ ಮಾಡಿದ ಎಲ್ಲರಿಗೂ ಫಲ ಸಿಗಬೇಕು. ಆದರೆ ದೇವರ ಅನುಗ್ರಹ ಆಗಲಿ, ನಮಗದೇ ದೊಡ್ಡ ಅಂಕ ಅಂತ ನಾವು ಅನುಸಂಧಾನ ಮಾಡಿದಾಗ ಭೌತಿಕವಾಗಿ ಈ ಪರೀಕ್ಷೆಯಲ್ಲಿ ನಾವು ಏನೋ ನಮಗೆ ಅಷ್ಟು ಅಂಕ ಪಡಲಿಕ್ಕೆ ಸಾಧ್ಯ ಇಲ್ಲದಿದ್ರು ಕೂಡ ದೇವರ ಪೂರ್ಣ ಅನುಗ್ರಹ ಅಂಕ ಬರಲಿ ಅಂತ ಆ ಕಳಕಳಿಯಿಂದ ನಾವು ಭಾಗವಹಿಸಿದಾಗ ಅದರಲ್ಲಿ ನಾವು ನಿರಾಶರಾಗಲಿಕ್ಕೆ ಅವಕಾಶ ಇಲ್ಲ. ಆ ರೀತಿಯಾಗಿ ನೀವೆಲ್ಲರೂ ಭಾಗವಹಿಸಿದ್ದೀರಾ, ತುಂಬ ಸಂತೋಷವಾಗಿದೆ. ನಮ್ಮ ಈ ಯಾವ ಪರೀಕ್ಷಾ ಒಂದು ವ್ಯವಸ್ಥೆಯನ್ನು ಅನಿಲ್ ಅವಧಾನಿ ರಾಮಧ್ಯ ಅನಿಲ್ ರಾಮಧ್ಯಾನಿ ಅವರು ಅದು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಸಹಕಾರವಾಗಿ ನಮ್ಮ ಚೆನ್ನಾಗಿ ಶಿಕ್ಷಣ ಅದನ್ನು ಹಾಡನ್ನು ಹೇಳಿಕೊಟ್ಟು ವಿಶೇಷವಾಗಿ ಇದು ಸಹಕರಿಸಿದವರು, ಸೇವೆ ಸಲ್ಲಿಸಿದವರು ಸುಭಾ ಸಂತೋಷ್, ಹಾಗೆ ಪರೀಕ್ಷೆಗಾಗಿ ಅದನ್ನೆಲ್ಲ ತಯಾರು ಮಾಡಿದವರು ನಮ್ಮ ಇಂದುಮತಿ, ಹಾಗೆ ಸುಭದ್ರ ವೆಂಕಟೇಶು ನಮ್ಮ, ಮತ್ತು ಎಲ್ಲ ಇದರಲ್ಲಿ ಕೂಡ ನಮ್ಮ ಗೋಪಾಲಕೃಷ್ಣರು ಇದ್ದೇ ಇದ್ದಾರೆ ನಮ್ಮ, ಮತ್ತು ಸುಧೀಂದ್ರವರು ಎಲ್ಲ ವಿಷಯದಲ್ಲಿಯೂ ಕೂಡ ಅವರು ಇಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನೆಲ್ಲ ವಿಶೇಷವಾಗಿ ವಿಡಿಯೋದ ಮೂಲಕ ಎಲ್ಲರಿಗೂ ಕೂಡ ಅದು ಮುಟ್ಟುವ ರೀತಿಯಲ್ಲಿ ಅದೊಂದು ಅವರು ವೆಬ್ಸೈಟಿನ ವ್ಯವಸ್ಥೆಯನ್ನು ಮಾಡಿ ತುಂಬ ಸೇವೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಸೇವಾಕರ್ತರಿಗೆ ದೇವರ ಅನುಗ್ರಹವನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆ ನೀವೆಲ್ಲರೂ ಕೂಡ ಪರೀಕ್ಷಾರ್ಥಿಗಳಾಗಿ ಭಾಗವಹಿಸಿದ ಎಲ್ಲರಿಗೂ ಕೂಡ ದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ಯಾವ ಏನೋ ಪ್ರಶಸ್ತಿ ಇದು ಫಲಿತಾಂಶ ಪ್ರಕಟವಾಗಿದ್ದಕ್ಕೆ ತಕ್ಕಂತೆ ಪಾರಿತೋಷಕವನ್ನು ನಾವು ಸಂಜೆ ಅಂದರೆ ದಶಮಿ ದಿವಸ ಅಂದರೆ ರಾಮನವಮಿ ಮರುದಿವಸ ಸಂಜೆ ರಾಮಾಯಣದ ಪ್ರವಚನ ಸಮಾರೋಪ ಸಂದರ್ಭದಲ್ಲಿ ಈ ಪ್ರಶಸ್ತಿಯನ್ನು ಇದನ್ನು ಕೊಡ್ತಾ ಇದ್ದೇವೆ. ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ಪರೀಕ್ಷಾರ್ಥಿಯಾಗಿ ಭಾಗವಹಿಸಿದ ಎಲ್ಲವರಿಗೂ ಕೂಡ ಅವರನ್ನು ಅಭಿನಂದಿಸ್ತಾ ಅವರಿಗೆ ಶಿಕ್ಷಣ ಕೊಟ್ಟಂತಹ ಯಾರು ಸಹಕಾರವಾಗಿ ಅವರಿಗೆ ಕೊಟ್ಟಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ, ಅವರನ್ನೂ ಕೂಡ ಅಭಿನಂದಿಸ್ತಾ ಎಲ್ಲ ದೇವರಲ್ಲಿ ಅನುಗ್ರಹವನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ನಮ್ಮಿಂದ ಮಂತ್ರಾಕ್ಷತೆ ಪಡಬೇಕು. ರಾಮನವಮಿ ಸಂದರ್ಭ ದಿವಸ ಎಲ್ಲರೂ ಕೂಡ ರಾಮನವಮಿಯಲ್ಲಿ ಉತ್ಸವದಲ್ಲಿ ಭಾಗವಹಿಸಬೇಕು. ಮಧ್ಯಾಹ್ನ ಪೂಜೆ ಪ್ರಸಾದ, ಸಂಜೆ ಮೆರವಣಿಗೆ ಇರುತ್ತೆ, ದೀಪೋತ್ಸವ ಇರುತ್ತೆ, ಎಲ್ಲರೂ ಕೂಡ ಪಾಲ್ಗೊಂಡು ಜಯ ಗೀತೆಯನ್ನು ಹಾಡಬೇಕು. ವಿಶೇಷವಾಗಿ ಆ ದಿವಸ ಪಾರಾಯಣವಾಗಬೇಕು. ಎಲ್ಲರೂ ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿವೆ ಅಂತ ಹೇಳ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣತಾ ಇದ್ದೀವಿ. ಶ್ರೀ ಗುರುಭ್ಯೋ ನಮಃ. ಗುರುಗಳಲ್ಲಿ ವಿನಮ್ರಳಾಗಿ ಅಪ್ಪಣೆ ಬೇಡ್ತಾ ನಾನು ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಧ್ವಗೀತೆಯನ್ನು ನಮಗೆ ಎರಡೆರಡು ಬಾರಿ ಅದು ವರ್ಕ್ಶಾಪ್ ಇಟ್ಟು ಮತ್ತು ಭಾಳ ಅದರ ಅರ್ಥ ವಿವರಣೆ ವ್ಯಾಖ್ಯಾನ ಮಾಡಿಕೊಟ್ಟು ನಮ್ಮ ಮೇಲೆ ಗುರುಗಳು ಮಹದುಪಕಾರ ಮಾಡಿದ್ದಾರೆ. ನಮಗೆ ಗುರುಗಳ ಮಧ್ವಾಚಾರ್ಯರ ಚರಿತ್ರೆ ನಾವು ಮಧ್ವನಾಮ ಹೇಳ್ಕೊತಾ ಇದ್ವಿ, ಆದರೆ ವಿಶೇಷವಾಗಿ ಕೇವಲ ಮಧ್ವಾಚಾರ್ಯರ ಪೂರ್ಣ ಚರಿತ್ರೆ ನಮಗೆ ತಿಳಿದಿರಲಿಲ್ಲ ಅಂತ ಹೇಳಿದರು ಅತಿಶಯೋಕ್ತಿ ಇಲ್ಲ. ಅದರಲ್ಲೂ ವೇದಗಳು, ಇತಿಹಾಸ, ಪುರಾಣ, ಉಪನಿಷತ್ತುಗಳು ಎಲ್ಲದರಲ್ಲಿ ಬಂದಿರುವಂಥ ನಾಮಗಳನ್ನು ಸಂಗ್ರಹಿಸಿ ಬಹಳ ಪರಿಶ್ರಮ ಪಟ್ಟು ನಮ್ಮ ತಲೆಗೆ ಅದೆಲ್ಲ ತೂರಿಸ್ಕೊಳ್ಳಿಕ್ಕೆ ಅದನ್ನು ಅವಕಾಶ ಮಾಡಿಕೊಟ್ರು ಗುರುಗಳು. ಆದರೆ ಅದಲ್ಲದೆ ಮಧ್ವನಾಮದಲ್ಲಿ ಒಂದು ಮಾತು ತಾವು ಅಪ್ಪಣೆ ಕೊಡಿಸಿದ್ರಿ, ಅರಿಮಾನಿನಿ ಅಂತ ಅರಿಮಾನಿನಿ ಬರ್ತಾಳೆ ಅಂಥೇಳಿ ಮಧ್ವಾಚಾರ್ಯರು ಅವರು ಸನ್ಯಾಸ ತಗೊಂಡ್ರು. ದೇವತೆ ದುರ್ಗಾದೇವಿಗೆ ದೇವರೇ ಅಪ್ಪಣೆ ಕೊಡಿಸಿದ್ರು ಅಂದರೆ ದುರ್ಗಾದೇವಿಯನ್ನು ಇದಕ್ಕೆ ದೈತ್ಯ ಸಂಹಾರಕ್ಕಾಗಿ ಕಳಿಸಿ ಅವರು ಸಬಲೆ ಅಂದರೆ ಸ್ತ್ರೀಯರನ್ನು ಸಬಲೆಯನ್ನು ಮಾಡಿದರು ಅಂತ ಒಂದು ಪ್ರಸಂಗದಲ್ಲಿ ತಾವು ಹೇಳಿದ್ರಿ. ಈಗ ಇದನ್ನೆಲ್ಲ ನಮಗೆ ಕಲಿಸ್ಕೊಟ್ಟು ಅಂದರೆ ನಮಗೆ ಬೌದ್ಧಿಕವಾಗಿ ನಮ್ಮನ್ನು ಸಬಲೆಯರನ್ನಾಗಿ ಮಾಡಿದ್ದೀರಿ ತಾವು ಅಂಥೇಳಿ ಬಹಳ ಮಹದುಪಕಾರ ಆಗಿದೆ ತಮ್ಮದು. ನಾವು ಇದನ್ನು ಯಾವಾಗಲೂ ಹೇಳ್ಕೊತಾ ಇರ್ತೀವಿ ಮನೆಗೆ, ನಮ್ಮ ಮಕ್ಕಳಿಗೂ ನಮ್ಮ ಮೊಮ್ಮಗನಿಗೂ ಬರ್ತದೆ, ಅವನು ಬಂದಿದ್ರೆ ನಾನು ಅವನ ಹತ್ರ ಹೇಳಿಸೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಬಹಳ ಉಪಕಾರ ಆಗಿದೆ ಅಂಥೇಳಿ ನಮ್ಮ ಎಲ್ಲರ ಪರವಾಗಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೆ. ಜಯ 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 ಜಯ